ಇಂದಿನ ಸಭೆಯ ಸ್ಪೀಕರ್ ಬಂದು ನಮ್ಮ ಪ್ರತಿಭಾ ಅವರು, ನಮ್ಮ ಸಂಜೀವಿನಿ ಗುಂಪಿನವರೇ ಆಗಿದ್ದು, ಈ ಮುಂಚೆ ಹಲವಾರು ಟಾಪಿಕ್ ಗಳಲ್ಲಿ ನಮ್ಗೆ ಹಲವಾರು ರೀತಿಯಲ್ಲಿ ಟಾಪಿಕ್ ಇದ್ದಾರೆ. ಇವರ ಒಂದು ಪರಿಚಯವನ್ನು ನಾನು ಚಿಕ್ಕದಾಗಿ ಒಂದು ಮಾಡ್ತಾ ಇದ್ದೀನಿ. ಸೆನ್ಸೈ ಪ್ರತಿಭಾ ಅವರು ಮಾಸ್ಟರ್ ಇನ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿದ್ದು, ಇವರ 4th ಡ್ಯಾನ್ ಬ್ಲಾಕ್ ಬೆಲ್ಟ್ ಕರಾಟೆಯಲ್ಲಿ ಕೂಡ ಪಡೆದಿದ್ದಾರೆ. ಸದ್ಯಕ್ಕೆ ಇವರು ಕುಶಿಕಾನ್ ಶಿಟೋರಿಯು ಕರಾಟೆ ಸ್ಕೂಲ್ ಆಫ್ ಇಂಡಿಯಾದಲ್ಲಿ ಚೀಫ್ ಇನ್ಸ್ಟ್ರಕ್ಟರ್ ಆಗಿದ್ದು 23 ವರ್ಷಗಳ ಕರಾಟೆ ಎಕ್ಸ್ಪೀರಿಯನ್ಸ್ ಇದೆ. ಹಾಗೂ ಇವರು ಒಂದು ಫಿಟ್ನೆಸ್ ಕೋಚ್ ಕೂಡ ಆಗಿದ್ದಾರೆ. ಅದಲ್ಲದೆ ಡಾಕ್ಟರ್ ಖಾದರ್ ಲೈಫ್ ಸ್ಟೈಲ್ ಅವರ ಫಾಲೋವರ್ ಆಗಿದ್ದು, ಡಾಕ್ಟರ್ ಖಾದರ್ ಹೇಳಿರುವಂತ ಎಲ್ಲಾ ಅಭ್ಯಾಸಗಳನ್ನು ಇವರು ಸ್ವತಃ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡೆದು ನಂತರ ಇದನ್ನ ಬೇರೆಯವರಿಗೆ ಹೇಳ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಮುಂಚೆ ನಾವು ಸಂಜೀವಿನಿಯಲ್ಲಿ ಇವರ ಹಲವಾರು ವಿಷಯಗಳ ಮೇಲೆ ನಾವು ಕೇಳಿದ್ದೇವೆ ಇವರ ಮಾತುಗಳನ್ನು. ಇಂದಿನ ವಿಷಯ ನೇಚರ್ ಕನ್ಸರ್ವಿಂಗ್ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದಾರೆ. ಡಾಕ್ಟರ್ ಸಂಜಯ್ ಪ್ರತಿಭಾ ಅವರೇ, ನಿಮ್ಗೆ ವೇದಿಕೆ ತೆರೆದಿದೆ, ನೀವು ಶುರು ಮಾಡ್ಬೋದು ನಿಮ್ಮ ಮಾತು. ನಮಸ್ತೆ ಎಲ್ಲರಿಗೂ. ಇಂದಿನ ಸಂಚಿಕೆಗಳಲ್ಲಿ ಟಾಪಿಕ್ಸ್ ಮಿಶ್ರಣಗಳ ಬಗ್ಗೆ ನಾನು ಬಹಳಷ್ಟು ಇನ್ಫಾರ್ಮೇಶನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಮುಖ್ಯ ವಿಷಯ ಏನಂತಂದ್ರೆ, ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಕ್ಕೆ ನಾವು ಪ್ರಕೃತಿ ಮೇಲೆ ಡಿಪೆಂಡೆಂಟ್ ಇದ್ದೀವಿ. ಸೊ ಪ್ರಕೃತಿ ನಮ್ಗೆ ಮೇನ್ ಸೋರ್ಸ್. ಬಟ್ ಆ ಪ್ರಕೃತಿನ ನಾವು ಹೇಗೆ ಅದನ್ನ ನಾವು ಬಳಸ್ತಾ ಇದೀವಿ, ಅದನ್ನ ನಾವು ಕನ್ಸ್ಯೂಮ್ ಮಾಡ್ತಿದೀವ ಅಥವಾ ಕನ್ಸರ್ವ್ ಮಾಡ್ತಿದೀವ, ಅದು ನಮ್ಮ ಮೇನ್ ಟಾಪಿಕ್ ಇದೆ ಇವತ್ತು. ಯಾತಕ್ಕೆ ಅಂತಂದ್ರೆ, ನಾವು ಈಗ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ನಾವು ಒಂದ್ ಮನೆಯಲ್ಲಿ ನಾವೊಂದ್ ಫ್ಯಾಮಿಲಿ ಅಂತಂತಂದ್ರು ಮಕ್ಕಳುಗೋಸ್ಕರ ನಾವು ದುಡಿದು ನಾವು ಅದನ್ನ ಕೂಡಿಡ್ತೀವಿ. ಏನಕ್ಕೆ ಅಂತಂದ್ರೆ, ಮುಂದಕ್ಕೆ ಅವ್ರಿಗೆ ಹಾಕ್ಬೇಕು, ಅವ್ರಿಗೆ ಅದು ಯೂಸ್ ಆಗ್ಬೇಕು ಅಂತ ಹೇಳಿ. ಹಾಗೇನೆ ನೇಚರ್ ಸಹ ಹೇಗೆ ಅಂತಂದ್ರೆ, ನಮ್ಗೆ ಏನ್ ಕೊಟ್ಟಿದೆ ಅದನ್ನ ನಾವು ತಗೊಂಡು ಉಳಿಸ್ಬಿಟ್ಟು ಹೋಗುವಂತದ್ದು ನಾವು ಮಾಡ್ಬೇಕಾಗಿರುವಂತ ಪರಿಸ್ಥಿತಿ. ಬಟ್ ಆದ್ರೆ ಈಗ ಪ್ರೆಸೆಂಟ್ ನಾವೇನ್ ಮಾಡ್ತಿದೀವಿ, ಇಂಡೈರೆಕ್ಟ್ಲಿ ನೋಯಿಂಗ್ ಆರ್ ಅನ್ನೋಯಿಂಗ್ ವಿ ಆರ್ ಕನ್ಸ್ಯೂಮಿಂಗ್, ನಾಟ್ ಕನ್ಸರ್ವಿಂಗ್. ಆ ಪಾಯಿಂಟ್ ಬಂದ್ ನಿಂತಿದ್ದೀವಿ. ಈಗ ನಮ್ಗೆ ಇಟ್ಸ್ ಅ ಹೈ ಟೈಮ್ ಅದನ್ನ ನಾವು ರಿಯಲೈಸ್ ಮಾಡ್ಕೊಂಡು ಸ್ಮಾಲ್ ಕರೆಕ್ಷನ್ಸ್ ಮಾಡ್ತಾ ನಾವು ಖಂಡಿತ ನೇಚರ್ನ ನಾವು ಅದನ್ನ ಕನ್ಸರ್ವ್ ಮಾಡಿ ಮುಂದಿನ ಪೀಳಿಗೆಗೆ, ಮುಂದಿನ ಜನರೇಷನ್ಗೆ ಸೇಫ್ ಆಗಿ ಮಾಡ್ಕೊಟ್ಟು ನಾವು ಹೋಗ್ಬೋದು. ನಾವ್ ಇರೋಷ್ಟು ಕಾಲ ನಾವು ಇದರಲ್ಲಿ ಭಾಗಿಯಾಗಿ ಮುಂದಿನ ಜನರೇಷನ್ಗೂ ಸಹ ಒಂದು ಒಳ್ಳೆ ನೇಚರ್ನ ಬಿಟ್ಟು ಕೊಡ್ಬೋದು ಅಂತ ಒಂದು ಇನ್ಫಾರ್ಮೇಶನ್. ಸೊ ಇದ್ದದ್ದು ನಾನು ಡಾಕ್ಟರ್ ಖಾದರ್ ಸೋರ್ಸ್ ಇಂದ ನಾನು ತಗೊಂಡಿದ್ದೀನಿ. ಡಾಕ್ಟರ್ ಖಾದರ್ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಇರೋದು 5 ಐಟಮ್ಸ್ ಮೇಜರ್ ನಾವು ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೇಕಾಗಿದೆ. ಸೊ ಆ ಐಟಮ್ ಬಗ್ಗೆ ನಾವು, ಅದೆಲ್ಲ ಫುಡ್ ಪ್ರಾಡಕ್ಟ್ ನಾವು ಕನ್ಸ್ಯೂಮ್ ಮಾಡ್ತಿರೋದು, ಅಂದ್ರೆ ನಾವು ತಿಂತಾ ಇದೀವಿ. ಆ ತಿನ್ನೋ ಪ್ರಾಡಕ್ಟ್ ನಾವು ಶಿಫ್ಟ್ ಮಾಡೋದಿದೆ. ಅಂದ್ರೆ ಈಗ ನಾವು ಒಂದು ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಟೂತ್ ಪೇಸ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಟೂತ್ ಪೇಸ್ಟ್ ಇಂದ ನಾವು ಏನದು ಟೂತ್ ಪೇಸ್ಟ್ ಯೂಸ್ ಮಾಡ್ತೀವಿ, ಅಲ್ಲಿಂದ ನಾವು ಶಿಫ್ಟ್ ಆಗ್ಬೇಕು ಚಾರ್ಕೋಲ್, ಅಂದ್ರೆ ಇಜ್ಲು. ಏನ್ ಹಳೆ ಕಾಲದಿತ್ತು ಅಂದ್ರೆ ಓಲ್ಡ್, ಇಟ್ಸ್ ಬೆಸ್ಟ್ ಮೆಥಡ್. ಓಲ್ಡ್ ಅಂತ ಅನ್ನೋದಕ್ಕಿಂತ ರೈಟ್ ಮೆಥಡ್ ಏನಿತ್ತು ಹಲ್ಲುಜ್ಲಿಕ್ಕೆ, ಆ ಮೆಥಡ್ಗೆ ಶಿಫ್ಟ್ ಆದಾಗ ಹೇಗೆ ಅದು ಅನುಕೂಲ, ಯಾವ ರೀತಿ ನಾವು ನೇಚರ್ಗೆ ಸಪೋರ್ಟ್ ಮಾಡ್ತೀವಿ ಅಂತ. ಒಂದು ನ್ಯಾಚುರಲ್ ಅಂತ ಅಂತೀವಿ, ಆರ್ಗ್ಯಾನಿಕ್, ನ್ಯಾಚುರಲ್. ಓಕೆ, ನಾವು ಇಷ್ಟು ದಿನ ಏನ್ ಪಾಯಿಂಟ್ ಆಫ್ ವ್ಯೂ ಇಂದ ಮಾತಾಡ್ತಿದ್ವಿ ಅಂದ್ರೆ, ಬರೀ ನಮ್ಮ ಹೆಲ್ತ್ ಮೇಲೆ ಹೇಗೆ ಅದು ಪರಿಣಾಮ ಬೀರುತ್ತೆ. ಈಗ ನಾನು ಲಾಸ್ಟ್ ಟೈಮ್ ನಿಮ್ ಜೊತೆ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೀನಿ. ಟೂತ್ ಪೇಸ್ಟ್ ಯೂಸ್ ಮಾಡೋದ್ರಿಂದ ಇಟ್ಸ್ ಇಂಡೈರೆಕ್ಟ್ಲಿ ಇಟ್ ಮೇಕ್ಸ್ ಅಸ್ ಡಯಾಬಿಟಿಕ್ ಅಂತ ಹೇಳಿ ಡಾಕ್ಟರ್ ಖಾದರ್ ಅವರು ಒಂದು 20 ನಿಮಿಷ ವಿಡಿಯೋ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಹೌ ಇಟ್ ಕಾಸಸ್, ಏನಕ್ಕೆ ಆಗತ್ತೆ, ಸೊ ಯಾವ ರೀತಿ ಅದು ಅಡ್ಡ ಪರಿಣಾಮ, ಸೊ ಯಾವ ರೀತಿ ನಮ್ಗೆ ಡ್ಯಾಮೇಜ್ ಮಾಡುತ್ತೆ ಟೂತ್ ಪೇಸ್ಟ್ ಇಂದ, ಮತ್ತೆ ಬ್ರಷ್ ಯೂಸ್ ಮಾಡೋದ್ರಿಂದ ಅಂತ ಹೇಳಿದ್ರು. ಬಟ್ ಇದು ನೇಚರ್ಗೆ ಕನೆಕ್ಟೆಡ್ ಅಂತ ಅಂದಾಗ, ಒಂದು ನಮ್ಮ ಆರೋಗ್ಯದ ಮೇಲೆ ಕನೆಕ್ಟೆಡ್ ಇದೆ ಇದು ಡ್ಯಾಮೇಜ್ ಮಾಡೋದು, ಸೊ ನಮ್ಗೆ ಡಯಾಬಿಟಿಕ್ ಮಾಡೋದು ಒಂದು ಕಡೆ. ಆದ್ರೆ ಬ್ರಷ್ ಏನ್ ಯೂಸ್ ಮಾಡ್ತೀವಿ, ಪ್ಲಾಸ್ಟಿಕ್ ಇದೆ, ಅಲ್ಲಿ ನಾವು ಗಮನಿಸ್ಕೊಳ್ಬೇಕು. ಸೊ ಆ ಪ್ಲಾಸ್ಟಿಕ್ ಒಂದು ಬಳಕೆ, ನಾನು ನಿಮ್ ಜೊತೆ ಪ್ಲಾಸ್ಟಿಕ್ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾತಾಡಿದ್ದೀನಿ. ಪ್ಲಾಸ್ಟಿಕ್ ಎಷ್ಟು ಹಾನಿಕರ, ಅದ್ರಲ್ಲಿರೋ ನ್ಯಾನೋ ಪಾರ್ಟಿಕಲ್ಸ್ ಎಷ್ಟು ಡೇಂಜರಸ್, ಅದನ್ನ ರಿಮೂವ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಇಟ್ ಕಾಸಸ್ ಕ್ಯಾನ್ಸರ್ ಅಂತ ಹೇಳಿ. ಬಟ್ ನಾವೇನ್ ಮಾಡ್ತೀವಿ, ಫಸ್ಟ್ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಬ್ರಷ್ ಮಾಡಿದಾಗ ಫಸ್ಟ್ ಥಿಂಗ್ ನಾವು ಪೇಸ್ಟ್ ಹಾಕೊಂಡು ಪ್ಲಾಸ್ಟಿಕ್ ಅನ್ನೋ ಒಂದು ಪದಾರ್ಥನ ಬಾಯಲ್ಲಿ ಇಟ್ಕೊಳ್ತೀವಿ. ಸೊ ಅದು ನಾವು ಸವಿಯೋದ್ ನೋಡ್ಬೋದು, ಪ್ಲಾಸ್ಟಿಕ್ ಅದು ಬ್ರಷ್ ಸವ್ದಿರುತ್ತೆ, ಬಟ್ ಆ ಸವ್ದಿರೋದ್ ನಾವೇನ್ ಅನ್ಕೊಳ್ತೀವಿ, ಬ್ರಷ್ ಸವಿತು, ಸೊ ಅದನ್ನ ಬಿಸಾಡ್ತೀವಿ. ಬಟ್ ಆ ಕಂಟೆಂಟ್ ಏನಿದೆ ಅಲ್ಲ, ದಟ್ ಇಂಡೈರೆಕ್ಟ್ಲಿ ನಮ್ ಬಾಡಿಗೆ ಹೋಗುತ್ತಂತೆ.
ಸೊ ಇಟ್ ಕಾಸಸ್ ಮೇಜರ್ ಪ್ರಾಬ್ಲಮ್, ಸ್ಲೋಲಿ ಬಟ್ ಮೇಜರ್ ಪ್ರಾಬ್ಲಮ್. ಸೊ ಇಲ್ಲಿ ನಮ್ಗೆ ಅದು ಶಿಫ್ಟ್ ಮಾಡೋದಿದೆ. ಸೊ ಚಾರ್ಕೋಲ್ ಅದನ್ನ ಯೂಸ್ ಮಾಡೋದು, ಅಂದ್ರೆ ತೆಂಗಿನಕಾಯಿ ಚಿಪ್ಪಿನಿಂದ ಅದನ್ನ ಬರ್ನ್ ಮಾಡಿ ಅದನ್ನ ಡ್ರೈ ಮಾಡ್ಬಿಟ್ಟು ಅದನ್ನ ನಾವೇನ್ ಮಾಡ್ಬೇಕು, ಸ್ವಲ್ಪ ಉಪ್ಪು ಮತ್ತೆ ಕಲ್ಲುಪ್ಪು ಮತ್ತೆ ಲವಂಗ ಹಾಕೊಂಡು ಪೌಡರ್ ಮಾಡಿಟ್ಕೊಂಡ್ರೆ ಬೆಸ್ಟ್. ಅಲ್ಪುಡಿ ದಿ ಬೆಸ್ಟ್ ಆಕ್ಚುಲಿ. ಸೊ ಎಲ್ಲ ಅಂದ್ರೆ ಮಸಾಜ್ ಮಾಡ್ಕೊಳ್ತೀವಿ ನೀಟಾಗಿ, ಅದು ಬೆರಳಿಂದ, ಪ್ಲಾಸ್ಟಿಕ್ ಇಂದ ಅಂತಲ್ಲ. ಪ್ಲಾಸ್ಟಿಕ್ ನ ಏನ್ ನಾವು ಬ್ರಷ್ ನಾವು ಬಿಸಾಡ್ತೀವಿ, ಸೊ ಆಲ್ರೆಡಿ 6% ಬಯೋಡೈವರ್ಸಿಟಿಗೆ ಎಫೆಕ್ಟ್ ಇಟ್ ಕಿಲ್ಸ್ ಆಲ್ರೆಡಿ. ಸೊ ಇದನ್ನ ನಾವು ಟ್ರೈ ಮಾಡ್ಬೇಕು. ಪ್ರತಿಭಾ ಅವರೇ ಒಂದ್ ನಿಮಿಷ, ದಯವಿಟ್ಟು ನಿಮ್ಮ ಶೋಭಾ ಗುರುಪ್ರಸಾದ್ ಅವರೇ ನಿಮ್ಮ ಮೈಕ್ ಶನಿವಾರನ ಏನೋ ಸುತ್ತಬಂದಂತೆ ಅವರ ಕಂಟಿನ್ಯೂ ಮಾಡಿ ಪ್ರತಿಭಾ ಅವರೇ. ಸಾರಿ ಫಾರ್ ದ ಡಿಸ್ಟರ್ಬೆನ್ಸ್. ನೋ ಪ್ರಾಬ್ಲಮ್. ಓಕೆ, ಸೊ ನಾ ಏನ್ ಹೇಳ್ತಿದ್ದೆ, ಟೂತ್ ಪೇಸ್ಟ್ ಬಗ್ಗೆ ಹೇಳ್ತಿದ್ದೆ. ಬ್ರಷ್ ನ ನಾವು ಯೂಸ್ ಮಾಡೋದು ನಾವು ಸ್ಟಾಪ್ ಮಾಡಿದ್ರೆ ನಾವು ನೇಚರ್ಗೆ ತುಂಬಾನೇ ಹೆಲ್ಪ್ ಮಾಡ್ದಂಗಾಗತ್ತೆ. ಯಾತಕ್ಕೆ ಅಂತಂದ್ರೆ ಆ ಪ್ಲಾಸ್ಟಿಕ್ ಅನ್ನೋದು ಪದಾರ್ಥ ನಾವು ಎಷ್ಟು ನಾವು ಡಿಮಾಂಡ್ ಯೂಸ್ ಅಲ್ಲಿ ಇಟ್ಕೊಳ್ತೀವಿ, ಸೊ ದಿ ಕೀಪ್ ಆನ್ ಮ್ಯಾನುಫ್ಯಾಕ್ಚರಿಂಗ್ ಇಟ್, ರೀಚ್ ಆಗುತ್ತೆ. ಸೊ ನಮ್ಗೆ ಹೇಗ್ ಶಿಫ್ಟ್ ಮಾಡ್ಕೊಳ್ಬಹುದು, ಬೆರಳಲ್ಲಿ ಅಲ್ಲುಜ್ಲಿಕ್ಕೆ ಬೆಸ್ಟ್ ಅದು ಆಕ್ಚುಲಿ. ಇಲ್ವಾ ನಮ್ಗೆ ಕಡ್ಡಿ ಯೂಸ್ ಮಾಡೋದಿದೆ ಅಂತಂತಂದ್ರೆ ಎಲ್ಲೆಲ್ಲಿ ಯಾವ್ಯಾವ ರೀಜನ್ ಅಲ್ಲಿ ಇದ್ದೀವಿ, ಸೊ ಇಲ್ಲಿ ನಮ್ಗೆ ಬೇವಿನ ಗಿಡ, ಬೇವಿನ ಮರ ಸಿಗತ್ತೆ, ಜಾಕ್ ಫ್ರೂಟ್ ಇಂದ ಮರದಿಂದ ಅದರಿಂದ ಮಾಡ್ಕೊಳ್ಬಹುದು. ಸೊ ಹೀಗೆ, ಸೊ ಆಹಾ ಪ್ರದೇಶದಲ್ಲಿ ಪ್ರತಿಯೊಂದು ನೇಚರ್ ನಮಗೆ ಕೊಟ್ಟಿದೆ ಅಂತ ಮರದಿಂದ ನ್ಯಾಚುರಲ್ ಆಗಿ ಮಾಡ್ಕೊಳ್ಳುವಂತ ಸ್ಟಿಕ್ಸ್ ಇದ್ರೆ ಅದು ಇಂಡಸ್ಟ್ರಿನ ಮಾಡ್ಕೊಂಡು ನಾವು ಯೂಸ್ ಮಾಡ್ಬೋದು ಲೋಕಲ್ ಆಗಿ. ಬಟ್ ನಮ್ಗೆ ಬೆಸ್ಟ್ ಅಂತಂದಾಗ ಬೆರಳಿಂದ ಮಸಾಜ್ ಮಾಡ್ಕೊಂಡ್ರೆ ಇನ್ನ ನಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಗಮ್ಸ್ಗೆ ಇನ್ನ ನೀಟಾಗಿ ಆಗತ್ತೆ. ಮತ್ತೆ ಆ ಕೆಮಿಕಲ್ ಕಂಟೆಂಟ್ ಏನ್ ಪೇಸ್ಟ್ ಅಲ್ಲಿ ಇದೆ, ಸೊ ಅದು ನಮ್ ಬಾಯಿಗೆ ಹೋಗಲ್ಲ. ಸೊ ಹೀಗೆ ನಾವು ನಮ್ಮ ಆರೋಗ್ಯನೂ ಕಾಪಾಡ್ಕೊಳ್ತಾ ನೇಚರ್ಗೂ ನಾವು ಹೆಲ್ಪ್ ಮಾಡ್ಬೋದು. ಆ ಪ್ಲಾಸ್ಟಿಕ್ ನಾವು ಯೂಸ್ ಮಾಡಿದ್ಮೇಲೆ ಎಲ್ಲಿ ಬಿಸಾಡ್ತೀವಿ, ಹೊರಗಡೆ ಡಸ್ಟ್ಬಿನ್ ಹಾಕ್ತಿವಿ, ಬಟ್ ಅದೆಲ್ಲಿ ರೀಚ್ ಆಗುತ್ತೆ ಕೊನೆಯಲ್ಲಿ ಹೇಳ್ತಾರೆ, ಆ ಪ್ಲಾಸ್ಟಿಕ್ 100 ವರ್ಷ ಬೇಕಂತೆ, 100 years ಇಟ್ ಟೇಕ್ಸ್ ಟು ಡಿಸಪಿಯರ್ ಫ್ರಮ್ ದ ಅರ್ತ್. ಸೊ ಹೀಗೆ ನಾವು ಪ್ರೊಡ್ಯೂಸ್ ಮಾಡ್ತಾನೆ ಹೋದ್ರೆ, ಸೊ ವಿ ಆರ್ ಇಂಡೈರೆಕ್ಟ್ಲಿ ವಿ ಆರ್ ಡ್ಯಾಮೇಜಿಂಗ್ ದ ನೇಚರ್. ಸೊ ಆ ಕಡೆ ನಾವು ಸ್ವಲ್ಪ ಗಮನ ಹರಿಸ್ಬೇಕು. ಸೊ ತುಂಬಾನೇ ಹೆಲ್ದಿ ಒಂದು ನಾವು ಹ್ಯಾಬಿಟ್ ನಾವು ಇನ್ಕನ್ಕ್ಲೇಟ್ ನಮಗೂ ಮಾಡ್ಕೊಂಡು ನಮ್ಮ ಮಕ್ಳಿಗೂ ನಾವು ಹೇಳ್ಕೊಟ್ಟಾಗ ಇದು ಕಂಟಿನ್ಯೂ ಆಗುತ್ತೆ, ನಾವು ನೇಚರ್ಗೆ ಡ್ಯಾಮೇಜ್ ಮಾಡೋದಿಲ್ಲ. ಸೊ ಹೀಗೆ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಬಹುದು, ನೇಚರ್ನು ಡ್ಯಾಮೇಜ್ ಮಾಡ್ಕೊಳ್ದೆ ಮುಂದಕ್ಕೆ ಹೋಗ್ಬೋದು. ನೆಕ್ಸ್ಟ್ ಬಂದು ಕಷಾಯಗಳು. ನೋಡಿ, ಲಾಸ್ಟ್ ಟೈಮ್ ನಿಮ್ಗೆ ಕಷಾಯದ ಬಗ್ಗೆ ಒಂದು ಫುಲ್ ಸೆಷನ್ ನಾವು ಮಾತಾಡಿದೀವಿ. ಯಾವ್ಯಾವ ರೀತಿ ಕಷಾಯ, ಎಲ್ಲಾ ತರ ಡಿಸೀಸಸ್ಗೆ ಯಾವ್ಯಾವ ರೀತಿ ಕಷಾಯ ತಗೊಳ್ಬೇಕು, ಅದ್ರದ್ದೇ ಆದ ಪ್ರೋಟೋಕಾಲ್ಸ್ ಸಹ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ಹೇಗೆ ಅಂತಂದ್ರೆ ಒಂದು ಮರ, ಸೊ ಮರನ ನಾವ್ ಎಷ್ಟು ಬೆಳೆಸ್ತೀವಿ ನಮ್ಗೆಲ್ಲ ಗೊತ್ತಿದೆ. ಎಷ್ಟು ಸೋಷಿಯಲ್ ಆಕ್ಟಿವಿಟೀಸ್ ಇದೆ, ಈ ವಾಲಂಟ್ರಿ ಆಗಿ ಗಿಡಗಳನ್ನ ನೆಡ್ತಾರೆ. ಸೊ ಅದೆಲ್ಲ ಆಗ್ತಾ ಇದೆ. ಅಟ್ ದ ಸೇಮ್ ಟೈಮ್, ಸೊ ಈ ಪಾಮ್ ಟ್ರೀ ನೀವು ಕೇಳಿರ್ಬೋದು, ತಾಟಿ ಬೆಲ್ಲ ಎಲ್ಲಿ ಬೆಳೀತಿದ್ರು, ಸಮುದ್ರದ ಹೆಡ್ಜ್ ಅಲ್ಲಿ ನ್ಯಾಚುರಲ್ ಆಗಿ ಬೆಳೀತಿತ್ತು. ಯಾತಕ್ಕೆ ಅಂದ್ರೆ ಯಾವ್ದೇ ತರ ಡಿಸಾಸ್ಟರ್ಸ್ ಆಗ್ಬಾರ್ದು ಅಂತ, ಅಲೆಗಳು ಜಾಸ್ತಿ ಬಂದಾಗ ಆ ನೀರು ಈ ಕಡೆ ಬೇರೆ ಕಡೆಗೆ ಹರಿಬಾರ್ದು ಅಂತ ಹೇಳಿ ಮರಗಳಲ್ಲಿದ್ವು. ಬಟ್ ಈಗ ಏನಾಗಿದೆ, ಕಂಪ್ಲೀಟ್ ಕಮರ್ಷಿಯಲೈಸ್ಡ್, ಸೊ ರೆಸಾರ್ಟ್ಸ್ ಮಾಡ್ಲಿಕ್ಕೆ ಹಾಗೆ ಅದನ್ನೆಲ್ಲ ಡೆಮಾಲಿಷ್ ಮಾಡಿ, ಸೊ ಅಲ್ಲೇ ನಾವು ರೆಸಾರ್ಟ್ಸ್ ಕಟ್ಸ್ತೀವಿ, ಸೊ ಅಲ್ಲಿ ಎಂಜಾಯ್ ಮಾಡ್ತೀವಿ ಎಲ್ಲ ಪ್ರತಿಯೊಂದು. ಬಟ್ ಆದ್ರೆ ಆ ಕಂಟೆಂಟ್ ಏನಿದೆ, ಇವಾಗ ನಮ್ಗೆ ತಾಟಿ ಬೆಲ್ಲ ಹೇಗ್ ಸಿಕ್ತಿತ್ತು, ಈಚಲ್ ಮರ, ಸೊ ಈ ರೀತಿ ಮರಗಳಿಂದ, ಬಟ್ ಆ ಮರಗಳೇ ಈಗ ಡಿಸಪಿಯರ್ ಆಗ್ತಾ ಇದೆ ಬಿಕಾಸ್ ಆಫ್ ಅನ್ನೋಯಿಂಗ್ಲಿ ವಿ ಆರ್ ಡ್ಯಾಮೇಜಿಂಗ್ ದ ನೇಚರ್. ಸೊ ಇಲ್ಲಿ ನಾವು ಎಲ್ಲರೂ ಒಂಚೂರು ಎಚ್ಚರಿಕೆ ತಗೊಳ್ಬೇಕೀಗ, ಒಂಚೂರು ಪಾಸ್ ಮಾಡಿ, ಓಕೆ ಎಲ್ಲೆಲ್ಲಿ ನಾವು ತಪ್ಪು ಮಾಡ್ತಿದೀವಿ, ಸೊ ನಾವ್ ಹೇಗ್ ಸರಿ ಮಾಡ್ಕೊಳ್ಬಹುದು. ತುಂಬಾ ಸಿಂಪಲ್ ಇದೆ ನೋಡಿ. ನಾವು ಹೋಗ್ಬಿಟ್ಟು ಯಾರ್ಯಾರು ಅದನ್ನ ಇವಾಗ ರೆಸಾರ್ಟ್ಸ್ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ, ವಿ ಕಾಂಟ್ ಚೇಂಜ್ ದೆಮ್ ದೇರ್ ಮೈಂಡ್ ಸೆಟ್, ಸೊ ದಟ್ ಗೋಸ್. ಬಟ್ ನಾವು ಡಿಮಾಂಡ್ ಕ್ರಿಯೇಟ್ ಮಾಡೋದ್ ಬೇಡ ಅಲ್ಲಿ. ಸೊ ಸ್ಮಾಲ್ ಚೇಂಜ್, ಒನ್ ಇಸ್ ಜಸ್ಟ್ ಶಿಫ್ಟಿಂಗ್ ಟು ಚಾರ್ಕೋಲ್. ಸೊ ಆಟೋಮ್ಯಾಟಿಕ್ಲಿ ವಾಟ್ ಹ್ಯಾಪನ್ಸ್, ಸೊ ಅಲ್ಲಿ ಪೇಸ್ಟ್ದು ಡಿಮಾಂಡ್ ಏನಿದೆ ಸ್ಲೋಲಿ ಡೌನ್ ಆದಾಗ ಅದು ಒಳ್ಳೇದಾಗತ್ತೆ. ಅಟ್ ದ ಸೇಮ್ ಟೈಮ್ ಬ್ರಷ್ ಯೂಸ್ ಮಾಡ್ದಿರ ಇರೋದು. ಹಾಗೆ ಕಷಾಯಗಳಿಗೆ ಬಂದ ಅಂದಾಗ ಈ ಪಾಮ್ ಜಾಗರಿ ತಗೊಂಡಾಗ, ಅಂದ್ರೆ ಶುಗರ್ ಕೇನ್, ಈಗ ಕಬ್ಬು ಬೆಳೆಯೋದ್ರಿಂದ ಸಾಕಷ್ಟು ಭೂಮಿ ಬತ್ತೋಗುತ್ತಂತೆ, ನೀರ್ನ ತುಂಬಾನೇ ತಗೊಳುತ್ತೆ ಕಬ್ಬು, ಶುಗರ್ ಕೇನ್. ಸೊ ಆ ಶುಗರ್ ಕೇನ್ ಇಂದ ಬರುವಂತ ಬೆಲ್ಲದಿಂದ ನಾವು ತಿಂದ್ರು ನಮ್ಗೆ ಡಯಾಬಿಟಿಕ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಮ್ಗೆ ತಾಟಿ ಬೆಲ್ಲನೇ ಬೆಸ್ಟ್ ಎಲ್ಲಾ ಸ್ವೀಟ್ಸ್ ಪ್ರಿಪ್ರೇಷನ್ಗುನು. ಸೊ ತಾಟಿ ಬೆಲ್ಲನ ಯೂಸ್ ಮಾಡ್ಕೊಳ್ಬೇಕು ಅಂತ, ನಾಟ್ ಶುಗರ್ ಕೇನ್ ಬೆಲ್ಲ. ಅದು ಆರ್ಗ್ಯಾನಿಕ್ ಆಗಿದ್ರು ಸಹ
ಶುಗರ್ ಕೇನ್ ಬೆಲ್ಲ ಆಗಿದ್ರೆ ನಾವ್ ಅದನ್ನ ಯೂಸ್ ಮಾಡೋಕೆ ಬರೋದಿಲ್ಲ ಅಂತ ಹೇಳ್ತಾರೆ ಡಾಕ್ಟರ್ ಖಾದರ್. ಸೊ ವಿ ಹ್ಯಾವ್ ಟು ಶಿಫ್ಟ್ ಅಗೇನ್ ಓಲ್ಡ್ ಇನ್ನ ನಮ್ಮ ಆನ್ಸೆಸ್ಟರ್ಸ್ ಏನ್ ಯೂಸ್ ಮಾಡ್ತಿದ್ರು ತಾಟಿ ಬೆಲ್ಲ ಅಲ್ಲಿಗೆ ಶಿಫ್ಟ್ ಆದ್ರೆ ಒಂದು ನಮ್ಮ ಆರೋಗ್ಯನು ಚೆನ್ನಾಗಿರುತ್ತೆ. ಸೊ ಅಟ್ ದ ಸೇಮ್ ಟೈಮ್ ನೇಚರ್ನು ಡ್ಯಾಮೇಜ್ ಮಾಡೋದಿಲ್ಲ, ಅಂದ್ರೆ ನೀರ್ನ ಜಾಸ್ತಿ ಕನ್ಸಂಪ್ಷನ್ ತಗೊಳಲ್ಲ ಆ ಬೆಳೆ ಬೆಳಿಲಿಕ್ಕೆ. ಸೊ ಈ ರೀತಿ ನಾವು ಮಾಡಿದಾಗ ನಮ್ಗೆ ನೇಚರ್ನು ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ, ನಮ್ಮ ಆರೋಗ್ಯನ ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ. ಸೊ ಇದು ಸೆಕೆಂಡ್ ಪಾಯಿಂಟ್. ನೆಕ್ಸ್ಟ್ ಬಂದು ಗಾಣದ ಆಯಿಲ್ಸ್. ನಾನು ನಿಮ್ಗೆ ಲಾಸ್ಟ್ ಟೈಮ್ ಗಾಣದ ಬಗ್ಗೆನು ನಿಮ್ಗೆ ತುಂಬಾನೇ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದೀನಿ. ಯಾವ ತರ ಎಣ್ಣೆ ತಗೊಳ್ಬೇಕು, ಯಾವ್ಯಾವ ಎಣ್ಣೆ ತಗೊಳ್ಬೇಕು, ಮತ್ತೆ ಏನ್ ಚೇಂಜಸ್ ಇದೆ, ಯಾವ ತರ ಶುದ್ಧವಾದ, ಅಂದ್ರೆ ಇವಾಗ ಕೋಲ್ಡ್ ಪ್ರೆಸ್ಡ್ ಅಂತಾರೆ. ಸೊ ಅದು ಮಷೀನ್ ಆದ್ರೆ ಅದು ಯೂಸ್ ಮಾಡ್ಬೋದಾ ಮಾಡಬಾರ್ದಾ ಪ್ರತಿಯೊಂದು ಡೀಟೇಲ್ ಆಗಿ ನಿಮ್ಗೆ ಹೇಳಿದ್ದೆ ನಾನು. ಸೊ ಇಲ್ಲೂ ಅಷ್ಟೇ ಗಾಣದ ಏನಂತ ಅಂದ್ರೆ ಡಾಕ್ಟರ್ ಖಾದರ್ ಎಣ್ಣೆ ತಯಾರಿಕೆ ತುಂಬಾನೇ ಇಂಪಾರ್ಟೆಂಟ್. ಎಷ್ಟು ಶುದ್ಧವಾಗಿ ಆಗುತ್ತೋ ಅಷ್ಟು ಒಳ್ಳೇದು. ಬಿಕಾಸ್ ನಮ್ಮ ದೇಹದ ರಚನೆಯಲ್ಲಿ ಕೊಬ್ಬು ತುಂಬಾನೇ ಇಂಪಾರ್ಟೆಂಟ್ ರೋಲ್. ಸೊ ಇಂಟರ್ನಲ್ ಆರ್ಗನ್ಸ್ ಎಲ್ಲ ಚೆನ್ನಾಗಿ ಗ್ರೋತ್ ಆಗ್ಬೇಕು ಅಂತಂದ್ರೆ ಫ್ರಮ್ ಡೇ ಅಂದ್ರೆ ಹೆಂಗ್ ಇದ್ದಾಗಿಂದನು ಸೊ ಏನ್ ಫ್ಯಾಟ್ ತಗೊಳ್ತೀವಿ ಇಟ್ ಬಿ ಹೆಲ್ದಿ. ಸೊ ಅವಾಗ ನಮ್ಗೆ ಎಣ್ಣೆ ಪದಾರ್ಥ ಏನು ಹೋಗುತ್ತೆ ಅದು ಶುದ್ಧವಾಗಿರ್ಬೇಕು. ಆದ್ರೆ ಈಗಿನ ಪರಿಸ್ಥಿತಿ ಏನಾಗಿದೆ, ಸೆಂಟ್ರಲೈಸ್ಡ್, ಎವ್ರಿಥಿಂಗ್ ಇಸ್ ಸೆಂಟ್ರಲೈಸ್ಡ್. ಸೊ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಇವಾಗ ಎಲ್ಲಿ ಒಂದು ಕಡ್ಲೆ ಬೀಜ ಬೆಳೀತಾರೆ, ಯಾವ್ದೇ ಒಂದು ಪದಾರ್ಥ ಬೆಳೀತಾರೆ ಅಂತಂದಾಗ ಇಟ್ ವಿಲ್ ಬಿ ಟ್ರಾನ್ಸ್ಪೋರ್ಟೆಡ್ ಟು ಬಿಗ್ ಕಂಪನೀಸ್, ಕರೆಕ್ಟ್ ಅಲ್ಲ? ಆಮೇಲೆ ಎಲ್ಲಾ ಕಡೆಯಿಂದ ತಂದು ಒಂದ್ ಕಡೆ ಹಾಕೊಂಡು ದೊಡ್ಡ ದೊಡ್ಡ ಮಷೀನ್ಸ್ ಅಲ್ಲಿ ಅದನ್ನ ಪ್ರೋಸೆಸ್ ಮಾಡಿ ದೆನ್ ದೇ ಡಿಸ್ಟ್ರಿಬ್ಯೂಟ್. ಸೊ ಇಲ್ಲಿ ಏನಿದೆ ನೋಡಿ, ಒಂದು ಗಮನಿಸ್ಕೊಳ್ಳಿ, ಒಂದು ಲಾರ್ಜ್ ಕ್ವಾಂಟಿಟಿನಲ್ಲಿ ಬೆಳೆಯೋದು ಬಿಕಾಸ್ ಐ ಡಿಮಾಂಡ್ ಇದೆ ಅಂತ ಹೇಳಿ ಗೊಬ್ಬರ ಆಗಿರ್ಬೋದು ಪ್ರತಿಯೊಂದು ಇರ್ಬೋದು ಅನ್ಯಾಚುರಲ್ ವೇನಿಂದ ಬೆಳೆದು ಒಂದು ಟ್ರಾನ್ಸ್ಪೋರ್ಟೇಶನ್ ದೊಡ್ಡ ಇಂಡಸ್ಟ್ರಿಗೆ ಹೋಗುತ್ತೆ. ಅಲ್ಲಿ ಮಷೀನ್ ಅಲ್ಲಿ ವಿತ್ ಕೆಮಿಕಲ್ಸ್ ಪ್ರೋಸೆಸ್ ಮಾಡಿದಾಗ ಡೆಫಿನೆಟ್ಲಿ ವಿ ನೋ ದೇ ಹ್ಯಾಡ್ ಕೆಮಿಕಲ್ಸ್ ಟು ಪ್ರಿಸರ್ವ್ ದಟ್. ಸೊ ಅದರಿಂದ ಮತ್ತೆ ಅದನ್ನ ಏನ್ ಸ್ಟೋರ್ ಮಾಡ್ತಿದ್ದಾರೆ, ಪ್ಲಾಸ್ಟಿಕ್ ನಲ್ಲಿ ಸ್ಟೋರ್ ಮಾಡ್ತಿದ್ದಾರೆ ಅಗೇನ್. ಸೊ ಎಲ್ಲಿ ಹೆಲ್ತ್ ಇದೆ ಇಲ್ಲಿ ನಮ್ಗೆ? ಬಟ್ ನಮ್ಗೆ ನಾವು ಅದಕ್ಕೆ ಎಷ್ಟು ಮಟ್ಟಿಗೆ ನಾವು ಅದಕ್ಕೆ ಒಪ್ಕೊಂಡ್ಬಿಟ್ಟಿದೀವಿ ಅಂದ್ರೆ ವಿ ಆರ್ ನಾಟ್ ಆಸ್ಕಿಂಗ್ ಎನಿಥಿಂಗ್. ನಾವು ಅದನ್ನ ಏನು ರೈಸೇ ಮಾಡ್ತಿಲ್ಲ ಕ್ವಶನ್ಸ್. ವಿ ಆರ್ ಈಸಿಲಿ ಅಕ್ಸೆಪ್ಟಿಂಗ್. ಓ ಇದು ಚೆನ್ನಾಗಿದೆ, ಏನ್ ಅಡ್ವರ್ಟೈಸ್ಮೆಂಟ್ ನೋಡ್ತೀವಿ, ಸೊ ಇದು ರೈಸ್ ಬ್ರ್ಯಾಂಡ್ ಅಂತೆ, ಅದು ಐ ಡೋಂಟ್ ವಾಂಟ್ ಟು ನೇಮ್ ಇಟ್. ಬಟ್ ನಾನು ಏನ್ ಹೇಳ್ತಾ ಇದೀನಿ ಅಂತಂದ್ರೆ ನಾವು ಅಡ್ವರ್ಟೈಸ್ಮೆಂಟ್ಗೆ ನಾವು ಮಾರೋಗ್ಬಿಟ್ಟಿದೀವಿ. ಸೊ ನಾವಿವಾಗ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಿಲ್ಲಿ. ಸೊ ಎಣ್ಣೆ ಅಂದ್ರೆ ಏನು, ಅದು ಶುದ್ಧವಾಗಿ ಎಕ್ಸ್ಟ್ರಾಕ್ಟ್ ಆಗ್ಬೇಕು ಅಂತ ಎಣ್ಣೆ ನಾವು ಬಳಸಿದ್ರೆ ಮಾತ್ರ ನಮ್ಗೆ ಆರೋಗ್ಯ ಸಿಗುತ್ತೆ. ಸೊ ಈ ರೀತಿ ಎಣ್ಣೆ ಬಳಕೆನ ನಾವು ಮಾಡ್ತಾ ಬರ್ಬೇಕು. ಯಾವಾಗ ಏನಾಗುತ್ತೆ, ಇದನ್ನ ಟ್ರಾನ್ಸ್ಪೋರ್ಟೇಶನ್ ನೋಡಿ, ಹಿಂಗೆ ಇದು ಎಣ್ಣೆಗೂ ನೇಚರ್ಗೆ ಏನ್ ಕನೆಕ್ಟೆಡ್ ಅಂತ ಅನ್ಕೊಂಡ್ರೆ ನೋಡಿ ಟ್ರಾನ್ಸ್ಪೋರ್ಟೇಶನ್. ಸೊ ಇಲ್ಲಿ ಟ್ರಾನ್ಸ್ಪೋರ್ಟ್ ಅಂದ್ರೆ ಇಂದ್ಲ ಪೆಟ್ರೋಲ್ ಡೀಸೆಲ್ ಇವಾಗ ಟ್ರಾನ್ಸ್ಪೋರ್ಟೇಶನ್ ಅದು ನಮ್ಗೆ ಬೇಕಲ್ಲ, ಒಂದು ವೆಹಿಕಲ್ ಒಂದ್ ಪಾಯಿಂಟ್ ಇಂದ ಇನ್ನೊಂದು ಪಾಯಿಂಟ್ ಹೋಗ್ಲಿಕ್ಕೆ. ಸೊ ಇದು ಅನ್ನೆಸೆಸರಿ. ಕಾದರ್ ಅವ್ರು ತುಂಬಾನೇ ಚೆನ್ನಾಗಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅವ್ರು ಏನಂತಿದ್ದಾರೆ ಅಂದ್ರೆ ಒಂದು ಲೋಕಲ್ ವಿಲೇಜ್ ಎಲ್ಲಿ ಗಾಣದ ಎಣ್ಣೆ ತಯಾರಿಸ್ತಾರೆ, ಸೊ ಒಂದ್ 4-5 ವಿಲೇಜ್ ಟುಗೆದರ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದು ಆ ರೀತಿ ಒಂದು ಸ್ಮಾಲ್ ಸೆಗ್ಮೆಂಟ್ ಅಲ್ಲಿ ಪ್ರೊಡ್ಯೂಸ್ ಮಾಡಿ ಫಸ್ಟ್ ಆ ಲೋಕಲ್ ಏರಿಯಾದಲ್ಲಿ ಡಿಸ್ಟ್ರಿಬ್ಯೂಟ್ ಆಗ್ಬೇಕು ಆ ಎಣ್ಣೆ. ಉಳಿದ್ರೆ ಇಟ್ ಶುಡ್ ರೀಚ್ ಟು ಸಿಟಿ. ಸೊ ಈ ರೀತಿ ಹೋಗ್ಬೇಕು. ಬಟ್ ನಾವು ಫಸ್ಟೇ ಒಂದ್ ಕಡೆ ಪ್ರಿಪೇರ್ ಮಾಡಿ ನಾವು ಇಡೀ ವರ್ಲ್ಡ್ ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಸೊ ವಿ ಶುಡ್ ಮೇಕ್ ಮೋರ್ ಪ್ರಾಫಿಟ್ ಅಂತ ಹೋದಾಗ ಅಲ್ಲಿ ನಮ್ಗೆ ಡ್ಯಾಮೇಜ್ ಆಗತ್ತೆ ಹೆಲ್ತ್ಗೆ. ಸೊ ಇವಾಗ ನಾವು ಎಚ್ಚರಿಕೆ ವಹಿಸ್ಕೊಂಡು ಎಲ್ಲಿ ಶುದ್ಧವಾದ ಗಾಣದ ಎಣ್ಣೆ ಸಿಗುತ್ತೆ ಅಂತ ಒಂಚೂರು ಹುಡುಕಿದ್ರೆ ಖಂಡಿತ ಸಿಗತ್ತೆ. ಖಂಡಿತ ಈಗಂತೂ ತುಂಬಾ ಜನ ಅವೇರ್ನೆಸ್ ಬಂದಿದೆ, ಎಲ್ಲಾ ಕಡೆ ಗಾಣದ ಎಣ್ಣೆಗಳು ಸಿಗ್ತಾ ಇದೆ. ಗಾಣದ ಬುಲ್ ಡ್ರಿವನ್ ಸಿಗ್ತಾ ಇಲ್ಲ ಅಂತಂದ್ರೂ ಮಷಿನ್ ವುಡನ್ ಪ್ರೆಸ್ಡ್ ಅಂತ ಅವೈಲಬಿಲಿಟಿ ಇದೆ. ಸೊ ಬಟ್ ಆದ್ರೆ ಫಸ್ಟ್ ಪ್ರಯಾರಿಟಿ ಬಂದು ಬುಲ್ ಡ್ರಿವನ್ ಗಾಣ ಆಯಿಲ್. ಸೊ ಈ ರೀತಿ ಇದೆ. ಸೊ ಈ ಕಂಪ್ಲೀಟ್ ಕೆಮಿಕಲಿ ಆರ್ಟಿಫಿಷಿಯಲಿ ಪ್ರಿಪೇರ್ಡ್ ಆಯಿಲ್ ಗಿಂತ ಸೊ ಇಫ್ ಯು ಶಿಫ್ಟ್ ಟು ಲೈಕ್ ದಿಸ್ ಸ್ಟೆಪ್ ಬೈ ಸ್ಟೆಪ್ ದೆನ್ ಇಫ್ ಯು ರೀಚ್ ಟು ಬುಲ್ ಡ್ರಿವನ್ ದಟ್ ಈಸ್ ಓಕೆ. ಬಟ್ ಗೊತ್ತಿದ್ದು ನಾವು ತಪ್ಪು ಮಾಡೋದ್ ಬೇಡ. ಸೊ ಅಂತ ಕೆಮಿಕಲ್ ಎಣ್ಣೆ ತಿನ್ನೋದ್ರಿಂದ ನಮ್ಗೆ ಆರೋಗ್ಯ ಸಿಗದೇ ಇಲ್ಲ. ಎಣ್ಣೆ ಜಿಡ್ಡು ಇರಬಾರ್ದು, ಹೇಗ್ ಸಾಧ್ಯ? ಫ್ಯಾಟ್ ಅಂದ್ರೆ ಏನು? ಜಿಡ್ಡು. ಆ ಫ್ಯಾಟ್ ತಿನ್ಕೊಂಡು ಜಿಡ್ಡೇ ಇರಬಾರ್ದು ಅಂತಂದ್ರೆ ಹೆಂಗಾಗತ್ತೆ? ಇದನ್ನ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕು. ನಮ್ಗೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಹೆಂಗ್ ತೋರಿಸ್ತದೆ ಅಂದ್ರೆ ಇದ್ರಲ್ಲಿ ಆಯಿಲ್ ಜಿಡ್ ಇರಲ್ಲ, ಎಲ್ಲೋ ಅಂಟಲ್ಲ ಅಂತ. ಆ ಫ್ಯಾಟ್ ಬೇಕಲ್ಲ ನಮ್ಗೆ, ಬಟ್ ಅದೇ ಶುದ್ಧವಾಗಿರೋ ಫ್ಯಾಟ್ ಬೇಕು. ಸೊ ಇದ್ರ ಬಗ್ಗೆ ನಿಮ್ಗೆ ಲಾಸ್ಟ್ ಟೈಮ್ ಅಂತೂ ಗಾಣದ ಎಣ್ಣೆ ಬಗ್ಗೆ ನಾನು ಡೀಪ್ ಆಗು ಡಿಸ್ಕಷನ್ ಮಾಡಿ ಅದ್ರದ್ದು ವಿಡಿಯೋಸ್ ಸಹ ಗ್ರೂಪ್ ಅಲ್ಲೆಲ್ಲ ನಾನು ಶೇರ್ ಮಾಡಿದ್ದೆ. ಸೊ ಇಲ್ಲಿ ಟ್ರಾನ್ಸ್ಪೋರ್ಟೇಶನ್ ಅಂದ್ರೆ ನೇಚರ್ನ ಈ ಪೆಟ್ರೋಲ್ ಡೀಸೆಲ್ ಅದು ಹಾಗೆ ಅಲ್ವಾ ಡಿಗ್ ಮಾಡಿ ಅದನ್ನು ನಾವು ಕನ್ಸ್ಯೂಮ್ ಮಾಡ್ತಾ ಇದೀವಿ, ಕನ್ಸರ್ವ್ ಮಾಡ್ತಾ ಇಲ್ಲ.
ಸೊ ಆ ಪಾಯಿಂಟ್ ಅಲ್ಲೂ ನಾವು ಯೋಚನೆ ಮಾಡ್ಬೇಕು. ಅವಾಗ ನಾವು ಇಂಡೈರೆಕ್ಟ್ಲಿ ಅನ್ನೆಸೆಸರಿ ಈ ಟ್ರಾನ್ಸ್ಪೋರ್ಟೇಶನ್ ಇಲ್ಲಿಂದ ಒಂದ್ ಕಡೆ ದೊಡ್ಡ ಕಂಪನಿಗೆ ತಗೊಂಡ್ ಹೋಗೋದು, ಆಮೇಲೆ ತಿರ್ಗಾ ಅಲ್ಲಿ ರೆಡಿ ಮಾಡ್ಮೇಲೆ ತಿರ್ಗಾ ಡಿಸ್ಟ್ರಿಬ್ಯೂಟ್ ಮಾಡೋದು, ಅದೆಲ್ಲ ತಪ್ಪುತ್ತೆ. ಲೋಕಲ್ ಅಲ್ಲಿ ಆದಾಗ ಲೋಕಲ್ ಅಲ್ಲೇ ಆಗುತ್ತೆ ಕಂಪ್ಲೀಟ್ ಆಗಿ. ಸೊ ಒಂದು ಕೆಮಿಕಲಿ ಎಕ್ಸ್ಟ್ರಾ ಗೊಬ್ಬರ ಏನೇನ್ ಕೆಮಿಕಲ್ ಹಾಕ್ಬಿಟ್ಟು ಅತಿ ಹೆಚ್ಚವಾಗಿ ಬೆಳಿಬೇಕು ಅಂತ ಇರುತ್ತೋ ಅದು ಕಟ್ ಡೌನ್ ಆಗುತ್ತೆ. ಮತ್ತೆ ಎಕ್ಸ್ಟ್ರಾ ಈ ಟ್ರಾನ್ಸ್ಪೋರ್ಟೇಶನ್ಗೆ ಏನ್ ವೇಸ್ಟ್ ಆಗುತ್ತೆ ಇಂದಲ್ಲ ಅದೆಲ್ಲ ನಿಂತೋಗುತ್ತೆ. ಸೊ ತುಂಬಾನೇ ಬೆನಿಫಿಟ್ ಇದೆ. ಒಂದು ನಮ್ಮ ಆರೋಗ್ಯನೂ ಕಾಪಾಡ್ಕೊಂಡು ಮತ್ತೆ ನೇಚರ್ಗೂ ನಾವು ಸಪೋರ್ಟ್ ಮಾಡ್ದಂಗ ಆಗತ್ತೆ ಗಾಣ ಎಣ್ಣೆಗಳನ್ನ ಯೂಸ್ ಮಾಡೋದ್ರಿಂದ. ಸೊ ನೆಕ್ಸ್ಟ್ ಬಂದು ಮೇಜರ್ ಟಾಪಿಕ್ ಸಿರಿಧಾನ್ಯಗಳು. ಸಿರಿಧಾನ್ಯಗಳು ಮಾತ್ರ ಇಟ್ಸ್ ಗಾಡ್ ಗಿಫ್ಟೆಡ್ ಗ್ರೇನ್. ಏತಕ್ಕೆ ಅಂತಂದ್ರೆ ಯಾವುದೇ ಗ್ರೇನ್ ಅಲ್ಲಿ ಇವಾಗ ನಾವು ಫೈಬರ್ ಬಗ್ಗೆ ಮಾತಾಡ್ತೀವಿ. ಯಾವ್ದು ನಾವು ಏನ್ ತಿಂತೀವಿ ಆಹಾರದಲ್ಲಿ ಫೈಬರ್ ಕಂಟೆಂಟ್ ಹೆಚ್ಚಾಗಿರ್ಬೇಕು ಅಂತೇಳಿ ಖಂಡಿತ. ಬಟ್ ಇದರಲ್ಲಿ ಬೆಸ್ಟ್ ಏನಂದ್ರೆ ಫೈಬರ್ ಜೊತೆಗೆ ಲಿಗ್ನಾನ್ ಅನ್ನೋದು ಒಂದು ಕೂಡಿದೆ. ಅದಕ್ಕೆ ಇದು ಮೆಡಿಸಿನಲ್ ಪ್ರಾಪರ್ಟಿ ಇರೋದು ಈ ಸಿರಿಧಾನ್ಯಗಳಲ್ಲಿ. ಯಾವ ಧಾನ್ಯದಲ್ಲೂ ಅದಿಲ್ಲ. ಅಂಡ್ ಫೈಬರ್ ಅಷ್ಟೇ, ಇಟ್ ಇಸ್ ಲೇಯರ್, ಒಂದು 6 ಲೇಯರ್ ಇದೆ. ಇವಾಗ ಹೆಂಗೆ ಭತ್ತದ ಅಕ್ಕಿನಲ್ಲಿ ಹೆಂಗಿರುತ್ತೆ, ಒಂದು ಲೇಯರ್ ಇರುತ್ತೆ, ಒಂದು ಅಗಳಲ್ಲಿ ಒಂದು ಸಿಪ್ಪೆ ಇರುತ್ತೆ, ಅದು ಹೋಯ್ತು ಅಂದ್ರೆ ಹೋಯ್ತು. ಬಟ್ ಸಿರಿಧಾನ್ಯ ಹಂಗಲ್ಲ, ಅದು ಒಂದು ಸಣ್ಣ, ಎಷ್ಟು ಅಂದ್ರೆ ಒಂದು ಸಾಸಿವೆ ಕಾಳಷ್ಟಿರತ್ತೆ ಧಾನ್ಯಗಳು, ಅದಕ್ಕಿಂತ ಒಂದ್ ಚೂರ್ ದಪ್ಪ ಇರ್ಬೋದು. ಆದ್ರೆ ಪ್ರಕೃತಿ ಹೆಂಗ್ ಮಾಡಿದೆ ಅಂದ್ರೆ ಇಟ್ಸ್ ಲೈಕ್ ಅ ಸರ್ಕಲ್, ಶಂಖ ತರ ಒಂದ್ ಸುತ್ತಿದೆ ಅಂದ್ರೆ 6-7 ಸುತ್ತಿದೆ. ಆ ಸುತ್ತಲೂ ಒಂದೊಂದ್ರಲ್ಲೂ ಒಂದೊಂದ್ ಲೇಯರ್. ಸೊ ಅದಕ್ಕೋಸ್ಕರನೇ ಸಿರಿಧಾನ್ಯಗಳನ್ನ ಜಾಸ್ತಿ ನೆನೆಸ್ಬೇಕು. ಒಂದು 6-7 ಗಂಟೆ ಮಿನಿಮಮ್ ನೆನೆಸಿ ತಿನ್ಬೇಕು ಅನ್ನೋದು ಅದಕ್ಕೆ ಮೇನ್ ಕಾರಣ. ಬಿಕಾಸ್ ಅಷ್ಟು ಪ್ರಕೃತಿ ನಮ್ನ ಪ್ರೊಟೆಕ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಬಿಕಾಸ್ ಅದು ಒಂದ್ಸಲಿ ನಾವ್ ತಿಂದಾಗ ಅದ್ ನಮ್ ಬಾಡಿನಲ್ಲಿ ಏನೇನ್ ಕಲ್ಮಶಗಳಿದೆ ಅದನ್ನೆಲ್ಲ ಕ್ಲೆನ್ಸ್ ಮಾಡ್ತಾ, ಮತ್ತೆ ಒಂದೊಂದು ಧಾನ್ಯಗಳಿಗೂ ಒಂದೊಂದು ಶಕ್ತಿ ಇದೆ. ಅಂದ್ರೆ ನಮ್ ಕಂಪ್ಲೀಟ್ ಬಾಡಿನಲ್ಲಿ ನಮ್ ಕಣ್ಣಿರ್ಬೋದು, ರೆಪ್ಪೆ ಇರ್ಬೋದು, ನೇಲ್ಸ್ ಇರ್ಬೋದು, ಮತ್ತೆ ಡೈಜೆಸ್ಟಿವ್ ಟ್ರ್ಯಾಕ್ ಇರ್ಬೋದು, ಕಂಪ್ಲೀಟ್ ಆರ್ಗನ್ಸ್ ಕೂದ್ಲಿಂದ ಹಿಡಿದು ಕಾಲಿನವರೆಗೂ ಏನೇನ್ ಆರ್ಗನ್ ಇದೆ ಅದನ್ನ ಶುದ್ಧ ಮಾಡುವಂತ ಶಕ್ತಿ ತುಂಬುವಂತ ಶಕ್ತಿ ಸಿರಿಧಾನ್ಯಗಳಲ್ಲಿ ಮಾತ್ರ ಇರೋದು. ಅದಕ್ಕೋಸ್ಕರನೇ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದಾರೆ, ಅಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಟ್ರೈ ಮಾಡ್ತಾ ಇದಾರೆ. ಬಟ್ ಪಬ್ಲಿಕ್ ಅವ್ರಿಗೆ ಅದು ಅವೇರ್ನೆಸ್ ರೀಚ್ ಆಗೋದ್ರಲ್ಲಿ ಸ್ವಲ್ಪ ಏನಂತಾರೆ ಅಷ್ಟು ಕರೆಕ್ಟ್ ಆಗಿ ಕಮ್ಯುನಿಕೇಟ್ ಆಗ್ತಾ ಇಲ್ಲ. ಮತ್ತೆ ಆದ್ರೂ ಮಿಸ್ಗೈಡ್ ಮಾಡೋರು ಸಹ ತುಂಬಾ ಜನ ಇದ್ದಾರೆ. ಸೊ ಏನಕ್ಕೆ ಅಂದ್ರೆ ಹಾಫ್ ನಾಲೆಜ್. ಓಕೆ, ಅದ್ರ ಬಗ್ಗೆ ಯಾರಿಗೋ ಒಬ್ರಿಗೆ ಹೊಟ್ಟೆ ನೋವು ಬಂದಿರುತ್ತೆ, ಯಾರಿಗೊಬ್ರಿಗೆ ವಾಮಿಟಿಂಗ್ ಆಗಿರುತ್ತೆ. ಸೊ ಅದರಿಂದ ತಕ್ಷಣ ಏನಾಗ್ಬಿಡುತ್ತೆ, ಇದನ್ ತಿಂದೆ ನನ್ಗೆ ಕಷ್ಟ ಆಯ್ತು, ಇದನ್ ತಿಂದೆ ನನ್ಗೆ ವಾಮಿಟಿಂಗ್ ಆಯ್ತು, ಈ ರೀತಿ ಹೇಳೋರು ಇದ್ದಾರೆ. ಬಟ್ ಸಿಂಪಲ್ ಏನಂತಂದ್ರೆ ಫಸ್ಟ್ ಆರೋಗ್ಯದ ಬಗ್ಗೆ ಮಾತಾಡ್ತೀನಿ, ಆಮೇಲೆ ಇದನ್ನ ಹೇಗೆ ನಮ್ಗೆ ಪ್ರಕೃತಿಗೆ ಕನೆಕ್ಟೆಡ್, ಹೇಗೆ ಇದು ನಾವು ಕನ್ಸರ್ವ್ ಮಾಡ್ಬೋದು ಪ್ರಕೃತಿನ ಇದನ್ನ ತಿಂತ ಅಂತ ನಿಮ್ಗೆ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಹೇಳ್ತೀನಿ. ಸಿರಿಧಾನ್ಯ ಫಸ್ಟ್ ನಾವು ನೆನ್ಸಿ ತಿನ್ಬೇಕು. ಇದನ್ನ ತಿಂದಾಗ ನಮ್ಗೆ ಕಂಪ್ಲೀಟ್ ಡಿಟಾಕ್ಸ್ ಆಗುತ್ತೆ ಬಾಡಿ, 1 ಪಾಯಿಂಟ್. ಇನ್ನೊಂದು ಬಂದು ಇಟ್ ವಿಲ್ ಗಿವ್ ಗ್ಲೂಕೋಸ್ ಇನ್ ಅ ಇಂಟರ್ವಲ್. ಅಂದ್ರೆ ಒಂದೇ ಸಲ ಫ್ಲಡ್ ತರ ತುಂಬಲ್ಲ ನಮ್ ಬಾಡಿಗೆ. ಇಟ್ ಟೇಕ್ಸ್ 6 to 7 hours. 6-7 ಗಂಟೆ ಕಾಲ ಬೇಕು ನಾವ್ ಯಾವ್ದೇ ಸಿರಿಧಾನ್ಯಗಳನ್ನ ತಿಂದಾಗ ನಮ್ಗೆ ಆ ಗ್ಲೂಕೋಸ್ ಬಾಡಿನಲ್ಲಿ ರಕ್ತದಲ್ಲಿ ಮಿಕ್ಸ್ ಆಗ್ಲಿಕ್ಕೆ. ಬೆಸ್ಟ್ ವೇ ಅಲ್ಲ. ಈ ಪ್ರಕೃತಿನಲ್ಲಿ ಬೇರೆ ಯಾವ್ದು ಸಹ ಅಂತ ಧಾನ್ಯ ಇಲ್ವೇ ಇಲ್ಲ ಇಷ್ಟು ನಿಧಾನವಾಗಿ ಕೊಡುವಂಥದ್ದು ಗ್ಲೂಕೋಸ್. ಯಾವಾಗ ಗ್ಲೂಕೋಸ್ ಅಥವಾ ಜಾಸ್ತಿ ಅಟ್ ಎ ಟೈಮ್ ಬರ್ಲಿಲ್ಲ ಅಂತಂದ್ರೆ ನಮ್ ಬಾಡಿಗೆ ಸುಸ್ತಾಗಲ್ಲ, ಒತ್ತಡ ಆಗಲ್ಲ. ಸೊ ಅದ್ ಕೆಲ್ಸ ಮಾಡ್ಲಿಕ್ಕೆ ಅದಕ್ಕೆ ಈಸಿ ಆಗತ್ತೆ. ಅದೇ ನಾವು ಅಕ್ಕಿ ಗೋಧಿ ತಿಂದಾಗ ಕೇವಲ 20-25 ನಿಮಿಷದೊಳಗಡೆ ನಮ್ಮ ಗ್ಲೂಕೋಸ್ ನಲ್ಲಿ ಮಿಕ್ಸ್ ಆಗ್ಬಿಡುತ್ತೆ, ಅಂದ್ರೆ ಗ್ಲೂಕೋಸ್ ರಿಲೀಸ್ ಆಗ್ಬಿಡುತ್ತೆ ಬ್ಲಡ್ ನಲ್ಲಿ. ಅದೇ ನಾವು ರಾಗಿ, ಜೋಳ ಮತ್ತೆ ಇದು ಸಜ್ಜೆ ಅಂತದ್ನ ತಿಂದಾಗ, ಅಂದ್ರೆ ಅದನ್ನ ಒಂದು ತಟಸ್ಥ ಧಾನ್ಯ ಅಂತಂತಾರೆ, ಅಂದ್ರೆ ನ್ಯೂಟ್ರಲ್ ಗ್ರೇನ್. ನೋಡಿ, ಗ್ರೇನ್ಸ್ ಅಲ್ಲಿ ವಿಭಾಗ ಇದೆ, ಇದ್ರ ಬಗ್ಗೆ ನಿಮಗೆ ನಾನು ಡೀಪ್ ಆಗಿ ಹೇಳಿದ್ದೀನಿ ಮುಂಚೆ, ತಿರ್ಗಾ ರಿಪೀಟ್ ಮಾಡ್ತೀನಿ. ಸೊ ಈ 3 ಭಾಗದಲ್ಲಿ ಫಸ್ಟ್ ಭಾಗ ಬಂದು ಪಾಸಿಟಿವ್ ಗ್ರೇನ್ಸ್, ಈ ಸೆಕೆಂಡ್ ಭಾಗ ಬಂದು ನ್ಯೂಟ್ರಲ್ ಗ್ರೇನ್. ಅದ್ರಲ್ಲಿ ನಮ್ ರಾಗಿ ಬಂದಿದೆ, ಜೋಳ ಇದೆ, ಮತ್ತೆ ಸಜ್ಜೆ ಇದೆ, ಹೀಗೆ ಕಾರ್ನ್ ಇದೆ, ಮತ್ತೆ ಮೆಕ್ಕೆಜೋಳ ಅಂತಂತಾರೆ, ಈ ರೀತಿ ಓಟ್ಸ್ ಇದೆ, ಪ್ರತಿಯೊಂದು ಬರುತ್ತೆ. ಅದು ಬಂದು ನ್ಯೂಟ್ರಲ್ ಗ್ರೇನ್, ಬಾಜ್ರಾ ಇದೆಲ್ಲ. ಬಟ್ ಆದ್ರೆ ಅದ್ರಲ್ಲಿ 2 ವರ್ಗೆ ಜಸ್ಟ್ 2 hours ಅಲ್ಲಿ ಮಿಕ್ಸ್ ಆಗತ್ತೆ. ಅಂದ್ರೆ ಯಾರು ಇದನ್ನ ತಿನ್ಬಹುದು, ಯಾರು ಆರೋಗ್ಯವಾಗಿರ್ತಾರೆ, ಅಂದ್ರೆ ನನ್ಗೇನು ಕಾಯಿಲೆ ಇಲ್ವಾ, ನಾನು ಇದನ್ನು ಸಹ ತಿನ್ಬಹುದು. ಆದ್ರೆ ನನ್ಗೆ ಏನಾದ್ರೂ ಕಾಯಿಲೆ ಬಂದಿದ್ಯಾ, ಫಾರ್ ಎಕ್ಸಾಂಪಲ್ ಒಂದು ಶುಗರ್ ಇರ್ಬೋದು, ಒಂದು BP ಇರ್ಬೋದು, ಥೈರಾಯ್ಡ್ ಇರ್ಬೋದು, ಯಾವುದೇ ಒಂದು ಚಿಕ್ಕ ಪುಟ್ಟ ದೊಡ್ಡ ಮಟ್ಟದ್ದು ಸಹ ಕಾಯಿಲೆ ಇದ್ರೆ ನಾವು ನ್ಯೂಟ್ರಲ್ ಗ್ರೇನ್ಸ್ ನ ತಿನ್ನೋಂಗಿಲ್ಲ. ಪ್ಲೀಸ್ ನೋಟ್ ಮಾಡ್ಕೊಳ್ಳಿ ಈ ಪಾಯಿಂಟ್ ನ.
ಸೊ ನ್ಯೂಟ್ರಲ್ ಗ್ರೇನ್ಸ್ ನ ಅದು ರಾಗಿ ಸಹ ಆಗಿದ್ರು ನ್ಯೂಟ್ರಲ್ ಗ್ರೇನ್ ಅಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಫೈಬರ್ ಕಂಟೆಂಟ್ ಇರುತ್ತೆ, ರಾಗಿನಲ್ಲಿ 3.6% ಇದೆ. ಜೋಳದಲ್ಲಿ 1.2 ಇದೆ ನೋಡಿ. ನಾವು ಜೋಳ ಶಕ್ತಿ ನಮ್ಗೆ ಹಂಗನ್ಸುತ್ತೆ ನಾರ್ತ್ ಕರ್ನಾಟಕ ಜೋಳದ ರೊಟ್ಟಿ ತಿನ್ನೋದು ತುಂಬಾ ಗಟ್ಟಿಯಾಗಿರ್ತದೆ ಅಂತ ಹೇಳಿ, ಬಟ್ ಅದು ಫೈಬರ್ ಕಂಟೆಂಟ್ ಬಂದು 1.2 ಇದೆ. ರಾಗಿನಲ್ಲಿ 3.6 ಇದೆ. ಆದ್ರೆ ಜೋಳಕ್ಕಿರೋ ಶಕ್ತಿ ಜೋಳಕ್ಕಿದೆ, ರಾಗಿಗಿರೋ ಶಕ್ತಿ ರಾಗಿಗಿದೆ. ಸೊ ಯಾವ್ದು ದೊಡ್ಡದು ಚಿಕ್ಕದು ಅನ್ನೋದಿಲ್ಲ ಇಲ್ಲಿ. ಬಟ್ ನಾನು ಫೈಬರ್ ಬಗ್ಗೆ ಮಾತಾಡಿದ್ರೆ ಈ ಪಾಯಿಂಟ್ ಹೇಳಿದ್ರೆ ಸೊ ಅದಕ್ಕೆ ನಿಮ್ಗೆ ಶೇರ್ ಮಾಡ್ಕೊಂಡೆ ನಾನು. ಬಟ್ ಆದ್ರೆ ಇದೆಲ್ಲ ಬರೋದು ತಟಸ್ಥ ಧಾನ್ಯ. ಸೊ ನಮ್ಗೆ ಏನಾದ್ರೂ ನಮ್ಗೆ ಡಿಸೀಸ್ ಇದ್ರೆ ಬಾಡಿನಲ್ಲಿ ದಯವಿಟ್ಟು ತಟಸ್ಥ ಧಾನ್ಯಗಳನ್ನ ತಿನ್ಬೇಡಿ. ಎಲ್ಲಿವರೆಗೂ ನಿಮ್ ಡಿಸೀಸ್ ನ ಕ್ಯೂರ್ ಮಾಡ್ಕೊಳ್ಳೋವರೆಗೂ ಅಷ್ಟೇ. ಆಮೇಲೆ ತಿನ್ಬೋದು. ಸೊ ತಿನ್ನೋಂಗೆ ಇಲ್ಲ ರಾಗಿನ ಲೈಫ್ ಲಾಂಗ್ ಅಂತ ಏನಿಲ್ಲ, ತಿನ್ನೋಂಗೆ ಜೋಳ ಇಲ್ಲ ಅಂತ ಏನಿಲ್ಲ. ಜಸ್ಟ್ ನಮ್ ಡಿಸೀಸ್ ನ ಕ್ಯೂರ್ ಮಾಡ್ಕೊವಿ ಓವರ್ ದ ಪೀರಿಯಡ್. ಲೈಕ್ ನೀವ್ ಏನಾದ್ರು ಸಿರಿಧಾನ್ಯಕ್ಕೆ ಸ್ಟಿಕ್ ಆನ್ ಆಗಿ ಡಾಕ್ಟರ್ ಕಾದರ್ ಲೈಫ್ ಸ್ಟೈಲ್ ನ ಕ್ಲೀನ್ ಆಗಿ ಫಾಲೋ ಮಾಡ್ಬಿಟ್ರೆ 100% within 6 months any chronic disease will disappear. 100% sure, because we are the best example. ನಮ್ ತಾಯಿಗಿರ್ಬೋದು, ನಂದ್ ಓನ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಇದು ನಾವು 4 ವರ್ಷದಿಂದ ಮಾಡ್ಕೊಂಡ್ ಬಂದಿದೀವಿ. ಸೊ ನಮ್ಗೆ ಏನೇನ್ ಪ್ರಾಬ್ಲಮ್ ಆಯ್ತು, ಸೊ ಆ ಡಿಸೀಸ್ ಇಂದ ನಾವು ಕಂಪ್ಲೀಟ್ ಕ್ಯೂರ್ ಆಗಿದ್ದಾರೆ. ಕಂಪ್ಲೀಟ್ ಕ್ಯೂರ್. 10 ವರ್ಷದಿಂದ ಮೆಡಿಸಿನ್ ತಗೊಳ್ತಿದ್ದು ನಮ್ ತಾಯಿಗೆ ಥೈರಾಯ್ಡ್, ಡಸ್ಟ್ ಅಲರ್ಜಿ, ಕೊಲೆಸ್ಟ್ರಾಲ್. ನಾವು ದಿಸ್ ಇಸ್ ನಥಿಂಗ್, ಏನೂ ಇಲ್ಲ. ಮತ್ತೆ ಇನ್ನೊಂದು ಪಾಯಿಂಟ್ ನಾನು ಇವಾಗ ಈಗ್ಲೇ ಮಿಡ್ಲಲ್ಲೇ ಶೇರ್ ಮಾಡ್ತೀನಿ. ನಮ್ ತಾಯಿಗೆ ಸಡನ್ ಆಗಿ ಕಿಡ್ನಿಗೆ ಇನ್ಫೆಕ್ಷನ್ ಆಗಿತ್ತು. ಸೊ ಆಲ್ಮೋಸ್ಟ್ ಡಾಕ್ಟರ್ ಸೈಡ್ 85% ಚಾನ್ಸಸ್ ಇಲ್ಲ ಸರ್ವೈವಲ್ ಅಂತ ಹೇಳಿದ್ರು. ಓಕೆನಾ, ಇದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ನೋಡಿ. 85% ಕಿಡ್ನಿ, 2 ಕಿಡ್ನಿ ಸ್ವೋಲನ್ ಅಂದ್ರೆ ಇನ್ಫೆಕ್ಷನ್ ಆಗಿ ಊದ್ಕೊಂಡು, ಮತ್ತೆ ಹೇರ್ ಸಹ, ಗಾಳಿ ಸಹ ಹೋಗ್ಬಿಟ್ಟಿತ್ತು. ತುಂಬಾ ರೇರ್ ಅಂತ, ಆತರ ಆಗದೇ ಇಲ್ಲ ಅಂತಂದ್ರು ಡಾಕ್ಟರ್. ಈ ತರ ಏರ್ ಸಹ ತುಂಬಿಕೊಳ್ಳಲ್ಲ, ಬಟ್ ಈ ತರ ತುಂಬಿಕೊಂಡಿದೆ ನಿಮ್ ತಾಯಿಗೆ, ಉಳಿಯೋ ಚಾನ್ಸಸ್ ತುಂಬಾ ಕಮ್ಮಿ. ಸೊ 85% ಚಾನ್ಸಸ್ ಇಲ್ಲ, ಜಸ್ಟ್ 15% ಅಂತ ಅಂದ್ರೆ ಎಲ್ಲಿ ಮಲ್ಲಿಗೆ ಹಾಸ್ಪಿಟಲ್ ನಲ್ಲಿ. ಸೊ ಅದು ನಾವು ಚಾನ್ಸ್ ತಗೊಳ್ಲೇಬೇಕಿತ್ತು, ಬಿಕಾಸ್ ಅದಂತೂ ನಿಮ್ಮ ಹತ್ರ ಬೇರೆ ಚಾಯ್ಸು ಇಲ್ಲ. ಬಿಕಾಸ್ ಒಂದ್ ಕಿಡ್ನಿ ತೆಗೆದ್ಬಿಟ್ಟು ಇನ್ನೊಂದ್ ಕಿಡ್ನಿಲಿ ಉಳ್ಸೋಣ ಅಂತಂದ್ರೆ 2 ಕಿಡ್ನಿ ಇಫೆಕ್ಟ್ ಆಗಿ ಹೋಗಿದೆ ಇಲ್ಲಿ. ಸೊ ಇವಾಗ ಏನ್ ಮಾಡೋದಕ್ಕೂ ಚಾನ್ಸ್ ಇಲ್ಲ, ನೀವು ಈ ಚಾನ್ಸ್ ತಗೊಳ್ಲೇಬೇಕು. ವಿ ಆರ್ ರೆಡಿ, ಓಕೆ, ದೇವ್ರ ಮೇಲೆ ಭಾರ ಹಾಕಿ ಮಾಡಿದ್ರಿ. ಬಟ್ ನಾನು ನಿಮ್ಗೆ ಏನ್ ಪಾಯಿಂಟ್ ಶೇರ್ ಮಾಡ್ತೀನಿ ಅಂದ್ರೆ, ಆಫ್ಟರ್ ಡಿಸ್ಚಾರ್ಜ್ ನಾಟ್ ಇವನ್ ಸಿಂಗಲ್ ಟ್ಯಾಬ್ಲೆಟ್ ಟೇಕನ್, ಒಂದು ಟ್ಯಾಬ್ಲೆಟ್ಸ್ ತಗೊಳ್ದೆ, ಬರೀ ಡಾಕ್ಟರ್ ಕಾದರ್ ಅವ್ರದ್ದು ಏನ್ ಪ್ರೋಟೋಕಾಲ್ ಇದೆ ಕಿಡ್ನಿ ಬಗ್ಗೆ, ಯಾವ ರೀತಿ ಕಷಾಯ ತಗೊಳ್ಬೇಕು, ಯಾವ ರೀತಿ ಆಹಾರ ತಗೊಳ್ಬೇಕು, ಬರೀ ಊಟ, ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದಕ್ಕೆ ರೀಸೆಂಟ್ ಆಗಿ ನಾನು 6 months ಆಯ್ತು. ಲಾಸ್ಟ್ ಡಿಸೆಂಬರ್ ಅಲ್ಲಿ ನಮ್ ತಾಯಿಗೆ ತೊಂದರೆ ಆಗಿದ್ದು. ಈಗ ಅವ್ರ ರಿಪೋರ್ಟ್ ನಾವು ಕಳ್ಸಿದಕ್ಕೆ ಡಾಕ್ಟರ್ ಸೆಡ್ ಬ್ರಿಲಿಯಂಟ್, ಹೌ ಇಟ್ ಇಸ್ ಪಾಸಿಬಲ್ ಅಂದ್ರೆ ಅಷ್ಟು ವರ್ಸ್ಟ್ ಕಂಡೀಷನ್. ನೆಕ್ಸ್ಟ್ ಲೈಕ್ ಅವ್ರು ರಿಕವರ್ ಆದ್ರೂ ಡಯಾಲಿಸಿಸ್ ಹೋಗ್ಬೇಕಿತ್ತು ಆಫ್ಟರ್ ಫ್ಯೂ ಮಂತ್ಸ್. ಆ ರೀತಿ ಇತ್ತು ನಮ್ ತಾಯಿ ಕಂಡೀಷನ್. ಓಕೆನಾ, ಬಟ್ ಇವತ್ತು ಅವ್ರ ತಿರ್ಗಾ ನಾರ್ಮಲ್ ಸ್ಟೇಜ್, ಕಿಡ್ನೀಸ್ ಆರ್ ನಾರ್ಮಲ್, ಕಂಪ್ಲೀಟ್ ನಾರ್ಮಲ್, ಆಸ್ ಎ ಡಿಸೀಸೇ ಇಲ್ಲ, ತೊಂದ್ರೆನೇ ಆಗಿಲ್ಲ ಕಿಡ್ನಿಗೆ ಅನ್ನೋ ತರ ನಾರ್ಮಲ್ ಕಂಡೀಷನ್ ಇದೆ. ಇಟ್ಸ್ ಆಲ್ ಬಿಕಾಸ್ ಆಫ್ ಡಾಕ್ಟರ್ ಕಾದರ್. ನಾನು ಮನ್ಸ್ಫೂರ್ತಿಯಾಗಿ ಹೇಳ್ತಾ ಇದೀನಿ. ಸುಮ್ನೆ ನಾನು ಅವ್ರನ್ನ ಅವ್ರಿಗೆ ಗೊತ್ತೇ ಇಲ್ಲ ನಾನು ಇದು ಅವ್ರ ಬಿಹಾಫ್ ನಾನು ಈ ತರ ಅವೇರ್ನೆಸ್ ಕ್ಲಾಸಸ್ ತಗೊಳ್ತಾ ಇದೀನಿ. ಐ ಆಮ್ ಡೂಯಿಂಗ್, ಇಟ್ಸ್ ಸೆಲ್ಫ್ ಮೋಟಿವೇಟೆಡ್. ಏನಕ್ಕೆ ಅಂತಂದ್ರೆ ಆ ಕೃತಜ್ಞತೆ, ಅವ್ರ ಮೇಲಿರೋ ಕೃತಜ್ಞತೆಗೆ. ಅವ್ರಿಗೆ ನಾನು ಸಿಕ್ಕಿದ್ದೀನಿ ಒಂದ್ಸಲ, ಬಟ್ ನನ್ಗೆ ಅವರು ಸಹ ಹೇಳೂ ಇಲ್ಲ ಇದು ನಾನು ಮಾಡ್ತಾ ಇದೀನಿ ಸರ್, ಈ ತರ ನಿಮ್ದ ಇನ್ಫಾರ್ಮೇಶನ್ ನಾನು ಶೇರ್ ಮಾಡ್ತಾ ಇದೀನಿ ಬೇರೆಯವ್ರಿಗೆ ಅಂತ ಹೇಳಿ. ಬಟ್ ಆದ್ರೆ ಐ ಆಮ್ ಡೂಯಿಂಗ್ ಮೈ ಓನ್, ಏನಂತಾರೆ ಲೈಫ್ ಲಾಂಗ್ ನಾನು ಮಾಡಕ್ ರೆಡಿ ಈ ವಿಷಯದಲ್ಲಿ. ಬಿಕಾಸ್ ನಮ್ ತಾಯಿನ ಉಳಿಸ್ಕೊಟ್ಟಿದ್ದಾರೆ ಆ ಡಾಕ್ಟರ್. ಅದು ಹೇಗೆ ಕಂಪ್ಲೀಟ್ ನ್ಯಾಚುರಲ್, ಮತ್ತೆ ಯಾವ್ದೇ ತರ ಮುಂದಕ್ಕೆ ಅವ್ರಿಗೆ ಸೈಡ್ ಎಫೆಕ್ಟ್ಸ್ ಇಲ್ದೆ. ಇವಾಗ ನಾವು ಬೇರೆ ಮೆಡಿಸಿನ್ಸ್ ತಗೊಂಡಿದ್ರೆ ಉಳಿತಿರ್ಲಿಲ್ಲ ಅಂತ ನಾನು ಹೇಳಲ್ಲ. ಸರ್ವೈವಲ್ ಎಷ್ಟೊಂದ್ ಜನ ಬದುಕಿದ್ದಾರೆ, ಆದ್ರೆ ಅಷ್ಟೇ ಸೈಡ್ ಎಫೆಕ್ಟ್ ಸಹ ಇದೆ ಅಂತ ಹೇಳಿ ನಮ್ಗೆ 100% ಗೊತ್ತಿದೆ. ಇದು ನಮ್ಗೆ ಗೊತ್ತಿರೋ ಟ್ರೂತ್. ಸೊ ನನ್ಗೇನ್ ಖುಷಿ ಅಂತಂದ್ರೆ ನಮ್ ತಾಯಿನ ಉಳಿಸ್ಕೊಂಡ್ವಿ, ಒಂದು ದೇವ್ರ ದಯೆಯಿಂದ, ಮತ್ತೆ ಡಾಕ್ಟರ್ ಅವರ ಸಲಹೆಯಿಂದ. ಅಟ್ ದ ಸೇಮ್ ಟೈಮ್ ಮುಂದಿನ ದಿನಗಳಲ್ಲಿ ಅವ್ರಿಗೆ ಯಾವ್ದೇ ತರ ಸೈಡ್ ಎಫೆಕ್ಟ್ಸ್ ಇಲ್ದೆ ಕಾಪಾಡ್ಕೊಂಡ್ವಲ್ಲ ಅನ್ನೋದು ಮನ್ಸಿಗೆ ತುಂಬಾನೇ ನೆಮ್ಮದಿ ಇದೆ. ಈ ಖುಷಿನ ನನ್ಗೆ ಹಂಚ್ಕೊಳ್ಳೋದಿದೆ ಪಬ್ಲಿಕ್ ಜೊತೆ. ಮತ್ತೆ ಪ್ರತಿಯೊಬ್ರು ಮನೆಯಲ್ಲೂ ಏನಾದ್ರೂ ಆತರ ತೊಂದರೆಗಳು ಆಗ್ತಾ ಇದೆ ಅಂತಂದ್ರೆ, ಸೊ ಈ ರೀತಿ ನಾವು ನ್ಯಾಚುರಲ್ ಆಗಿ ಮಾಡ್ಕೊಂಡಾಗ ಸೊ ನಮ್ಮನ್ನ ಪ್ರೀತಿಸೋದನ್ನ ನಾವು ಉಳಿಸ್ಕೊಳ್ಬೋದು. ಸೊ ಏನಂತಾರೆ ಅದು ಈ ಹೇಳ್ಕೊಳಕ್ಕೆ ಆಗದಿರೋಷ್ಟು ಖುಷಿ ಅಲ್ಲ. ದಯವಿಟ್ಟು ನಾನ್ ನಿಮ್ಗೆ ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ಸಿರಿಧಾನ್ಯಗಳನ್ನ ಬಳಸಿ. ಸಿರಿಧಾನ್ಯಗಳನ್ನೇ ಫ್ಯೂಚರ್ ಲೈಫ್ ಅಲ್ಲಿ ಮುಂದೆ ಇನ್ನೊಂದು 20 ವರ್ಷದಲ್ಲಿ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಈಗ್ಲೇ ನೀವು ನೋಡಿರ್ಬೋದು ಪಾರ್ಲಿಮೆಂಟ್ ಅಲ್ಲಿ ಸಹ ಸಿರಿಧಾನ್ಯ ಊಟ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆನಾ. ಮತ್ತೆ ಈಗ ಮೊದಲು ಸಿರಿಧಾನ್ಯ ಏನು ಅಂತ ಕೇಳೋ ಜಾಗದಲ್ಲಿ ಈಗ ಸಿರಿಧಾನ್ಯ ಏನು ಅಂತ ಸ್ವಲ್ಪ ಜನಕ್ಕೆ, ತುಂಬಾ ಜನಕ್ಕೆ ಬಹಳಷ್ಟು ಅವೇರ್ನೆಸ್ ಬಂದಿದೆ. ಬಟ್ ಮೇ ಬಿ ಯೂಸ್ ಮಾಡೋದಕ್ಕೆ, ಯಾಕಂದ್ರೆ ನಾವು ಸ್ಟಿಕ್ ಆನ್ ಇದ್ದೀವಿ, ರುಚಿಯಾದ ಆಹಾರ ತಿಂದು ಹಕ್ಕಿ ಗೋಧಿನಲ್ಲಿ ಏನ್ ರುಚಿ ನಮ್ಗೆ ಸಿಕ್ಕಿದೆ ಆಯ್ತಾ, ಅದನ್ನ ನಾವು ಬಿಟ್ಕೊಡಕ್ಕೆ ನಮ್ ಮನ್ಸಿನ ರೆಡಿ ಇಲ್ಲ. ಸೊ ಅದು ಒಂದು ಬ್ಲಾಕೇಜ್ ಇದೆ ಅಷ್ಟೇ. ಬಟ್ ನಮ್ಗೆ ಯಾವಾಗ ಅದ್ರಿಂದ ನಮ್ಗೆ ಮತ್ತೆ ನಮ್ಮ ಮನೆಯವ್ರಿಗೆ ತೊಂದರೆ ಆಗುತ್ತೆ ಅಂತ ಅಂದಾಗ ಖಂಡಿತ ನಾವ್ ಬಿಡ್ಬೇಕಾಗತ್ತೆ. ಅದಕ್ಕೆ ನೀವು ನನ್ನ ರಿಕ್ವೆಸ್ಟ್, ಟೈಮ್ ತಗೊಂಬಿಡಿ. ಯಾವ್ದು ವಿಷಯಕ್ಕೆ ನಾವು ಟೈಮ್ ತಗೊಳ್ಬಹುದು ಅಂದ್ರೆ ಯಾವ್ದು ನಮ್ಗೆ ಸೈಡ್ ಎಫೆಕ್ಟ್ಸ್ ಇರಲ್ಲ ಅಂತ ವಿಷಯಕ್ಕೆ ನಾವು ನಿಧಾನವಾಗಿ ಮಾಡಿದ್ರೆ ನಡೆಯುತ್ತೆ. ಬಟ್ ಯಾವಾಗ ನಮ್ಗೆ ಗೊತ್ತಿದೆ ಅದು ವಿಷಕಾರಿ, ಪಾಯ್ಸನ್ ಅಂತಂದ್ರೆ ನಮ್ಗೆ ಹೆಂಗ್ ಸಾಧ್ಯ ನಮ್ ಮನೆಯವ್ರಿಗೆ ದಿನ ಊಟ ಪಾಯ್ಸನ್ ನ ಕೊಡಕ್ಕೆ? ಅದು ಸ್ಲೋ ಇರ್ಬೋದು, ಬಟ್ ಹೇಗ್ ಮನ್ಸ್ ಬರ್ಬೇಕು ನಮ್ಗೆ? ತಕ್ಷಣ ಮನ್ಸ್ನ ಗಟ್ಟಿ ಮಾಡ್ಬೇಕು. ನೋ, ಇಟ್ಸ್ ನಾಟ್ ಕರೆಕ್ಟ್. ಸೊ ಕುತ್ಕೊಳ್ಳೋಣ, ಮನೆಯವ್ರ ಜೊತೆ ಮಾತಾಡೋಣ. ಸೊ ಎಲ್ಲರನ್ನು ಕುಂಡಿಸ್ಕೊಂಡು ಹೇಳಿ, ಈ ಅವೇರ್ನೆಸ್ ಕೊಟ್ಟು ಮಾಡ್ಬೇಕು ಅಂತ ಹೇಳಿ. ಅವ್ರು ಹೇಳೋದಿಷ್ಟೇನೆ, ದಯವಿಟ್ಟು ಮನೆಯವ್ರಿಗೆಲ್ಲರಿಗೂ ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ಳಿ. ಸೊ ಮಕ್ಕಳಿಂದ ದೊಡ್ಡವ್ರು ಇದ್ರು ಎಲ್ಲರೂ ಕುತ್ಕೊಂಡು ಇನ್ಫಾರ್ಮೇಶನ್ ನ ತಿಳ್ಕೊಳ್ಳಿ. ಏನಕ್ಕೆ ಇದಕ್ ಶಿಫ್ಟ್ ಆಗ್ಬೇಕು, ಯಾವ ರೀತಿ ಇದು ಆಹಾರ ಎಷ್ಟು ಒಳ್ಳೇದು ನಮ್ಮ ದೇಹಕ್ಕೆ. ಯಾಕಂದ್ರೆ ಪ್ರತಿಯೊಂದು ಅಂಗಗಳನ್ನ ಶುದ್ಧಿ ಮಾಡೋ ಶಕ್ತಿ ಇರೋದು ಬರೀ ಸಿರಿಧಾನ್ಯಗಳಿಗೆ, ಬೇರೆ ಯಾವ್ದ್ರಲ್ಲೂ ಇಲ್ಲ. ಸೊ ಮತ್ತೆ ನಮ್ಮ ರಾಗಿನೂ ಸಹ ಸಿರಿಧಾನ್ಯ, ಐ ಮೀನ್ ಮಿಲೆಟ್ಸ್, ಅದನ್ನು ಅಷ್ಟೇ. ಬಟ್ ಆದ್ರೆ 5 ಪಾಸಿಟಿವ್ ಮಿಲೆಟ್ಸ್ ಅಲ್ಲಿ ಬರಲ್ಲ ಅಷ್ಟೇ, ಅದು ನ್ಯೂಟ್ರಲ್ ಅಲ್ಲಿ ಬರುತ್ತೆ. ಜೋಳನೂ ಅಷ್ಟೇನೆ, ಎಲ್ಲಾನು ಸಿರಿಧಾನ್ಯಗಳಲ್ಲೇ ಬರುತ್ತೆ. ಬಟ್ ಅದೇ ಪಾಸಿಟಿವ್ ಅಲ್ಲಿ ಬರೋದಿಲ್ಲ, ನ್ಯೂಟ್ರಲ್ ಅಲ್ಲಿ ಬರುತ್ತೆ. ಅದೊಂದು ಸ್ಮಾಲ್ ಚೇಂಜ್. ಅಷ್ಟನ್ನ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಹೆಲ್ತ್ ಕಂಪ್ಲೀಟ್ ಆಗಿ ಸಿಗುತ್ತೆ. ನಾವು ಆರೋಗ್ಯವಾಗಿರ್ತೀವಿ, ಪ್ರಕೃತಿನೂ ಏನಂತಾರೆ ಕಾಪಾಡ್ಕೊಂಡು ಹೋಗ್ಬೋದು ಜೊತೆನಲ್ಲಿ. ಮತ್ತೆ ನೆಕ್ಸ್ಟ್ ಪಾಯಿಂಟ್ ಬಂದು ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನ್ ವೆಜ್ ಏನು ಬೆಳಿತಾರೆ. ಫಾರ್ ಎಕ್ಸಾಂಪಲ್, 1 kg ಮಾಂಸ ಬೆಳಿಬೇಕು ಅಂದ್ರೆ 10,000 ಲೀಟರ್ ನೀರ್ ಬೇಕಂತೆ ನೋಡಿ. ಸೊ 1 kg ಮಾಂಸ ಬೆಳೆಯೋದ್ರಿಂದ 10,000 ಲೀಟರ್ ನೀರ್ ಬೇಕಾಗಿದೆ. ಅದೇ 1 kg ಸಿರಿಧಾನ್ಯಕ್ಕೆ 300 ಲೀಟರ್ ನೀರ್ ಬೇಕಂತೆ. ಅದೇ 1 kg ಸಿರಿಧಾನ್ಯ ತಿನ್ನೋದ್ರಿಂದ ನಮ್ಗೆ ಆರೋಗ್ಯ ಸಿಗುತ್ತೆ. ಮತ್ತೆ ಆ 1 kg ಸಿರಿಧಾನ್ಯ ನಮ್ಗೆ 1 ವಾರ ಅಡಿಗೆ ಮಾಡ್ಬೋದು. ಬಟ್ 1 kg ಮಾಂಸ ನಮ್ಗೆ ಒಂದೊತ್ತಿಗೂ ಸಾಲಲ್ಲ, ಮತ್ತೆ ಅದರಿಂದ ನಮ್ಗೆ ಆರೋಗ್ಯನೂ ಸಿಗಲ್ಲ. ಸೊ ಇಲ್ಲಿ ನಾವು ಯೋಚನೆ ಮಾಡ್ಬೇಕಿರೋ ಪಾಯಿಂಟ್ ತುಂಬಾ ಕ್ಲಿಯರ್ ಆಗಿ ಹೇಳಿದ್ದಾರೆ. ನಮ್ಗೆ ನಾನ್ ವೆಜ್ ಅನ್ನೋ ಪದಾರ್ಥ ಏನಂತಾರೆ ಹ್ಯೂಮನ್ ಬಾಡಿಗೆ ಅಗೇನ್ಸ್ಟ್, ಅಂದ್ರೆ ತಿನ್ಬಾರ್ದಾಗಿರೋ ಆಹಾರ. ವಿ ಆರ್ ಪ್ಯೂರ್ಲಿ ಮೇಡ್ ಫಾರ್ ವೆಜಿಟೇರಿಯನ್. ಅದಕ್ಕೆ ಎಕ್ಸಾಂಪಲ್ ಕೊಟ್ರು. ಸೈಂಟಿಫಿಕ್ಲಿ ಇಟ್ಸ್ ಕಂಪ್ಲೀಟ್ಲಿ ವೆಜಿಟೇರಿಯನ್ ಆರ್ಗನ್ಸ್. ನಮ್ದು ಏನು ಇಂಟೆಸ್ಟೈನ್ ಇರ್ಬೋದು, ಸೊ ಇವಾಗ ಹುಗ್ರು ಇರ್ಬೋದು, ಅಲ್ಲಿರ್ಬೋದು. ಸೊ ಅದೆಲ್ಲ ಮಾಡಿರೋದು ವೆಜಿಟೇರಿಯನ್ ಫುಡ್ ತಿನ್ಲಿಕ್ಕೆ. ನೀವೇ ಕನೆಕ್ಟ್ ಮಾಡ್ಕೊಳ್ಳಿ, ಒಬ್ಬೊಬ್ರು ಕನೆಕ್ಟ್ ಮಾಡ್ಕೊಳ್ಬೋದು ಇದಕ್ಕೆ. ಇವಾಗ ನಾನು ನಾನ್ ವೆಜಿಟೇರಿಯನ್ ಫ್ಯಾಮಿಲಿನಲ್ಲಿ ಹುಟ್ಟಿದ್ದು, ತಿಂದಿರೋದು ನಾನ್ ವೆಜ್ ಚಿಕ್ಕವಳಿಂದ ಬಂದು. ಬಟ್ ಆದ್ರೆ ಯಾವಾಗ ನನ್ಗೆ ಇನ್ಫಾರ್ಮೇಶನ್ ಇದು ನನ್ಗೆ ಗೊತ್ತಾಯ್ತು, ಸೊ ನಾನು ಆದಷ್ಟು ಅರ್ಥ ಮಾಡ್ಕೊಳಕ್ ಟ್ರೈ ಮಾಡಿದೆ. ಸೊ ಹೀಗ ಅನ್ಕೊಂಡ್ಲಿಲ್ಲ, ಹೇಗೆ ಇದ್ ನಾವು ಮೊದ್ಲಿನ ತಿನ್ಕೊಂಡ್ ಬಂದಿದೀವಿ, ನಮ್ಮ ಅಜ್ಜಿ ತಾತ ತಿನ್ಕೊಂಡ್ ಬಂದಿದ್ದಾರೆ. ಸೊ ನಮ್ಮ ಏನೋ ಒಂದು ಪೂಜೆ ರಿಚುವಲ್ಸ್ ಬಂದ್ರೆ ನಾವು ಇದರಲ್ಲಿ ನಾನ್ ವೆಜ್ ಅಡ್ಗೆ ಮಾಡ್ಲೇಬೇಕು. ಈಗೆಲ್ಲ ನಮ್ಗೆ ಒಂದು ಸಿಸ್ಟಮ್ ಅಲ್ಲಿ ಬೆಳೆಸ್ಬಿಟ್ಟಿದ್ದಾರೆ, ಕರೆಕ್ಟ್ ಅಲ್ಲ? ಸೊ ಈ ಸಿಸ್ಟಮ್ ನ ಹೇಗ್ ಬ್ರೇಕ್ ಮಾಡೋದು ಅಟ್ ದ ಸೇಮ್ ಟೈಮ್. ಮತ್ತೆ ಫಸ್ಟ್ ಬಂದು ಅವೇರ್ನೆಸ್, ಅಂದ್ರೆ ನಾವೇನಂತಂದ್ರೆ ನಮ್ಗೆ ಫ್ಯಾಕ್ಟ್ ಗೊತ್ತಾಗ್ಬೇಕು, ರಿಯಾಲಿಟಿ ಏನಿದೆ ಫ್ಯಾಕ್ಟ್. ಅದಾದ್ಮೇಲಿಂದ ನಾವ್ ಅದನ್ನ ರಿಯಲೈಸ್ ಮಾಡ್ಕೊಂಡು ನಮ್ಮ ಮೈಂಡ್ ನ ಹಿಂಗೆ ಟ್ರೈನ್ ಮಾಡ್ಕೊಳ್ಬೇಕು ಅಂತಂದ್ರೆ, ಕರೆಕ್ಟ್ ಇದು ತಪ್ಪಿದ್ಯಾ, ಓಕೆ ಇಷ್ಟು ದಿನ ನಾವ್ ಮಾಡ್ಕೊಂಡ್ ಬಂದಿದೀವಾ, ಸೊ ಮುಂದಕ್ಕೆ ಚೇಂಜ್ ಮಾಡ್ಕೊಳ್ಳೋಣ. ಏನಾಗೋದಿಲ್ಲ ಇದರಿಂದ, ನಿಜವಾಗ್ಲೂ ನಮ್ಗೆ ಆರೋಗ್ಯ ಸಿಗತ್ತೆ. ಈಗ ನಮ್ಮ ಮನೆಯವ್ರು ಕಂಪ್ಲೀಟ್ ಆಗಿ ಎಲ್ಲರೂ ವೆಜಿಟೇರಿಯನ್ ಆಗಿದ್ದಾರೆ. ನನಗೆ ಇದು ಗೊತ್ತಿರ್ಲಿಲ್ಲ, ಮಿಲ್ಕ್ ಹಾಲ್ ಬಂದು ನಾನ್ ವೆಜ್ ಅಂತ. ನನಗೆ ಇದು ಡಾಕ್ಟರ್ ಖಾದರ್ ಕಡೆಯಿಂದನೇ ನನ್ಗೆ ಅರ್ಥ ಆಗಿದ್ದು. ಇದುವರೆಗೂ ಯಾವ ಡಾಕ್ಟರ್ಸ್ ಏನ್ ಮಾತಾಡಿದೀವಿ, ನ್ಯೂಟ್ರಿಷನ್ಸ್ ಮಾತಾಡಿದ್ದಾರೆ, ಹಾಲ್ನ ವೆಜಿಟೇರಿಯನ್ ಅಂತಾನೆ ಹೇಳಿದ್ದಾರೆ. ಒಂದೊಂದ್ ಕಡೆ ಅಂತೂ ಮೊಟ್ಟೆನೂ ಸಹ ವೆಜಿಟೇರಿಯನ್ ಅಂತ ಹೇಳಿದ್ದಾರೆ ನೋಡಿ. ಬಟ್ ಹಾಲು, ಮೊಟ್ಟೆ, ಮಾಂಸ, ಮೀನು ಇವೆಲ್ಲ ನಾನ್ ವೆಜ್ ಅಂತೆ. ಯಾವಾಗ ಹಾಲು ಹೋಗಿ ಮೊಸರಾಗತ್ತೆ, ಅದು ಪ್ರಕೃತಿ ಸೊ ಅದು ಕನ್ವರ್ಟ್ ಮಾಡುತ್ತೆ, ಆವಾಗ ಅದು ವೆಜಿಟೇರಿಯನ್ ಆಗತ್ತಂತೆ. ದಿಸ್ ವಿ ನೀಡ್ ಟು ಅಂಡರ್ಸ್ಟ್ಯಾಂಡ್. ದಿಸ್ ಇಸ್ ಕಂಪ್ಲೀಟ್ ಸೈನ್ಸ್. ಸೊ ನೇಚರ್ ಇಸ್ ವಾಟ್ ಸೈನ್ಸ್, ಕರೆಕ್ಟ್ ಅಲ್ಲ? ಸೊ ಅದಕ್ಕೆ ನಾವು ಕನೆಕ್ಟ್ ಆಗ್ಬಿಟ್ರೆ ನಮ್ಗೆ ಎಷ್ಟೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಏನಿರುತ್ತೆ ಅದ್ ನಾವು ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗತ್ತೆ. ಮತ್ತೆ ನಮ್ ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ತೀವಿ, ಓಕೆ ಇದು ತಪ್ಪಿದೆ, ಇದು ಕರೆಕ್ಟ್ ಇದೆ, ಲೆಟ್ ಅಸ್ ಗೋ ಇನ್ ಅ ರೈಟ್ ವೇ ಅಂತೇಳಿ. ರೈಟ್ ವೇ ನಲ್ಲಿ ಹೋಗ್ತಾ ಇದ್ದಾಗ ಏನಾಗುತ್ತೆ, ನಮ್ಗೆ ಗೊತ್ತಿಲ್ದಿರ ಒಂದೊಂದು ಎಲ್ಲ ಒಳ್ಳೊಳ್ಳೆ ಥಿಂಗ್ಸ್ ನಮ್ ಅದಕ್ಕೆ ಬರುತ್ತೆ, ಕನೆಕ್ಟ್ ಆಗ್ತೀವಿ, ಮತ್ತೆ ಇಂಪ್ಲಿಮೆಂಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಇದರಿಂದ ನಮ್ಮ ದೇಹ ಆರೋಗ್ಯ, ನಮ್ಮ ಕುಟುಂಬದ ಆರೋಗ್ಯ, ನಮ್ಮ ಪರಿಸರದ ಆರೋಗ್ಯ, ಸೊ ನೇಚರ್ಗುನು
ಸೊ ಬ್ಯಾಲೆನ್ಸ್ ಬರುತ್ತೆ. ಇದನ್ನ ನಾವು ಮಾಡ್ತಾ ಹೋಗ್ಬೇಕು. ಸೊ ಈ ರೀತಿ ನಾವು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ತಾ ನೇಚರ್ನು ಸಹ ಕಾಪಾಡ್ಕೊಳ್ಬಹುದು. ಸೊ ಇವಾಗ ಅಕ್ಕಿ ಗೋಧಿ ತಿನ್ನೋದ್ರಿಂದ ಏನಾಗುತ್ತೆ ಅಂತಂದ್ರೆ ಇಷ್ಟೇ ನೋಡಿ, ಒಂದು ಅಕ್ಕಿ ತಿನ್ನೋದ್ರಿಂದ ನಮ್ಗೆ ಶುಗರ್ ಬರುತ್ತೆ, ಪ್ರತಿಯೊಬ್ಬರಿಗೂ ಗೊತ್ತಿರುವಂತ ವಿಷಯ. ಗೋಧಿ ತಿನ್ನೋದ್ರಿಂದ ನಮ್ಗೆ ಶುಗರ್ ಸಹ ಬರುತ್ತೆ, ಕ್ಯಾನ್ಸರ್ ಸಹ ಬರುತ್ತೆ. ಇದು ನನ್ಗೆ ನಿಮ್ಗೆ ಲಾಸ್ಟ್ ಸೆಷನ್ಸ್ ಅಲ್ಲೂ ಹೇಳಿದ್ದೀನಿ, ಬಟ್ ಎಷ್ಟು ಜನಕ್ಕೆ ನೆನ್ಪಿಲ್ವೋ ನನಗೆ ಗೊತ್ತಿಲ್ಲ. ಬಟ್ ಇನ್ನ ಪ್ರತಿಯೊಬ್ರು ಚಪಾತಿ ಮಾಡೋದ್ ಬಿಟ್ಟಿರೋ ನನಗೆ ಗೊತ್ತಿಲ್ಲ. ಐ ಡೋಂಟ್ ನೋ. ಸೊ ಒಂದೊಂದ್ಸಲ ಅನ್ಸುತ್ತೆ ಐ ಶುಡ್ ಕಾಲ್ ಯು ಇಂಡಿವಿಜುವಲಿ, ಐ ಶುಡ್ ಆಸ್ಕ್ ಯು, ಮೇಡಮ್ ನೀವ್ ಮಾಡ್ತಿದ್ದೀರ ಚಪಾತಿನ, ಅಥವಾ ಚಪಾತಿನೇ ಮಾಡಿ ದಯವಿಟ್ಟು ಈ ನವಣೆ ಹಿಟ್ಟಲ್ಲಿ, ಆರ್ಕ ಹಿಟ್ಟಲ್ಲಿ ಮಾಡಿ ಅಂತ. ನಾವ್ ಮನೇಲಿ ಪ್ರತಿಯೊಂದು ಟ್ರೈ ಮಾಡಿದೀವಿ. ಚಪಾತಿ ಮಾಡ್ಬೋದು, ಪೂರಿ ಮಾಡ್ಬೋದು. ಸೊ ಏನೇನ್ ನೀವು ಗೋಧಿನಲ್ಲಿ ಮಾಡ್ತೀರಾ ಪ್ರತಿಯೊಂದು ಈ 5 ಸಿರಿಧಾನ್ಯಗಳಲ್ಲಿ ಯೂಸ್ ಮಾಡ್ಕೊಂಡು ನೀವು ಮಾಡ್ಬೋದು. ಸೊ ಈ ರೀತಿ ನೀವು ಒಂದು ಮೈಂಡ್ ಸೆಟ್ ತಗೊಳ್ಳಿ ಶಿಫ್ಟ್ ಮಾಡ್ಕೊಳಕ್ಕೆ. ಸೊ ಹಂಗಾದಾಗ ಏನಾಗುತ್ತೆ, ವೀಟ್ ಕನ್ಸಂಪ್ಷನ್ ಮಾಡೋದಿಲ್ಲ. ಸೊ ಈ ವೀಟ್ ಮತ್ತೆ ಅಕ್ಕಿ ಬೆಳೆಯೋದ್ರಿಂದ ಜಾಸ್ತಿ ನೀರ್ ಖರ್ಚಾಗ್ತಿದೆ ಅಂತೆ, ತುಂಬಾನೇ ಅತಿ ಹೆಚ್ಚವಾದ ನೀರ್ ಬೇಕು ಇದನ್ನ ಬೆಳಿಲಿಕ್ಕೆ. ಆಯ್ತು, ಬೆಳೆದ್ ಬಿಡೋಣ. ಈ ಬೆಳೆದ್ ಬಿಟ್ಟು ನಮ್ಗೆ ಏನಾದ್ರೂ ಆರೋಗ್ಯ ಸಿಗತ್ತೆ ಇದರಿಂದ? ಸಿಗೋದಿಲ್ಲ. ಸೊ ಇಂಥ ಪದಾರ್ಥನ ನಮ್ ಬಾಯಿಗೆ ಹಾಕೊಂಡು ನಮ್ಮ ಮಕ್ಳಿಗೆ ಬಾಯಿಗೆ ಹಾಕಿ ಸೊ ಪ್ರಕೃತಿನೂ ಡ್ಯಾಮೇಜ್ ಮಾಡೋದ್ರಿಂದ ನಮ್ಗೆ ಏನ್ ಸಿಗತ್ತೆ? ಬರೀ ರುಚಿ ಅಷ್ಟೇ ಸಿಗತ್ತೆ. ದಯವಿಟ್ಟು ನಿಮ್ಮಲ್ಲೆಲ್ಲ ಒಂದ್ ಕಳಕಳಿ ಏನಂತಂದ್ರೆ ಸೀರಿಯಸ್ ಆಗಿ ತಗೊಳ್ಳೋಣ ಇದನ್ನ, ಆಯ್ತಾ? ಇನ್ನ ಈ ಸೆಷನ್ ಮುಗಿದ್ಮೇಲೆ ಇದು ರಿಲೇಟೆಡ್ ವೀಟ್ ರಿಲೇಟೆಡ್ ವಿಡಿಯೋ ಆಗಿರ್ಬೋದು, ಅಕ್ಕಿ ರಿಲೇಟೆಡ್ ವಿಡಿಯೋ ಆಗಿರ್ಬೋದು ಶೇರ್ ಮಾಡ್ತೀನಿ. ಇನ್ನ ಏನಾದ್ರು ಡೌಟ್ ಇದ್ರೆ ಡಾಕ್ಟರ್ ಖಾದರ್ ಅವ್ರ ನಂಬರ್ನ ಶೇರ್ ಮಾಡ್ತೀನಿ. ದಯವಿಟ್ಟು ಅವ್ರನ್ನೇ ಒಂದ್ಸಲಿ ಮೀಟ್ ಮಾಡಿ ಆಮೇಲಿಂದ ಸ್ವಲ್ಪ ಅದು ಚೇಂಜ್ ಮಾಡ್ಕೊಳ್ಳಿ. ದಯವಿಟ್ಟು ಆದಷ್ಟು ಚೇಂಜ್ ಮಾಡ್ಕೊಳ್ಳಿ, ಅವಾಗ ಹೆಲ್ತ್ ಬರುತ್ತೆ. ನೋಡಿ, ವೀಟ್ ಕಾಸಸ್ ಕ್ಯಾನ್ಸರ್. ಸೊ ಡಾಕ್ಟರ್ BM ಹೆಗ್ಡೆ, ಬರೀ ಖಾದರ್ ಓಕೆ ಒಬ್ರು ಡಾಕ್ಟರ್ ಹೇಳ್ತೀಯಾರಾ? ಹಂಗಂತಾನೇನಿಲ್ಲ. ಡಾಕ್ಟರ್ BM ಹೆಗ್ಡೆ ಸಹ ಶೇರ್ ಮಾಡಿದ್ದಾರೆ, ವೀಟ್ ಕಾಸಸ್ ಕ್ಯಾನ್ಸರ್. ಇಟ್ ಮೇಕ್ಸ್ ಯು ಅಂದ್ರೆ ಕಾಯಿಲೆಯಿಂದ ಹೊರ ಬರಗ್ಲಿಕ್ಕೆ ಬಿಡೋದೇ ಇಲ್ಲ. ಬಟ್ ಆದ್ರೆ ಹಾಸ್ಪಿಟಲ್ಗೆ ಹೋದಾಗ ಏನಂತಾರೆ, ಚಪಾತಿ ತಿನ್ನಿ, 2 ಚಪಾತಿ ತಿನ್ನಿ, ಡಯಾಬಿಟಿಕಾ ಚಪಾತಿ ತಿನ್ನಿ, ನೀವ್ ಮುದ್ದೆ ತಿಂತಿದ್ರುನು ಚಪಾತಿ ತಿನ್ನಿ ಅಂತ ಹೇಳ್ತಾರೆ. ಸೊ ಹಂಗೆ ನಾವು ಮಾಡೋದ್ ಬೇಡ. ನಮ್ ತಾಯಿನೂ ಡಯಾಬಿಟಿಕ್ ಇದ್ದಾಗ ಯಾವಾಗಿದು ಕ್ಯೂರ್ ಆಯ್ತು, ಸೊ ಆಗ ನಾವು ಶೇರ್ ಮಾಡ್ಕೊಳಕ್ ಹೋದ್ವಿ ಡಾಕ್ಟರ್ಗೆ. ಅಟ್ಲೀಸ್ಟ್ ಬೇರೆ ಪೇಷಂಟ್ಸ್ಗೆ ಹೆಲ್ಪ್ ಆಗುತ್ತೇನೋ ಈ ಇನ್ಫಾರ್ಮೇಶನ್ ಅವ್ರಿಗೆ ಕೊಟ್ರೆ. ನೋಡಿ, ಇದನ್ನ ನಾವು ಸಿರಿಧಾನ್ಯ ತಿಂದಿದ್ದಕ್ಕೆ ನಮ್ಗೆ ಈ ತರ ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಇದೆಲ್ಲ ಕಾಯಿಲೆ ಕಂಪ್ಲೀಟ್ ವಾಸಿ ಆಯ್ತು ಅಂತ ಹೇಳಕ್ಕೆ ಟ್ರೈ ಮಾಡಕ್ ಹೋದ್ರೆ ಸೊ ದೇ ಡಿಂಟ್ ರೆಸ್ಪಾಂಡ್ ಪ್ರಾಪರ್ಲಿ. ಆಮೇಲೆ ನೆಕ್ಸ್ಟ್ ಪೇಷಂಟ್ಗೆ ದೇ ಆರ್ ಗೈಡಿಂಗ್ ಅಗೇನ್, ಚಪಾತಿ ತಿನ್ನಿ, 1 ಕಪ್ ಅನ್ನ ತಿನ್ನಿ, ಕಾರ್ಬೋಹೈಡ್ರೇಟ್ಸ್ ಬೇಕು ಅಂತ. ಸಿರಿಧಾನ್ಯದಲ್ಲಿ ಇದೆಯಲ್ಲ, ದೇ ಆರ್ ನಾಟ್ ಸ್ಪೀಕಿಂಗ್. ಸೊ ಅವ್ರು ಮಾತಾಡೋದಕ್ಕೂ ನಾವು ವೇಟ್ ಮಾಡೋದ್ ಬೇಡ. ವಿ ಡೋಂಟ್ ನೋ ವೆನ್ ದೇ ಗೋಯಿಂಗ್ ಟು ಸ್ಪೀಕ್. ನಾನ್ ದೇವರ ಪ್ರಾರ್ಥನೆ ಮಾಡ್ಕೊಳ್ತೀನಿ ಅವ್ರು ಬೇಗ ಮಾತಾಡಕ್ ಸ್ಟಾರ್ಟ್ ಮಾಡ್ಲಿ ಸಿರಿಧಾನ್ಯಗಳ ಬಗ್ಗೆ. ಸೊ ಚಪಾತಿ ತಿನ್ಬೇಡಿ, ಚಪಾತಿ ತಿಂದ್ರು ಗೋಧಿ ಚಪಾತಿ ತಿನ್ಬೇಡಿ, ಸಿರಿಧಾನ್ಯಗಳನ್ನ ಚಪಾತಿ ತಿನ್ನಿ ಅಂತ ಎಷ್ಟು ಬೇಗ ಹೇಳ್ತಾರೋ ಅಂತ ನಾನು ದೇವರಲ್ಲಿ ದಿನ ಬೇಡ್ಕೊಳ್ತೀನಿ. ಆದ್ರೆ ಅವ್ರು ಹೇಳೋ ಮಾತು ಇದೆ, ಈಗಿದೆ. ನಮ್ ತಾಯಿಗೂ ಸಹ ಏನ್ ಕ್ಯೂರ್ ಆಯ್ತು, ಯಾವ ಡಾಕ್ಟರ್ ಬ್ರಿಲಿಯಂಟ್ ಅಂತ ಕಳ್ಸಿದ್ರು, ಸೊ ಅವರು ಅಷ್ಟೇನೆ. ಯಾವಾಗ ಮಿಡ್ಲಲ್ಲಿ ಅವ್ರನ್ನ ಕನ್ಸಲ್ಟ್ ಮಾಡಕ್ ಹೋದಾಗ ಅವ್ರು ಕೇಳಿದ್ರು, ಯೋ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಂತ. ನಾವಂದ್ವಿ ವೆಜಿಟೇರಿಯನ್ ಅಂತ ಹೇಳಿ. ಅವ್ರಂದ್ರು ಇಟ್ಸ್ ವೆರಿ ಡಿಫಿಕಲ್ಟ್ ಟು ರಿಕವರ್ ಈ ತರ ಇದ್ರೆ, ಸೊ ಯು ಶುಡ್ ಸ್ಟಾರ್ಟ್ ಗಿವಿಂಗ್ ಸಮ್ ಮೊಟ್ಟೆ ಆದ್ರೂ ಕೊಡಿ, ಮತ್ತೆ ಇದ್ ಕೊಡಿ, ಚಿಕನ್ ಕೊಡಿ, ಮಟನ್ ಕೊಡ್ಬೇಡಿ, ಚಿಕನ್ ಕೊಡಿ ಅಂತ. ಸೊ ಐ ಸೆಡ್ ಓಕೆ. ನಂಗೆ ಅಲ್ಲಿ ಜಾಸ್ತಿ ಡಿಸ್ಕಷನ್ ಮಾಡೋದಿರ್ಲಿಲ್ಲ, ಬಿಕಾಸ್ ವೆರಿ ಫ್ಯೂ ಆರ್ ವೈಸ್ ಮೈಂಡ್. ಸೊ ಅದನ್ನ ಕೇಳಿಸ್ಕೊಂಡು ಇದ್ ಮಾಡ್ತಾರೆ. ಸೊ ಐ ಜಸ್ಟ್ ವಾಂಟೆಡ್ ಟು ಕೀಪ್ ಕ್ವೈಟ್, ಬಟ್ ಒನ್ ಫೈನ್ ಡೇ ಐಲ್ ಗೋ ಬ್ಯಾಕ್, ಬಿಕಾಸ್ ಐ ಆಮ್ ವೇಟಿಂಗ್. ನಮ್ ತಾಯಿದ್ ಇವಾಗ ಏನ್ ಪಾಯಿಂಟ್ ಇದೆ, ಇದು ಕಿಡ್ನಿದಂತೂ ಕ್ಲಿಯರ್ ಆಗಿದೆ. ಶುಗರ್ ಲೆವೆಲ್ ಇಟ್ಸ್ 7.1 ಇದೆ. ಐ ಆಮ್ ವೇಟಿಂಗ್ ಫಾರ್ 5.5 ಅದ್ ಬರ್ಲಿಕ್ಕೆ. ವಿ ಆರ್ ಡೂಯಿಂಗ್ ದಿಸ್. ಇಟ್ ವಾಸ್ 14.5 ಮೇಡಮ್. ಪ್ಲೀಸ್ ಕೇಳಿಸ್ಕೊಳ್ಳಿ ಎಲ್ಲರೂ. 14.5 ಇದ್ದಿದ್ದು ಅವ್ರಿಗೆ HbA1c ಲೆವೆಲ್. ನಾವು ಇಟ್ ಹಸ್ ಕಮ್ ಟು 7.1. ಸೊ ಇದು ಆಗಿರೋದು ಅವ್ರು ಏನ್ ಅನ್ಕೊಂಡಿದ್ದಾರೆ, ಇದು ಮೆಡಿಸಿನ್ಸ್ ಇಂದ ಅಂತ ಹೇಳಿ. ಅವ್ರಿಗೆ ಇದು ಗೊತ್ತೇ ಇಲ್ಲ ಈ ಪ್ರೋಟೋಕಾಲ್ ಅಂತ ಹೇಳಿ. ಬಟ್ ಈ ಸೆಂಡ್ ಮೆಸೇಜ್ ಲೈಕ್ ಬ್ರಿಲಿಯಂಟ್, ತುಂಬಾ ಚೆನ್ನಾಗಿದೆ ಅಂತ ಕಂಡೀಷನ್ಸ್. ಅವ್ರು ಹೇಳೋ ಪ್ರೋಟೋಕಾಲ್ ನಾವು ಫಾಲೋ ಮಾಡ್ತಾ ಇದೀವಿ ಅಂತ ಅನ್ಕೊಂಡಿದ್ದಾರೆ. ಬಿಕಾಸ್ ನಾನು ಯಾಕೆ ಹೇಳ್ತಿಲ್ಲ ಅಂತಂದ್ರೆ, ನಾನು ಟ್ರೈ ಮಾಡಿದ್ದೀನಿ, ಬೇರೆ ಡಾಕ್ಟರ್ಸ್ಗೂ ಹೇಳಕ್ ಟ್ರೈ ಮಾಡಿದ್ದೀನಿ, ಬಟ್ ದೇ ಆರ್ ನಾಟ್ ಅಕ್ಸೆಪ್ಟಿಂಗ್ ಇಟ್. ತಿರ್ಗಾ ಇಲ್ಲ, ನೀವು ಅಕ್ಕಿ ತಿನ್ಲೇಬೇಕು, 2 ಚಪಾತಿ ತಿನ್ಲೇಬೇಕು, ಇಲ್ಲಾಂದ್ರೆ 1 ಮೊಟ್ಟೆ ತಿನ್ಲೇಬೇಕು, ಹೀಗೆ ಹೇಳ್ತಾರೆ. ಹಾಲು ಕುಡಿಲೇಬೇಕು. ನಮ್ಗೆ ಇದು ಇವಾಗ ಡಾಕ್ಟರ್ ಖಾದರ್ ಕಡೆ ನಮ್ಗೆ ಕ್ಲಾರಿಟಿ ಬಂದಿದೆ. ಹಾಲು ಕುಡಿಬಾರ್ದು, ಹಸು ಯಾವ್ದೇ ತರ ಪ್ರಾಣಿ ಹಾಲು ಕುಡಿಕೂಡ್ದು, ನಾವು ಪ್ಲಾಂಟ್ ಬೇಸ್ಡ್ ಹಾಲು ಕುಡಿಬೇಕು ಅಂತ ಹೇಳಿ. ಸೊ ಆ ರೀತಿ ಮಾಡಿದೀವಿ. ನಾನ್ ಜಸ್ಟ್ ಒಂದು ಸಿಂಪಲ್ ಆಗಿ ಹೇಳ್ತೀನಿ ನೋಡಿ, ನಮ್ ತಾಯಿಗೆ ನಾನು ಇಷ್ಟೇ ಮಾಡಿರೋದು, ಒಂದು
ಅವ್ರಿಗೆ ಕಷಾಯ ಎದ್ದಿದ ತಕ್ಷಣ ಕಷಾಯ ಕೊಡೋ ಅಭ್ಯಾಸ ಕಂಪಲ್ಸರಿ. ಯಾವ ಕಷಾಯ ಕಿಡ್ನಿ ರಿಲೇಟೆಡ್ ಇದೆ, ಕಿಡ್ನಿ ರಿಲೇಟೆಡ್ ಕಷಾಯ ಕೊಡ್ತಾ ಇದೀವಿ. ಮತ್ತೆ ಕಷಾಯ ಕೊಟ್ಟಿ ಅರ್ಧ ಗಂಟೆ ಆದ್ಮೇಲೆ ಗಾಣ ಎಣ್ಣೆನ 3 ಸ್ಪೂನ್ ಗಾಣ ಎಣ್ಣೆನ ಹೊಟ್ಟೆ ಅಂದ್ರೆ ಹಂಗೆ ಡೈರೆಕ್ಟ್ ಆಗಿ ಕುಡಿಲಿಕ್ಕೆ ಕೊಡೋದು. ಸೊ ಹೇಳಿದಾರೆ ಫಸ್ಟ್ ಖಾಲಿ ಹೊಟ್ಟೆನಲ್ಲಿ ಕಷಾಯ ಕೊಟ್ಟು 30 ಮಿನಿಟ್ಸ್ ಆದ್ಮೇಲೆ ಗಾಣದ ಎಣ್ಣೆ ಕುಡಿಯೋ ಅಭ್ಯಾಸ ಇಟ್ಕೊಂಡು, ಅದಾದ್ಮೇಲೆ ನಾವು ತರಕಾರಿ ಜ್ಯೂಸ್, ಅದಕ್ಕೂ ಅಷ್ಟೇ ಪ್ರೋಟೋಕಾಲ್ ಇದೆ. ಈಗ ಕಿಡ್ನಿ ರಿಲೇಟೆಡ್ ಅಂದ್ರೆ ಯಾವ ತರಕಾರಿ ಜ್ಯೂಸ್ ಕೊಡ್ಬೇಕು, ಎಲ್ಲಾನು ಅಷ್ಟೇ ಒಂದ್ ವಾರ ಕಷಾಯ, ಸೇಮ್ ಕಷಾಯ 1 ವಾರ. ಯಾವ ಎಣ್ಣೆ ಸ್ಟಾರ್ಟ್ ಮಾಡ್ತೀವಿ 1 ವಾರ ಸೇಮ್ ಎಣ್ಣೆ, ಗಾಣದ ಎಣ್ಣೆ ಕುಡಿಬೇಕು. ಹಾಗೇನೆ ಯಾವ ಜ್ಯೂಸ್, ಇವಾಗ ಫಾರ್ ಎಕ್ಸಾಂಪಲ್ ಬೂತ್ ಕುಂಬಳಕಾಯಿ ಜ್ಯೂಸ್ ಅನ್ನೋಣ, ಅದನ್ನ 1 ವಾರ ಕುಡಿಯೋದು. ನೆಕ್ಸ್ಟ್ ವಾರ ಬೇರೆ ತರಕಾರಿ ಜ್ಯೂಸ್ ಕುಡಿಯೋದು. ಸೊ ಹೀಗೆ ಅದಾದ್ಮೇಲಿಂದ ಅಂಬ್ಲಿ. ಸೊ ಅಂಬ್ಲಿ ಅಂದ್ರೆ ನಿಮ್ಗೆ ಲಾಸ್ಟ್ ಟೈಮ್ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ, ಸಿರಿಧಾನ್ಯದ ಅಂಬ್ಲಿ. ಅದನ್ನ 6 ಗಂಟೆ ನೆನೆಸಿ, ಅದನ್ನ ನೆನ್ಸ್ಬಿಟ್ಟು ಹಾಗೆ ಅಂದ್ರೆ 6 ಗಂಟೆ ನೆನ್ಸಾದ್ಮೇಲೆ ನೀರು ಅದಕ್ಕೆ 1:10 ಹಾಕಿ ಅದನ್ನ ಬಾಯ್ಲ್ ಮಾಡ್ಬಿಟ್ಟು 12 ಅವರ್ಸ್ ಫರ್ಮೆಂಟೇಶನ್ ಮಾಡಿ ತಿನ್ನುವಂಥದ್ದು. ನಾವೇನ್ ಮಾಡಿದೀವಿ ಅಂದ್ರೆ ಬೆಸ್ಟ್ ಐಡಿಯಾ, ಒಂದೇ ಸಲ ಒಂದು 4-5 ಕೆಜಿ ಸಿರಿಧಾನ್ಯಗಳನ್ನ ಬೇರೆ ಬೇರೆ ಸಿರಿಧಾನ್ಯ ಮಿಕ್ಸ್ ಮಾಡೋಂಗಿಲ್ಲ. ಇನ್ನೊಂದು ಪಾಯಿಂಟ್, ಸಪ್ರೇಟ್ ಆಗಿ ಅದನ್ನ ನೆನ್ಸ್ಬಿಟ್ಟು ಪೌಡ್ರ್ ಮಾಡಿ ಹಿಟ್ ಮಾಡಿ ಇಟ್ಕೊಂಡಿದೀವಿ. ಹೇಗೆ ನಾವು ಚಪಾತಿಗೆ ಹಿಟ್ ಮಾಡಿ ಇಟ್ಕೊಳ್ತೀವಿ ಹಾಗೆ ಹಿಟ್ ಮಾಡಿ ಇಟ್ಕೊಂಡಿದೀವಿ. ಮೊದ್ಲೇ ನೆನ್ಸಿದೀವಿ, ಯಾಕಂದ್ರೆ ಅವಾಗ ನಮ್ಗೆ ಆಗಾಗ ನೆನ್ಸುವಂತ ಸಂದರ್ಭ ಅಂದ್ರೆ ಅವಾಯ್ಡ್ ಮಾಡ್ಲಿಕ್ಕೆ. ಒಂದ್ಸಲಿ ಮರ್ತು ಬಿಡ್ತೀವಿ ನೋಡಿ ನೆನ್ಸ್ಲಿಕ್ಕೆ, ಅವಾಗ ನಮ್ಗೆ ಅಡಿಗೆ ಮಾಡ್ಕೊಳಿಕ್ಕೆ ಇನ್ಸ್ಟೆಂಟ್ ಮಾಡ್ಕೊಳಿಕ್ ಆಗಲ್ಲ. ಅದಕ್ಕೋಸ್ಕರ ನಾವ್ ಈ ಪ್ಲಾನ್ ಮಾಡಿದೀವಿ. ಮುಂಚೆನೆ ನೆನ್ಸ್ಬಿಟ್ಟು ಚೆನ್ನಾಗಿ ಡ್ರೈ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದೀವಿ. ಆ ಪೌಡ್ರಲ್ಲೇ ನಾವು ಮುದ್ದೆ ಮಾಡ್ಕೊಳ್ತೀವಿ, ಮತ್ತೆ ನಾವು ಚಪಾತಿ ಇರ್ಬೋದು, ಪೂರಿ ಇರ್ಬೋದು, ಅದ್ ಮಾಡ್ಕೊಳ್ತೀವಿ. ಮತ್ತೆ ಅಂಬ್ಲಿ ಸಹ ಮಾಡ್ಕೊಳ್ತೀವಿ. ಅಂಬ್ಲಿನೂ ಅಷ್ಟೇನೆ, ನಮ್ಗೆ ಎಷ್ಟು ನೀರ್ ಬೇಕು, ಇವಾಗ 10 ಗ್ಲಾಸ್ ನೀರ್ ಹಾಕ್ತಿವಿ ಅಂದ್ರೆ 1 ಗ್ಲಾಸ್ ಸಿರಿಧಾನ್ಯ ಹಾಕ್ಬಿಟ್ಟು ಹಿಟ್ಟು ಹಾಕಿ, ಸೊ ಅದನ್ನ ನಾವು ಗಂಜಿ ಮಾಡಿ ಮಡಕೆಗೆ ಟ್ರಾನ್ಸ್ಫರ್ ಮಾಡ್ಬಿಟ್ಟು ನಾವು ನೈಟ್ ಎತ್ತಿಟ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಇರುತ್ತೆ. ಸೊ ವಿತಿನ್ 7:30 ಮೈ ಮಾಮ್ ನಾವ್ ಇಷ್ಟೆಲ್ಲ ಕೊಟ್ಟು ಇದನ್ನೇ ಮೇನ್ ಕೋರ್ಸ್ ಕೊಟ್ಟಿರೋದು. ಹಾಲಂತೂ ದಿನ ಕೊಡ್ತೀವಿ ಅವ್ರಿಗೆ. ಅದು ಬಂದು ತೆಂಗಿನಕಾಯಿ ಹಾಲು 2 ದಿನ, 2 ದಿನ ಕಪ್ಪು ಎಳ್ಳಿನ ಹಾಲು, 2 ದಿನ ಈ ತರ ಎಲ್ಲ ಪ್ಲಾಂಟ್ ಬೇಸ್ಡ್ ಹಾಲುಗಳು. ಸೊ ಚೇಂಜ್ ಮಾಡ್ತಾ ಹೋಗೋದು. ಸೊ ಕಡಲೆ ಬೀಜದ ಹಾಲು, ನಾವು ಈ 3ಕ್ಕೆ ಸ್ಟಿಕ್ ಆನ್ ಇದ್ದೇವೆ. ಬಿಕಾಸ್ ನಮ್ ತಾಯಿ ಡಯಾಬಿಟಿಕ್ ಇರೋದ್ರಿಂದ ನಾವು ರಾಗಿ ಹಾಲು ಕೊಡ್ತಾ ಇಲ್ಲ, ಬಿಕಾಸ್ ಇಟ್ಸ್ ಅ ನ್ಯೂಟ್ರಲ್ ಗ್ರೇನ್. ಸೊ ಮಕ್ಳಿಗಾದ್ರೆ ನಾವು ರಾಗಿ ಹಾಲು ಕೊಡ್ಬೋದು. 7 ಡಿಫ್ರೆಂಟ್ಸ್ ಇವನ್ ನವಣೆಯಿಂದನೂ ಹಾಲು ತೆಗೆದ್ಬಿಟ್ಟು ಕೊಡ್ಬೋದು, ಹಾಗೆಲ್ಲ ಮಾಡ್ಬೋದು. ಬಟ್ ನಮ್ ತಾಯಿಗೆ ಶುಗರ್ ಪೇಷಂಟ್ ಇರೋದ್ರಿಂದ ವಿ ಸ್ಟಿಕ್ ಆನ್ ಟು ದಿಸ್ 3. ಸೊ ಇದನ್ನೇ ರಿಪೀಟ್ ಮಾಡ್ತಾ ಇದೀವಿ. ಸೊ ನಾವ್ ಅವ್ರಿಗೆ ಹಾಲು ಕೊಡೋದ್ ಮಿಸ್ ಮಾಡಿಲ್ಲ, ಮತ್ತೆ ಮಜ್ಜಿಗೆ ಕೊಡೋದ್ ಮಿಸ್ ಮಾಡಿಲ್ಲ. ಮಜ್ಜಿಗೆ ಇಸ್ ಬೆಸ್ಟ್. ಯಾಕೆಂತಂದ್ರೆ ನಮ್ ದೇಹಕ್ಕೆ ಮಜ್ಜಿಗೆ ತುಂಬಾನೇ ಇಂಪಾರ್ಟೆಂಟ್, ಪ್ರೋಬಯೋಟಿಕ್. ಸೇಮ್ ಅಂಬ್ಲಿ ಪ್ಲೇಸ್ ಹಿಯರ್. ಅಂಬ್ಲಿ ಇಸ್ ಆಲ್ಸೋ ಪ್ರೋಬಯೋಟಿಕ್. ನೋಡಿ, ಪ್ರೋಬಯೋಟಿಕ್ ನಮ್ಗೆ ಬೇಕೇ ಬೇಕು. ಅಂದ್ರೆ ನಮ್ಮ ಗಟ್ನ ಗುಡ್ ಬ್ಯಾಕ್ಟೀರಿಯಾಗೆ ಸೊ ಏನ್ ಅದಕ್ಕೆ ಸ್ಟ್ರೆಂಥನಿಂಗ್ ಕೊಡ್ಬೇಕು, ಅದು ಅಂಬ್ಲಿ ನಮ್ಗೆ ಮಜ್ಜಿಗೆ ವೈಟಲ್ ರೋಲ್ ಪ್ಲೇ ಮಾಡುತ್ತೆ. ಸೊ ಇದು ನಮ್ ತಾಯಿ ಜೀವನ ಬದುಕಿಸಿದೆ. ಅಂಬ್ಲಿ ಇಸ್ ಲೈಕ್ ಅಮೃತ. ಟೇಸ್ಟ್ ಏನು ಇರಲ್ಲ, ಯಾಕಂದ್ರೆ ಉಪ್ಪೇ ಇರಲ್ಲ ಅದ್ರಲ್ಲಿ ನಾವು ಹಾಕೊಂಡದ್ರಲ್ಲಿ. ಬಟ್ ಆದ್ರೆ ಅದು ಅಮೃತ ತರ ವರ್ಕ್ ಮಾಡಿದೆ. ಈಗಂತೂ ನಮ್ ಲೈಫ್ ಸ್ಟೈಲ್ ಹೆಂಗಾಗಿದೆ ಅಂದ್ರೆ 1 ಗ್ಲಾಸ್ ಅಂಬ್ಲಿ ಕಂಪಲ್ಸರಿ. ಇವಾಗ ಮನೇಲಿ ಕಾಯಿಲೆ ಇರೋರು ಇರ್ಲಿ ಇಲ್ಲದೇ ಇರೋರು ಇರ್ಲಿ, ಪ್ರತಿಯೊಬ್ರು ಅಂಬ್ಲಿ. ಕಾಲದವ್ರು ಶೇರ್ ಮಾಡಿದ್ರು ನೋಡಿ, ಕಾಯಿಲೆ ಇರೋದಂತೂ ಕಂಪಲ್ಸರಿ ಅಂಬ್ಲಿ ಕುಡಿಬೇಕು. ಕಾಯಿಲೆ ಇಲ್ದೇ ಇರೋ ಮಕ್ಳು ಸಹ, ಚಿಕ್ಕ ಮಕ್ಳು ಬೆಳವಣಿಗೆಗೂ ನೀವು ಅಂಬ್ಲಿನ ವಾರದಲ್ಲಿ 2 ದಿನ ಅಥವಾ 3 ದಿನ ಅವ್ರಿಗೆ ಕುಡಿಯೋ ಅಭ್ಯಾಸ ಮಾಡಿಸಿ. ಸೊ ಅವ್ರಿಗೆ ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗುತ್ತೆ. ಸೊ ರೋಗ ನಿರೋಧಕ ಶಕ್ತಿ ಚೆನ್ನಾಗಿತ್ತು ಅಂದ್ರೆ ಅವ್ರಿಗೆ ಮುಂದಿನ ಏನಾದ್ರೂ ಇನ್ಫೆಕ್ಷನ್ಸ್ ಇರ್ಬೋದು, ವೈರಸ್ ಏನೇ ಅಟ್ಯಾಕ್ ಆದ್ರೂ ಫೈಟ್ ಬ್ಯಾಕ್ ಮಾಡೋ ಅಂತ ಒಂದು ಕೆಪಾಸಿಟಿ ಬಾಡಿಗೆ ಇರುತ್ತೆ ಅಂತ ಹೇಳಿ. ಸೊ ಅದನ್ನ ನಾವು ಮಾಡ್ತಾ ಇದೀವಿ. ಮತ್ತೆ ಉಪ್ಪಿನಕಾಯಿ ಕಂಪಲ್ಸರಿ ತಿನ್ಬೇಕು ಅಂತ ಹೇಳಿದ್ರು. ಸೊ ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ಈ ಮೈಕ್ರೋಬಿಲ್ ಬ್ಯಾಲೆನ್ಸ್, ಸೊ ನಮ್ಗೆ ಏನ್ ಬ್ಯಾಲೆನ್ಸ್ ಇದೆ ನಮ್ಮ ಬಾಡಿನಲ್ಲಿ, ಹಾರ್ಮೋನಲ್ ಬ್ಯಾಲೆನ್ಸ್, ಅದೆಲ್ಲ ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಇರ್ಬೇಕು ಅಂದ್ರೆ ಉಪ್ಪಿನಕಾಯಿ ಸೇವನೆ ಬಹಳಷ್ಟು ಇಂಪಾರ್ಟೆಂಟ್. ಅಲ್ಲಿ ಅಂಬ್ಲಿ ಬಂತು, ಉಪ್ಪಿನಕಾಯಿ ಬಂತು, ಇದೇ ತರ ತರಕಾರಿ, ಅದಕ್ಕಿಂತ ರಿಸ್ಟ್ರಿಕ್ಷನ್ಸ್ ಇಲ್ಲ. ತರಕಾರಿ, ಪಲ್ಯಗಳು, ಸೊಪ್ಪು, ಇದೆಲ್ಲ ಇಂಪಾರ್ಟೆಂಟ್. ಬಟ್ ಮೇಜರ್ ಇಸ್ ಕಷಾಯ, ಗಾಣ ಆಯಿಲ್ ಅಂಡ್ ಅಂಬ್ಲಿ. ಇಷ್ಟು ನಮ್ಗೆ ತುಂಬಾ ತುಂಬಾ ಇಂಪಾರ್ಟೆಂಟ್. ಸೊ ಇಷ್ಟು ನಾವು ಮಿಸ್ ಮಾಡಿದಾರೆ ಮಾಡ್ಬೇಕು. ಇವಾಗ ನೋಡಿ, ಮುಂದೆ ಎಲ್ಲ ಮುಂಚೆ ನಾವು ತರಕಾರಿ ಜಾಸ್ತಿ ತಿಂದಿದೀವಿ, ಓಕೆನಾ, ಸೊಪ್ಪು ತರಕಾರಿ ತಿಂತಿದ್ವಿ. ಬಟ್ ಅದು ಕಾಯಿಲೆ ಬಂದಿದೆ ನಮ್ಗೆ. ಏನಕ್ಕೆ ಅಂತಂದ್ರೆ ಅವ್ರು ಹೇಳಿದ್ರು, ನಾವು ಒಬ್ರು ಕ್ವಶನ್ ಕೇಳಿದ್ರು, ಸರ್ ಈ ಫೈಬರ್ ಕಂಟೆಂಟ್ ಬಂದು ತರಕಾರಿನಲ್ಲೂ ಇದೆ ಮತ್ತೆ ಸೊಪ್ಪಲ್ಲೂ ಇದೆಯಲ್ಲ, ನಾನ್ ಯಾಕೆ ಸಿರಿಧಾನ್ಯನೇ ತಿನ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಅವ್ರು ಉತ್ತರ ಏನ್ ಕೊಟ್ರು ಗೊತ್ತಾ? ನೋಡಿ, 1 kg ನೀವು ಏನಂತಾರೆ, ಇವಾಗ ನಾವು ಸಿರಿಧಾನ್ಯನ ಒಂದು 100 ಗ್ರಾಮ್ ಏನ್ ತಿನ್ಬಿಟ್ಟು ನಮ್ಗೆ ಫೈಬರ್ ಕಂಟೆಂಟ್ ನಮ್ ದಿನಕ್ಕೆ ಏನ್ ಬೇಕು ನಮ್ಗೆ ಏನ್ ಸಿಗುತ್ತೆ,
ನಾವು 3 kg ಸೊಪ್ಪುಗಳು ತಿನ್ಬೇಕಂತೆ. ಒಬ್ಬ ಮನುಷ್ಯ ದಿನಕ್ಕೆ ಏನ್ ಫೈಬರ್ ಕಂಟೆಂಟ್ ಬೇಕೋ ಅದನ್ನ ನಮ್ಗೆ ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಬೇಕು ಅಂದ್ರೆ ನಾವು 3 kg ಸೊಪ್ಪು ತಿನ್ಬೇಕು. ಸಾಧ್ಯನಾ? ಅದೇ ನಾವು 100 ಗ್ರಾಮ್ ಸಿರಿಧಾನ್ಯ ತಿಂದ್ರೆ ನಮ್ಗೆ ಏನ್ ಫೈಬರ್ ಕಂಟೆಂಟ್ ಬೇಕು ನಮ್ ಬಾಡಿಗೆ ಅದ್ ನಮ್ಗೆ ಸಿಕ್ಬಿಡುತ್ತಂತೆ. ಸೊ ಇದು ಇಂಬ್ಯಾಲೆನ್ಸ್ ಆಗಿದೆ. ಸೊಪ್ಪು ತಿಂದಾಗ ನಮ್ಗೆ ಫೈಬರ್ ಕಂಟೆಂಟ್ ಸಿಕ್ಕಿದೆ, ಆದ್ರೆ ಕಮ್ಮಿ ಸಿಕ್ಕಿದೆ. ನಮ್ಗೆ ಎಷ್ಟು ಸಫಿಶಿಯಂಟ್ ಬೇಕೋ ಆ ದಿನಕ್ಕೆ ಅಷ್ಟು ಸಿಕ್ಕಿಲ್ಲ. ತರಕಾರಿನೂ ಅಷ್ಟೇನೆ, 3 kg ಒಂದು ತರಕಾರಿ ತಿನ್ಬೇಕಂತೆ. ಸೊ ಅದು ಹೇಗ್ ಸಾಧ್ಯ ಅಷ್ಟು ತಿನ್ಲಿಕ್ಕೆ? ನಾವು ತಗೊಂಬರೋದೇ ಒಂದು ಅರ್ಧ kg ತರಕಾರಿನಲ್ಲಿ ಇಡೀ ಮನೆಯವ್ರು ತಿಂತೀವಿ. ಸೊ ಅಲ್ಲಿ ನಮ್ಗೆ ಡಿಫಿಷಿಯನ್ಸಿ ಬಂತು. ಇವಾಗ ನೋಡಿ, ತರಕಾರಿ ಕ್ಲೀನಾಗಿ ತಿನ್ನೋರ್ಗು ಕಾಯಿಲೆ ಬಂದಿದೆ, ಸೊಪ್ಪು ತಿನ್ನೋರ್ಗು ಕಾಯಿಲೆ ಬಂದಿದೆ. ಎಲ್ಲಿ ಅಂದ್ರೆ ನಾವು ಸಿರಿಧಾನ್ಯಗಳನ್ನ ಮರ್ತು ಬಿಟ್ಟಿದ್ವಿ, ಅದು ನಮ್ಮ ತಟ್ಟೆನಲ್ಲಿ ಇರ್ಲಿಲ್ಲ. ಆದ್ರಿಂದ ಈಗ ನಾವು ಸೊಪ್ಪು ತರಕಾರಿ ತಿಂತ ಸಿರಿಧಾನ್ಯ ಜೊತೆ ತಿಂದ್ರೆ ಎಲ್ಲ ಬ್ಯಾಲೆನ್ಸ್ ಇರತ್ತೆ. ಏನು ಅಂದ್ರೆ ಈ ಅಕ್ಕಿ ಗೋಧಿನ ಬಿಡ್ಬೇಕು, ಹಾಲ್ನ ಬಿಡ್ಬೇಕು. ಇಷ್ಟು ಬಿಟ್ಟು ಈ ರೀತಿ ಶಿಫ್ಟ್ ಆದ್ರೆ ಅನ್ನ ಸಿರಿಧಾನ್ಯಗಳಿಂದನೇ ಮಾಡ್ಕೊಳ್ಬಹುದು. ಓಕೆನಾ? ಸೊ ಚಪಾತಿ ಸಿರಿಧಾನ್ಯಗಳಿಂದನೇ ಮಾಡ್ಕೊಳ್ಬಹುದು. ಹಾಲು ಈ ತರ ಪ್ಲಾಂಟ್ ಬೇಸ್ಡ್ ಇಂದ ನಾವು ಹಾಲು ತಯಾರಿಸ್ಕೊಂಡು ಏನೇನ್ ಹಾಲಿಂದ ನಾವ್ ಏನೇನ್ ಪದಾರ್ಥ ಮಾಡ್ಕೊಳ್ಬಹುದು, ಏನೇನ್ ನಾವು ತಿಂತೀವಿ, ಕಾಫಿ ಟೀ ಆ ರೀತಿ ಅದನ್ನ ನಾವು ಮಾಡ್ಕೊಳ್ಬಹುದು. ಕಾಫಿ ಟೀ ಅಂದ್ರೆ ಕಾಫಿ ಟೀ ಪ್ಲಾಂಟ್, ಅದು ಅಗೇನ್ ದಟ್ ಈಸ್ ಆಲ್ಸೋ ಕಾಸಿಂಗ್ ಡ್ಯಾಮೇಜ್ ಟು ನೇಚರ್. ಈ ಕಾಫಿ ಪ್ಲಾಂಟ್, ಕಾಫಿ ಬೆಳೆಯೋದ್ರಿಂದ, ಟೀ ಬೆಳೆಯೋದ್ರಿಂದ ಅದನ್ನು ಸಹ ತುಂಬಾನೇ ನೀರ್ನ ತಗೊಳತ್ತಂತೆ ಭೂಮಿಯಿಂದ. ಸೊ ಬತ್ತೋಗೋಕೆ ಕಾರಣ, ಭೂಮಿ ಅಂತರ್ಜಲ ಬತ್ತೋಗ್ಲಿಕ್ಕೆ ಕಾರಣ ಬಂದು ಕಾಫಿ ಬೆಳೆಯೋದು, ಟೀ ಬೆಳೆಯೋದು, ಶುಗರ್ ಕೇನ್ ಬೆಳೆಯೋದು, ಮಾಂಸ ಬೆಳೆಯೋದು. ಈ ಕೋಳಿ ಇರ್ಬೋದು, ಅದು ಯಾವ್ಯಾವ ವೆರೈಟಿ ಇರ್ಬೋದು, ಅದು ಯಾವ್ದೇ ಇರ್ಬೋದು, ಅದು ಫಿಶ್ ಇರ್ಬೋದು, ಎನಿಥಿಂಗ್. ಸೊ ಅದನ್ನ ಮತ್ತೆ ಈ ಹಾಲು ಉತ್ಪಾದನೆ ಜಾಸ್ತಿ ಮಾಡ್ಕೊಂಡಿರೋದು, ಇದು ಎಲ್ಲನೂ ನಮ್ಮ ನೇಚರ್ನ ಡ್ಯಾಮೇಜ್ ಮಾಡುವಂತ ಒಂದು ಕೆಲಸ ನಾವು ಸೈಲೆಂಟ್ ಆಗಿದ್ದು ನಾವು ಸಪೋರ್ಟ್ ಮಾಡ್ತಾ ಇದೀವಿ. ಸೊ ಈಗ ನಾವೊಂದು ಪಾಸ್ ತಗೊಂಡು, ಓಕೆ ನಾನು ಹಾಲು ಕುಡಿತೀನಿ, ತೆಂಗಿನಕಾಯಿ ಅಂದ್ರೆ ಇತ್ತ ಪ್ಲಾಂಟ್ ಬೇಸ್ಡ್ ಕುಡಿತೀನಿ, ಐ ವಿಲ್ ನಾಟ್ ಡ್ರಿಂಕ್ ದಿಸ್ ಅಂತಂದ್ರೆ ಅವಾಗ ಏನಾಗುತ್ತೆ, ಪ್ರತಿಯೊಬ್ರು ನಾವ್ ಯಾರನ್ನೂ ಹೊರಗಡೆ 2 ತರ ಪೀಪಲ್ ಇರ್ತಾರೆ. ಒಂದು, ನಮ್ ಮನೇನ ನಾವ್ ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಇರಲ್ಲ, ನನ್ ನೋಡ್ಕೊಂತೀನಿ, ನನ್ ಮನೆ ನೋಡ್ಕೊಳ್ತೀನಿ ಅಂತಂತಾರೆ. ಸಮಾಜಕ್ಕೆ ಮಾಡಕ್ಕೆ ಅಷ್ಟು ದೆಲ್ ಬಿ ಬಿಸಿ ಇನ್ ದೇರ್ ವರ್ಕ್, ಅಂದ್ರೆ ಫ್ಯಾಮಿಲಿ ರಿಲೇಟೆಡ್. ಸೊ ಎಲ್ಲರೂ ಮಾಡೋದಿಲ್ಲ. ಓಕೆ, ಅಟ್ ಲೀಸ್ಟ್ ಪ್ರತಿಯೊಬ್ರು ನಾವ್ ನಮ್ಮ ಮನೇಲೆ ಮಾಡ್ಬಿಟ್ರು ಆಟೋಮ್ಯಾಟಿಕ್ಲಿ ಡಿಮಾಂಡ್ ಕಮ್ಮಿ ಆಗೋಗುತ್ತೆ. ಸೊ ದೇ ವಿಲ್ ಕ್ಲೋಸ್ ದೇರ್ ಬಿಸ್ನೆಸ್. ಇಟ್ಸ್ ಲೈಕ್ ದಟ್. ಸೊ ಅವ್ರೇನು ನಮ್ಗೆ ಹೆಲ್ತ್ ಹಾಳು ಮಾಡ್ಬೇಕು ಅಂತ ಮಾಡ್ತಿಲ್ಲ, ಬಿಸ್ನೆಸ್ ಆಗ್ತಿದ್ಯಾ ಸೇಲ್ ಮಾಡ್ತಾನೆ ಇರ್ತಾರೆ. ಸೊ ಇಲ್ಲಿ ನಾವು ಹುಷಾರಾಗ್ಬೇಕು. ಬಟ್ ನಾವೇನ್ ಮಾಡ್ತಿದೀವಿ, ಎಲ್ಲರಿಗೂ ಸಿಗ್ತಾ ಇದೆಯಾ ತಗೊಳ್ಳೋಣ, ಯಾವಾಗ ಸ್ಟಾಪ್ ಆಗುತ್ತಾ ಅವಾಗ ನಾವು ಶಿಫ್ಟ್ ಆಗೋಣ ಅಂತ ಆ ಮೈಂಡ್ ಸೆಟ್ ಇದ್ರೆ ಇಟ್ ವೋಂಟ್ ಸ್ಟಾಪ್. ಸೊ ನಮಗ್ ಬರ್ಬೇಕು, ಓಕೆ ಈ ಪದಾರ್ಥಗಳು ಡ್ಯಾಮೇಜ್ ಮಾಡುತ್ತೆ, ಎಲ್ಲರಿಗೂ ಆರೋಗ್ಯ ಬೇಕು, ಬಟ್ ಯಾರನ್ನು ಕರೆಕ್ಟ್ ಆಗಿ ಆರೋಗ್ಯಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾ ಇಲ್ಲ, ಅದು ಬೇಜಾರಿದೆ. ನಾನು ತುಂಬಾನೇ ಎಪಿಸೋಡ್ಸ್ ನೋಡ್ತೀನಿ, ಬೇರೆ ಬೇರೆ ಎಷ್ಟೊಂದು ಪ್ರೋಗ್ರಾಮ್ಸ್ ನಡೆಯುತ್ತೆ, ಟಿವಿನಲ್ಲೂ ತುಂಬಾನೇ ಮಾತಾಡ್ತಾರೆ. ಬಟ್ ರಿಯಲ್ ಏನಿದೆ ಅದ್ರ ಬಗ್ಗೆ ಯಾರು ಕೋರ್ ಅಂದ್ರೆ ಏನಂತಾರೆ, ಗೊಬ್ಬರ ಕರೆಕ್ಟ್ ಹಾಕ್ಬೇಕಲ್ಲ. ಸೊ ನಾವೇನ್ ಮಾಡ್ತೀವಿ, ಒಂದ್ ಗಿಡಕ್ಕೆ ಏನಾದ್ರು ರೋಗ ಬಂದಿದೆ ಅಂದ್ರೆ ಮೇಲ್ ಕಟ್ ಮಾಡಿ ಅದನ್ನ ಟ್ರಿಮ್ ಮಾಡಿ ತೊಳೆದ್ರೆ ಆಗಲ್ಲ. ಅದೇನು ಮೇಜರ್ ಡ್ಯಾಮೇಜ್ ಇದೆ, ನಾವು ಬುಡಾನ ಗಟ್ಟಿ ಮಾಡಿದ್ರೆ ಸೊ ಇನ್ನ ಬೆಳೆಯೋ ಚಿಗುರು ಇರ್ಬೋದು, ಹಣ್ಣು ಇರ್ಬೋದು, ಎಲ್ಲ ನಾವು ಫ್ರೂಟ್ಫುಲ್ ಆಗಿ ಸಿಗುತ್ತೆ. ನಾವು ಅಲ್ಲಿ ಫೋಕಸ್ ಮಾಡ್ಬೇಕು. ಕಾದರ್ ಚೆನ್ನಾಗಿ ಹೇಳಿದ್ರು, ನೋಡಿ ಈ 14 ಐಟಮ್ ಏನ್ ತಿನ್ಬಾರ್ದು ಅಂತ ಹೇಳಿದಾರಲ್ಲ ಅದನ್ನೆಲ್ಲ ಬಿಟ್ಬಿಡಿ. ಮತ್ತೆ ತಿನ್ನುವಂಥದ್ದು ಸಿರಿಧಾನ್ಯಗಳನ್ನ ಯೂಸ್ ಮಾಡಿ, ಗಾಣದ ಎಣ್ಣೆ ಯೂಸ್ ಮಾಡಿ, ಕಷಾಯ ಕುಡೀರಿ, ಟೀ ಕಾಫಿಗಳನ್ನ ಬಿಟ್ಬಿಡಿ, ನಾನ್ ವೆಜ್ ತಿನ್ನೋದನ್ನ ಬಿಡಿ, ಈ ಸೋಯಾಬೀನ್ ನ ತಿನ್ನದ್ ಬಿಡಿ, ಅದು ಕಾಸಸ್ ಕ್ಯಾನ್ಸರ್. ಆ ರೀತಿ ಚಾಕ್ಲೇಟ್ ನ ತಿನ್ನದ್ ಬಿಡಿ. ಅದ್ರಲ್ಲಿ 100 ಗ್ರಾಮ್ ಚಾಕ್ಲೇಟ್ ತಿಂತೀವಿ ಅಂದ್ರೆ 19 ಜಿರಳೆ ಕಂಪಲ್ಸರಿ ಮಿಕ್ಸ್ ಆಗಿರತ್ತೆ. ಸೊ ಇಟ್ ಕಾಸಸ್ ಆಸ್ತಮಾ. ಇದನ್ನ ತಿನ್ನೋದ್ರಿಂದ ಮಕ್ಕಳಿಗೆ ತೊಂದರೆ ಆಗತ್ತೆ. ಬಟ್ ಆದ್ರೂ ನಾವ್ ಏನ್ ಮಾಡ್ತಿದೀವಿ, ಪ್ರತಿಯೊಂದು ಬರ್ತ್ಡೇ ಫಂಕ್ಷನ್ಗೆ ಕೇಕ್. ವಾಟ್ ಇಸ್ ಕೇಕ್ ಅಂತ ಹೇಳಿದ್ರು. ನೀವು ಬರ್ತ್ಡೇ ಏನಕ್ ಮಾಡ್ತಿದೀವಿ, ಆ ನಮ್ ಮಗುಗೆ ಒಳ್ಳೆ ಆಶೀರ್ವಾದ ಸಿಗ್ಲಿ, ಆಯಸ್ಸು ವೃದ್ಧಿ ಆಗ್ಲಿ, 100 ಕಾಲ ಚೆನ್ನಾಗಿರ್ಲಿ ಅಂತ ನಮ್ಮ ಆಶೀರ್ವಾದ ಯಾವಾಗ್ಲೂ ಚೆನ್ನಾಗೇ ಇರತ್ತೆ. ಆದ್ರೆ ನಾವ್ ಮಾಡೋ ಕೆಲ್ಸ ಚೆನ್ನಾಗಿದ್ಯಾ? ಸೊ ನಮ್ ಆಶೀರ್ವಾದಕ್ಕೂ ನಾವು ಮಾಡ್ತಾ ಇರೋ ಒಂದು ಪ್ರತಿಯೊಂದು ಕೆಲ್ಸಕ್ಕೂ ಲಿಂಕ್ ಇದೆಯಾ? ಇಲ್ಲಿ ಖಂಡಿತ ಲಿಂಕ್ ಮಿಸ್ ಆಗ್ತಾ ಇದೆ. ನಾವು ಒಂದು ಪ್ರೀತಿನ ಬೇರೆ ರೀತಿನಲ್ಲಿ ತೋರಿಸ್ತಾ ಇದೀವಿ. ಆ ಕೇಕ್ ಹೆಂಗ್ರಿಂದ ಮಾಡಿರ್ತಾರೆ, ದೇರ್ ಇಸ್ ಅ ಮೈದಾ, ಶುಗರ್, butter and chocolate again came here,
ಅಂಡ್ ಅಗೇನ್ ಲೈಕ್ ಅದರ್ ಥಿಂಗ್ಸ್ ಆಲ್ಸೋ. ಓಕೆ, ಬೇಕಿಂಗ್ ಸೋಡಾ, ಯಾವ ಪದಾರ್ಥ ಇದ್ರಲ್ಲಿ ಕರೆಕ್ಟ್ ಇದೆ, ನಾವ್ ಹೆಂಗೆ ನಮ್ಮ ಮಗುಗೆ ಆಯಸ್ ಚೆನ್ನಾಗಿರ್ಲಿ ಅಂತ ಅದನ್ನ ಕಟ್ ಮಾಡಿ ಬಾಯಿಗೆ ಇಡ್ಲಿಕ್ಕೆ ನಮ್ ಮನ್ಸ್ ಬರ್ಬೇಕು ಅಂತ ನಾವ್ ಒಂಚೂರು ಯೋಚನೆ ಮಾಡ್ಬೇಕಿಲ್ಲಿ. ಯಾವ ಒಂದು ಪದಾರ್ಥನೂ ಸರಿ ಇಲ್ಲ. ಸೊ ಹೆಂಗೆ ನಾವು ಆಶೀರ್ವಾದ ಮಾಡಕ್ಕಾಗತ್ತೆ ಮಗು ಆರೋಗ್ಯವಾಗಿ 100 ವರ್ಷ ಚೆನ್ನಾಗಿರ್ಲಿ ಅಂತ? ಸೊ ಹೇಳೋದು ಒಂದು, ನಾವು ಮಾಡೋದೊಂದು ಮಾಡ್ತಾ ಇದೀವಿ. ಯಾರು ಇದನ್ನ ಸರಿ ಮಾಡ್ಬೇಕು? ಬಂದ್ ಬೇರೆಯವ್ರು ಮಾಡ್ತಾರ, ನಾವೇ ಮಾಡ್ಬೇಕು. ನಮ್ಮ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು. ಓಕೆ, ಮಕ್ಳು ಆ ರೀತಿಗೆ ಏನ್ ಅದನ್ನ ಕಾಂಪನ್ಸೇಟ್ ಹೇಗ್ ಮಾಡ್ಬೋದು ಅಂತ ಸ್ವಲ್ಪ ಕ್ರಿಯೇಟಿವ್ ಆಗಿ ಚೆನ್ನಾಗಿ ಯೋಚನೆ ಮಾಡಿ ಆ ಪ್ಲೇಸ್ಗೆ ಇದನ್ನೆಲ್ಲ ಮಾಡ್ದೇನೆ ಮಾಡೋ ತರ. ಈಗ ನಾವು ಓವನ್ ಅಲ್ಲಿ ಬೇಕ್ ಮಾಡ್ತೀವಿ ಅಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತು, ಬಟ್ ಸ್ಟಿಲ್ ವಿ ಡೂ. ಆ ಟೇಸ್ಟ್ಗೋ, ಅದ್ ನೋಡೋಕ್ ಅಟ್ರಾಕ್ಟಿವ್ಗೋ. ಸೊ ಅದನ್ನೆಲ್ಲ ಯಾರು ಅದನ್ನ ಮಕ್ಕಳಿಗಂತೂ ಇಷ್ಟ ಆಗೇ ಆಗತ್ತೆ. ಬಟ್ ತಂದೆ ತಾಯಿ ರೋಲ್ ಏನಿಲ್ಲಿ ನಮ್ದು? ನಮ್ ಜವಾಬ್ದಾರಿ ಅಲ್ಲ, ದೇವ್ರು ಕೊಟ್ಟಿರೋದು ನಮ್ ಜವಾಬ್ದಾರಿ. ಅವ್ರನ್ನ ಬೆಳೆಸಿ ದೊಡ್ಡವ್ರು ಮಾಡೋರ್ಗು ಕರೆಕ್ಟ್ ಇನ್ಫಾರ್ಮೇಶನ್ ಕೊಟ್ಟು ಕರೆಕ್ಟ್ ಅವ್ರಿಗೆ ಸಂಸ್ಕಾರ ಕೊಟ್ರೆ ಅವ್ರು ಈ ತರ ತಪ್ಪುಗಳು ಮಾಡಲ್ಲ. ಸೊ ನಾವ್ ಮಾಡಿಸ್ಬಿಡ್ತೀವಿ. ಆಮೇಲಿಂದ ಆರೋಗ್ಯ ಕೆಡ್ತು ಅಂತ ಹೇಳಿ ಅಳೋದ್ರಿಂದ ಅಥವಾ ಕಳ್ಕೊಂಡಾಗ ಏನು ವ್ಯರ್ಥ ಅಂತ ಅಂತೀನಿ ನಾನು. ಸೊ ಏನು ಯೂಸ್ ಇಲ್ಲ. ಸೊ ಇಂತಿಂತ ತಪ್ಪುಗಳನ್ನ ನಾವ್ ಮಾಡ್ತಾ ಇದೀವಿ. ಒಂದು ನಮಗ್ ಗೊತ್ತಿದ್ದು ಮಾಡ್ತಾ ಇದೀವಿ, ಒಂದು ನಮ್ಗೆ ಗೊತ್ತಾದ್ಮೇಲೂ ಓಕೆ ಇದು ನಡೀತಿದೆ ಹೀಗೇನೆ ಅಂತ ಒಂದು ಉಡಾಫೆಯಿಂದ ಮಾಡ್ತಾ ಇದೀವಿ. ದಯವಿಟ್ಟು ನಾವ್ ಇದನ್ನ ಮಾಡೋದ್ ಬೇಡ. ಸೊ ಚೇಂಜ್ ಮಾಡ್ಕೊಂಡ್ರೆ ಆಗತ್ತೆ. ಅದೇ ಸೆಲೆಬ್ರೇಷನ್, you give your best to your child, whatever you're planning, big party, everything you do it, but do it in ಸಿರಿಧಾನ್ಯ. do it in they made it. ಸೊ ಒಬ್ರು ಅಂದ್ರೆ ಜೋಳದ ಹಿಟ್ಟಿಂದ ಕೇಕ್ ಮಾಡಿದ್ದಾರೆ. ಸೊ ಈ ರೀತಿ ಸಮಥಿಂಗ್ ಟ್ರೈ ಡಿಫ್ರೆಂಟ್. ಅವ್ರಿಗೆ ಅದು ಚೆನ್ನಾಗೂ ಅನ್ಸ್ಬೇಕು. ಇವಾಗ ಕೇಕ್ ಅಂದ್ರೆ ಕೇಕ್ ಇಲ್ಲ ಅಂದ್ರೆ ಬರ್ತಡೇ ಇಲ್ಲ ಅನ್ನೋ ತರ ಆಗೋಗಿದೆ. ಸೊ ಅದನ್ನ ಹೇಗ್ ನಾವು ಅದು ಇಟ್ಸ್ ಲಿಟಲ್ ಚಾಲೆಂಜಿಂಗ್, ಬಟ್ ಮಾಡ್ಬೋದು. ಟ್ರೈ ಮಾಡಿದ್ರೆ, ಅವೇರ್ನೆಸ್ ಕೊಟ್ಟು ಟ್ರೈ ಮಾಡಿದ್ರೆ ಖಂಡಿತ ಆಗತ್ತೆ. ಆ ಬರ್ತ್ಡೇ ಪಾರ್ಟಿನಲ್ಲೂ ಈಗಂತೂ ಹೊಸ ಟ್ರೆಂಡ್ ಎಲ್ಲ ಪ್ಲಾಸ್ಟಿಕ್ ಏರ್ ಬಲೂನ್ಸ್ ಎಲ್ಲ ಹಾಕ್ತಾರೆ. ಸೊ ಒಂದು ಪ್ಲಾಸ್ಟಿಕ್ ಇಂದ ಅದನ್ನ ಒಂದ್ಸಲಿ ಕ್ರಿಯೇಟ್ ಮಾಡಿ 100 ವರ್ಷ ಬೇಕು ಡಿಸಪಿಯರ್ ಆಗುತ್ತೆ ಅಂತಂದ್ರೆ, ಸೊ ಇಂಡೈರೆಕ್ಟ್ಲಿ ವಾಟ್ ವಿ ಆರ್ ಟೀಚಿಂಗ್. ಇವತ್ ನಾವ್ ಈ ಮಕ್ಳು ಹಿಂಗ್ ಟೀಚ್ ಮಾಡಿದ್ರೆ ನೆಕ್ಸ್ಟ್ ಆ ಮಕ್ಳು ಏನ್ ಕಲಿತಾರೆ? ಅವ್ರು ಇದಕ್ಕಿಂತ ಜಾಸ್ತಿ ಮಾಡ್ತಾರೆ, ಬಟ್ ಅದರಿಂದ ಅವ್ರಿಗೆ ತೊಂದ್ರೆನೆ. ಇವತ್ ಕೋವಿಡ್ ಏನ್ ಸಿವಿಯರಿಟಿ ಬಂದಿದೆ, ನೆಕ್ಸ್ಟ್ ಏನು ವೈರಸ್ ಬಂದ್ರೆ ಇದಕ್ಕಿಂತ ಜಾಸ್ತಿ ಡ್ಯಾಮೇಜ್ ಮಾಡ್ಬೋದು. ನಾವಿರಲ್ಲ ಇರ್ಬೋದು, ಬಟ್ ನಮ್ಮ ಮಕ್ಕಳೇ ತೊಂದ್ರೆ ಸಿಕ್ಕಾಕೊಳ್ತಾರಲ್ಲ. ಸೊ ಇಲ್ಲಿ ನಾವು ಪ್ರಕೃತಿನ ಕಾಪಾಡೋದು ಬಹಳಷ್ಟು ಇಂಪಾರ್ಟೆಂಟ್ ಇದೆ, ಬಿಕಾಸ್ ವಿ ಆರ್ ಡೈರೆಕ್ಟ್ಲಿ ಕನೆಕ್ಟೆಡ್ ಟು ನೇಚರ್. ಸೊ ನೇಚರೇ ಮೇನ್ ನಮ್ಗೆ, ಇದು ಮೇನ್ ಮನೆ ಅನ್ನೋದವ. ಸೊ ನಾವು ನೇಚರ್ನ ಜೊತೆ ಕನೆಕ್ಟೆಡ್ ಇದ್ರೆ ಸೊ ನಮ್ಗೆ ಆರೋಗ್ಯ ಆಟೋಮ್ಯಾಟಿಕ್ ಆಗಿರುತ್ತೆ, ನಮ್ ಮುಂದಿನ ಪೀಳಿಗೆನೂ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಾನು ಹೇಳೋದ್ ನಿಮ್ಗೆ ಇಷ್ಟೇ, ಸಿರಿಧಾನ್ಯಗಳನ್ನ ಬಳಕೆ ಮಾಡಿ, ಕಷಾಯಗಳನ್ನ ಕುಡೀರಿ, ಗಾಣದ ಎಣ್ಣೆನ ಯೂಸ್ ಮಾಡಿ, ಹಾಲು ಬಂದು ಈ ಪ್ಲಾಂಟ್ ಬೇಸ್ಡ್ ಹಾಲುಗಳಿಗೆ ಶಿಫ್ಟ್ ಆಗಿ, ನಾನ್ ವೆಜ್ಗಳನ್ನ ತಿನ್ಬೇಡಿ ದಯವಿಟ್ಟು, ಮತ್ತೆ ಹಸು ಹಾಲನ್ನ ಕುಡಿಬೇಡಿ. ಬೆಲ್ಲ ಬಂದು ತಾಟಿ ಬೆಲ್ಲನ ಯೂಸ್ ಮಾಡಿ. ಈವನ್ ದೋ ಆರ್ಗ್ಯಾನಿಕ್ ಅಂತ ಹೇಳಿದ್ರು ಶುಗರ್ ಕೇನ್ ಬೆಲ್ಲನ ದಯವಿಟ್ಟು ಮುಟ್ಬೇಡಿ, ಬಿಕಾಸ್ ಅದು ಸಹ ನಮ್ನ ಡಯಾಬಿಟಿಕ್ ಮಾಡತ್ತಂತೆ ನೋಡಿ. ಸೊ ಅದ್ರ ಬಗ್ಗೆನೂ ವಿಡಿಯೋ ಇದೆ, ನೀವು ಡಾಕ್ಟರ್ ಖಾದರ್ ಅಂತ ಹಾಕಿ ಶುಗರ್ ಕೇನ್ ಬಗ್ಗೆ ವಿಷಯ ತಿಳ್ಕೊಳ್ಳಿ. ಡೀಪ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅಂಡ್ ಇಟ್ಸ್ ವೆರಿ ವೆರಿ ಇನ್ಫಾರ್ಮೇಟಿವ್, ಐ ಓಪನಿಂಗ್ ಮೆಸೇಜ್. ಓಕೆ ಹೀಗಿದ್ಯಾ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಹೇಳಿದ್ದಾರೆ. ಇನ್ನ ಯಾವ್ಯಾವ ಪದಾರ್ಥ ತಿನ್ಬಾರ್ದು ಅಂತ, ಮತ್ತೆ ಹಣ್ಣುಗಳನ್ನೂ ಅಷ್ಟೇ ಸೀಸನಲ್ ಫ್ರೂಟ್ ನ ತಿನ್ನೋ ತರ, ಕೆಮಿಕಲ್ ಜಾಸ್ತಿ ಇಲ್ದೇ ಇರೋದು, ಪ್ರೋಸೆಸ್ ಫುಡ್ ನ ಕಮ್ಮಿ ಮಾಡೋದು, ಪನ್ನೀರ್ ಮುಟ್ಲೇಬಾರ್ದಂತೆ. ಹಾಲು ಮತ್ತೆ ಪನ್ನೀರ್ ಸಹ ತಿನ್ಕೂಡ್ದು, ಇಟ್ ಈಸ್ ಡೇಂಜರಸ್. ನೋಡಿ, ಚೀಸ್ ಬಂದು ಒಳ್ಳೇದು, ಬಟ್ ಆದ್ರೆ ಯಾವಾಗ ಚೀಸ್ ಒಳ್ಳೇದು? ನ್ಯಾಚುರಲ್ ಚೀಸ್ ಬಂದು 5 ವರ್ಷ ಬೇಕಂತೆ ಚೀಸ್ ಆಗಕ್ಕೆ. ಹಾಲಿಂದ ಚೀಸ್ ಆಗ್ಲಿಕ್ಕೆ ಇಟ್ ಟೇಕ್ಸ್ 5 years. ಈಗ ಇಂಡಸ್ಟ್ರಿ ಅವರು ವಿತಿನ್ 2 days ದೇ ಪ್ರಿಪೇರಿಂಗ್ ಚೀಸ್. ನಾವೇನ್ ಪಿಜ್ಜಾ ಎಲ್ಲ ತಿಂತೀವಿ, ಅದ್ರ ಮೇಲೆ ಏನ್ ಚೀಸ್ ಇಷ್ಟಪಟ್ಟು ಮಕ್ಕಳು ಸಹ ತಿಂತಾರೆ, ಇಟ್ಸ್ ಕಂಪ್ಲೀಟ್ಲಿ ಕೆಮಿಕಲ್. ಸೊ ಸ್ವಲ್ಪ ನಾವು ಯೋಚನೆ ಮಾಡ್ಬೇಕು. ನಮ್ ಕಂಟ್ರೋಲ್ ಇರೋದು ಬರೀ ಕಣ್ಣು ಮತ್ತೆ ನಾಲ್ಗೆಲಿ ಇರೋವರೆಗೂ. ಒಂದ್ಸಲಿ ಗಂಟ್ಲಿಗೆ ಹೋದ್ಮೇಲೆ ಕಷ್ಟ, ಅದನ್ನ ಕಕ್ಕಕ್ಕೂ ಕಷ್ಟ, ಹೊಟ್ಟೆಯಿಂದ ತೆಗ್ಲಿಕ್ಕೂ ಕಷ್ಟ. ಸೊ ಅದರಿಂದ ನಮ್ಗೆ ಕಂಟ್ರೋಲ್ ಸಿಗಲ್ಲ. ಸೊ ದಯವಿಟ್ಟು ನಾಲೆಜ್ ತಗೊಳ್ಳೋಣ. ಒಂದೊಂದು ಪದಾರ್ಥ ಏನೇನ್ ತಿಂತಿದೀವಿ, ಎಷ್ಟು ಮಟ್ಟಿಗೆ ನಮ್ಗೆ ಆರೋಗ್ಯ ಸಿಗ್ತಾ ಇಲ್ಲ ಅಂದ್ರೆ ಸ್ಟಾಪ್ ಮಾಡಿ ಆರೋಗ್ಯ ಕಡೆ ಮುಂದುವರಿಯೋಣ. ಅದ್ರ ಜೊತೆಗೆ ಏನಂತಾರೆ, ನೇಚರ್ಗೆ ಡ್ಯಾಮೇಜ್ ಆಗುವಂತ ಪದಾರ್ಥನ ಖಂಡಿತ ಯೂಸ್ ಮಾಡ್ದಿರ ಸ್ಟಾಪ್ ಮಾಡೋಣ. ಟೀ ಕಾಫಿ ಕುಡಿಲಿಲ್ಲ ಅಂದ್ರೆ ಏನಾಗತ್ತೆ? ಕಷ್ಟ ಆಗತ್ತ. ಸೊ ಅದರಿಂದ ನಮ್ಗೆ ಏನೇನ್ ಅಡ್ಡ ಪರಿಣಾಮ ಅಂತಾನು ನಿಮ್ಗೆ ಹೇಳಿದೀನಿ. ಸೊ ಅದನ್ನ ಕಾಂಪನ್ಸೇಟ್ ಹೇಗ್ ಮಾಡ್ಕೊಳ್ಬಹುದು ಅಂತಾನು ಡಾಕ್ಟರ್ ಖಾದರ್ ಅವರು ಕಾಬಲ್ ಕಡ್ಲೆಕಾಳಿಂದ ಕಾಫಿ ಪೌಡರ್ ಮಾಡ್ಕೊಂಡು, ಯಾರು ಕಾಫಿ ಕುಡಿಲೇಬೇಕು ಅನ್ನೋರ್ಗೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ.
ಹಸು ಹಾಲು ಜಾಗದಲ್ಲಿ ತೆಂಗಿನಕಾಯಿ ಹಾಲು, ಸಕ್ಕರೆ ಜಾಗದಲ್ಲಿ ತಾಟಿ ಬೆಲ್ಲ, ಈ ಕಾಫಿ ಪೌಡರ್ ಜಾಗದಲ್ಲಿ ಕಾಬೂಲ್ ಕಡ್ಲೆಕಾಳ್ದು ಪೌಡರ್ ಯೂಸ್ ಮಾಡ್ಕೊಂಡು ಕಾಫಿ ಮಾಡ್ಕೊಳ್ಬಹುದು. ಯಾರು ಕುಡಿಲೇಬೇಕು ಅನ್ನೋರ್ಗೆ ಆ ಒಂದು ಶಿಫ್ಟ್. ಇನ್ನ ಟೀನು ಅಷ್ಟೇನೆ ಇದೇ ರೀತಿ ಹುಚ್ಚೆಳ್ಳಿಂದ ಟೀ ಮಾಡ್ಕೊಳ್ಳೋದು, ಅಂದ್ರೆ ನೈಜರ್ ಸೀಡ್ಸ್ ಇಂದ. ಅದಕ್ಕೂ ಅಷ್ಟೇನೆ ತಾಟಿ ಬೆಲ್ಲ, ತೆಂಗಿನಕಾಯಿ ಹಾಲು ಯೂಸ್ ಮಾಡ್ಕೊಂಡು ಹುಚ್ಚೆಳ್ ಪೌಡರ್ ಇಂದ ಟೀ ಮಾಡ್ಕೊಂಡು ಕುಡಿಬಹುದು ಅಂತ ಆಪ್ಷನ್. ಯಾಕಂದ್ರೆ ಟೀ ಲೀಫು ಮತ್ತೆ ಕಾಫಿ ಡೇಂಜರಸ್ ಫಾರ್ ಅವರ್ ನರ್ವಸ್ ಸಿಸ್ಟಮ್. ಮುಂದಕ್ಕೆ ಅದನ್ನ ಕುಡಿತಾ ಏನಾಗುತ್ತಂತೆ, ಈಗ ಪಾರ್ಕಿನ್ಸನ್ಸ್ ನೀವು ಕೇಳಿರ್ಬೋದು, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಇದೆಲ್ಲ ಕಾಯಿಲೆ ಇದಕ್ಕೆಲ್ಲ ಕನೆಕ್ಟೆಡ್ ಅಂತ. ಸೊ ಇದ್ರ ಬಗ್ಗೆ ಮಾತಾಡ್ಬೇಕು. ಇದ್ರ ಬಗ್ಗೆ ಏನು ವಿಷಯ ಗೊತ್ತಾಗಿದೆ ಇದನ್ನ ಸ್ಪ್ರೆಡ್ ಮಾಡ್ಬೇಕು, ಅವೇರ್ನೆಸ್ ಕೊಡ್ಬೇಕು. ಇವಾಗ ಈ ವಿಷಯನ ನಿಮ್ಗಿನ್ನ ಡೌಟ್ ಇತ್ತು ಅಂದ್ರೆ ಅದು ಈಚ್ ಟಾಪಿಕ್ ನ ಯೂಟ್ಯೂಬ್ ಅಲ್ಲಿ ಇವಾಗೂ ಸಿಗುತ್ತೆ, ಡಾಕ್ಟರ್ ಖಾದರ್ ಅಂತ ಹಾಕಿ ಈಚ್ ಟಾಪಿಕ್ ಬಗ್ಗೆ ನೀವು ಹುಡುಕಿ ಕಂಪ್ಲೀಟ್ ಸಿಗುತ್ತೆ. ನೀವುನು ಅವೇರ್ನೆಸ್ ತಗೊಳ್ಳಿ ಡೀಪ್ ಆಗಿ, ನಿಮ್ ಮನೆಯವ್ರಿಗೂ ಕೊಡಿ, ನಿಮ್ ಫ್ಯಾಮಿಲಿಗೂ ಕೊಡಿ, ನಿಮ್ ರಿಲೇಟಿವ್ಸ್ಗೂ ಕೊಡಿ. ಸೊ ಇದರಿಂದ ಹೀಗೆ ಒಬ್ರಿಗೊಬ್ರಿಗೊಬ್ರಿಗೂ ಚೈನ್ ಬ್ರೇಕ್ ಆಗದೆ ಇನ್ಫಾರ್ಮೇಶನ್ ರೀಚ್ ಆಗ್ಲಿ ಅನ್ನೋದೇ ನನ್ನ ಉದ್ದೇಶ. ಅದಕ್ಕೋಸ್ಕರ ನನ್ಗೆ ನಾನು ತುಂಬಾನೇ ಥ್ಯಾಂಕ್ಫುಲ್ ಫಾರ್ ವಿಕಾಸನ ವೃಂದ ಟೀಮ್. ಸೊ ನನ್ಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಬಿಕಾಸ್ ಐ ಆಮ್ ಟೋಟಲಿ ಡಿಫ್ರೆಂಟ್ ಫೀಲ್ಡ್. ಐ ಆಮ್ ಫ್ರಮ್ ಕರಾಟೆ ಫೀಲ್ಡ್. ಬೇಸಿಕಲಿ ಐ ಆಮ್ ಕರಾಟೆ ಕೋಚ್. 23 ವರ್ಷ ನಾನು ಕರಾಟೆ ಕೋಚ್ ಆಗಿ ನಾನು ಮಕ್ಕಳಿಗೆ ಕರಾಟೆ ಹೇಳ್ಕೊಡ್ತಾ ಇದೀನಿ. ಸೊ ಕ್ವಾಲಿಫಿಕೇಶನ್ ಬೇರೆ ಇದ್ರು ಪ್ರೊಫೆಷನಲ್ ಆಗಿ ಕರಾಟೆ ಕೋಚ್. ಮತ್ತೆ ಈಗ ನಾನು ಫಿಟ್ನೆಸ್ ಕೋಚ್ ಆಗಿನೂ ನಾನು ಲೇಡೀಸ್ಗೆ ಟ್ರೈನ್ ಮಾಡ್ತೀನಿ. ಅದು ಬಿಟ್ಟು ಇದು ಕಂಪ್ಲೀಟ್ಲಿ ನ್ಯೂ ಥಿಂಗ್ ಫಾರ್ ಮಿ. ಯಾತಕ್ಕೆ ನ್ಯೂ ಅಂತಂದ್ರೆ, ನಂಗೆ 4 ವರ್ಷದಿಂದ ನನ್ಗೆ ಏನ್ ಇನ್ಸಿಡೆಂಟ್ ಆಯ್ತು, ದಟ್ ಮೇಡ್ ಮಿ ಚೇಂಜ್. ಅವಾಗ ನನಗೆ ಬೆನಿಫಿಟ್ ಸಿಕ್ತು. ನನ್ಗೆ ಇದನ್ನ ಸಮಾಜಕ್ಕೆ ಹೇಳ್ಬೇಕು, ಇದನ್ನ ಮುಟ್ಟಿಸ್ಬೇಕು. ಯಾಕಂದ್ರೆ ಇದ್ರ ಬಗ್ಗೆ ಯಾವ ಡಾಕ್ಟರ್ಸ್ ಆಗ್ಲಿ ಓಪನ್ ಆಗಿ ಮಾತಾಡ್ತಾ ಇಲ್ಲ. ಸೊ ಯಾವುದೇ ಒಂದು ಮೀಡಿಯಾ ಮಾತಾಡ್ತಾ ಇಲ್ಲ. ಇಟ್ಸ್ ಎವ್ರಿಥಿಂಗ್. ಅದಕ್ಕೆಲ್ಲ ಟೈಮ್ ಬರುತ್ತೆ, ಬಟ್ ಖಂಡಿತ ಬರುತ್ತೆ. ಬಟ್ ಬರೋವರ್ಗುನು ತಿನ್ಬೇಕಾ ನಾವು? ಬರೋವರೆಗೂ ಇನ್ನೊಂದು 20 ವರ್ಷ ಆಗ್ಬೋದು ಚೇಂಜ್ ಆಗಕ್ಕೆ, ಇನ್ನೊಂದು 10 ವರ್ಷ ಆಗ್ಬೋದು. ಈ 10 ವರ್ಷ ನಾವು ಇದನ್ ತರ ತಿಂತಾನೆ ಇದ್ರೆ ನಾವು ಇನ್ನ ರೋಗ ಆಗಲ್ವಾ? ಒಂದೊಂದ್ ಮಗುಗುನು ನನ್ಗೆ ಏನಂದ್ರೆ ಶಕ್ತಿ ಇದ್ರೆ ನಂಗೆ ಏನ್ ಅನ್ಸುತ್ತೆ ಅಂದ್ರೆ, ಹೆಂಗ್ ಸ್ಟಾಪ್ ಮಾಡೋದು? ಒಂದ್ ಮಗು ಬಾಯಿಗೆ ಈ ತರ ಊಟ ಹೋಗ್ತಾನೆ, ಹೌ ಟು ಸ್ಟಾಪ್ ದೆಮ್. ಸೊ ಐ ಆಮ್ ಟ್ರೈಂಗ್ ಮೈ ಬೆಸ್ಟ್. ನನ್ ಕರಾಟೆ ಸ್ಟೂಡೆಂಟ್ಸ್ ಪೇರೆಂಟ್ಸ್ ಏನಿದ್ದಾರೆ, ಒಂದು 200 ಜನ ಸ್ಟೂಡೆಂಟ್ಸ್ ಇದಾರೆ. ವಿ ಆರ್ ಮೇಕಿಂಗ್ ಅವೇರ್ನೆಸ್. ಸೊ ಅಲ್ಲಿ ಇನ್ನೂ ನನ್ಗೇನ್ ಲಕ್ಕಿ ಅಂದ್ರೆ, 200 ಜನ ಫ್ಯಾಮಿಲಿ ದೇ ಸ್ಟಾರ್ಟೆಡ್ ಮಿಲೆಟ್ಸ್. ಸೊ ದೇ ಸ್ಟಾರ್ಟೆಡ್ ಗಾಣಾ ಆಯಿಲ್, ದೇ ಸ್ಟಾರ್ಟೆಡ್ ಸ್ಟ್ರಕ್ಚರಿಂಗ್ ದ ವಾಟರ್, ಸಾಲ್ಟ್ ಚೇಂಜ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಏನೇನ್ ಡೀಟೇಲ್ ಆಗಿ ದೇ ಆರ್ ಟ್ರೈಂಗ್ ಅಂಡ್ ವಿ ಆರ್ ಟ್ರೈಂಗ್ ಅವರ್ ಬೆಸ್ಟ್ ಸ್ಟೂಡೆಂಟ್ ಅಂದ್ರೆ ಅವ್ರಿಗೆ ಮಾಡಿ. ಸೊ ಅದನ್ನ ನೋಡ್ಕೊಂಡು ಬೇರೆಯವ್ರು ಮಾಡ್ಲಿ ಅಂತ ಹೇಳಿ. ಸೊ ಇದು ನಮ್ದು ಒಂದು ಏನಂತಾರೆ ಪ್ರೈಮ್ ರೆಸ್ಪಾನ್ಸಿಬಿಲಿಟಿ. ಇದನ್ನ ನಾವೇನು ಏನು ಮಾಡ್ತಿಲ್ಲ, ವಿ ಆರ್ ನಾಟ್ ಡೂಯಿಂಗ್ ಎನಿ ಫೇವರ್. ಸೊ ಜಸ್ಟ್ ಸರ್ವಿಸ್. ಇದನ್ನ ಮಾಡ್ಲೇಬೇಕು. ಇದು ಪ್ರತಿಯೊಬ್ಬ ಮನುಷ್ಯಂದು ಕರ್ತವ್ಯ ಆಗಿದೆ. ಒಂದು ನಮ್ ಊಟ ನಾವು ಸರಿ ಮಾಡ್ಕೊಂಡು ಮುಂದಿನ ಪೀಳಿಗೆಗೂ ಕರೆಕ್ಟ್ ಊಟ ಏನು ಅಂತ ಹೇಳ್ಕೊಡ್ಬೇಕಾಗಿರೋದು ನಮ್ದು ಬೇಸಿಕ್. ಇದನ್ನ ಮಾಡ್ತಾ ಏನಾದ್ರೂ ನಮ್ಗೆ ರೋಗ ಬಂತು ಅಂತಂದ್ರು ಖಾದರ್ ಹೇಳಿದ್ರು, ಈ ಊಟ ತಿಂತೀರಾ, ಈ ರೀತಿ ನೀವು ಲೈಫ್ ಸ್ಟೈಲ್ ಇಟ್ಕೊಳ್ತೀರಾ, ಮೆಡಿಟೇಷನ್ ಮಾಡ್ಬೇಕು, ವಾಕಿಂಗ್ ಮಾಡ್ಬೇಕು, ಇದೆಲ್ಲ ಕಂಪಲ್ಸರಿ. ಇದೆಲ್ಲ ಮಾಡ್ಕೊಂಡು ಸ್ವಲ್ಪ ವ್ಯಾಯಾಮ ಅಂದ್ರೆ ಸೂರ್ಯ ನಮಸ್ಕಾರ ಮಾಡೋದು, ಇದನ್ನ ನೀವು ಇಷ್ಟ ಇಟ್ಕೊಂಡ್ರೆ ಮತ್ತೆ ಖುಷಿಯಾಗಿ ಆದಷ್ಟು ಸ್ಟ್ರೆಸ್ ಫ್ರೀ ಲೈಫ್ ನ ಇಟ್ಕೊಂಡ್ರೆ ಒಂದ್ ಹಂತದಲ್ಲಿ ಬ್ಯಾಲೆನ್ಸ್. ಆದ್ರೂ ಏನಾದ್ರೂ ನಮ್ಗೆ ರೋಗ ಬರುತ್ತೆ ಅಂತಂದ್ರೆ, ಫಸ್ಟ್ ನಾವು ಆದಷ್ಟು ನ್ಯಾಚುರಲ್ ವೇ ನಲ್ಲಿ ಹೆಂಗ್ ಟ್ರೀಟ್ಮೆಂಟ್ ತಗೊಳ್ಳೋದು ಅದಕ್ಕೆ ಹೋಗ್ಬೇಕು. ಅವ್ರು ಹೇಳೋ ಪ್ರಕಾರ, ಡಾಕ್ಟರ್ ಖಾದರ್ ಹೇಳೋ ಪ್ರಕಾರ, ಸಿರಿಧಾನ್ಯಗಳನ್ನ ತಿಂತ, ಕಷಾಯ ತಿಂತ ಈ ತರ ಲೈಫ್ ಸ್ಟೈಲ್ ಇಟ್ಕೊಂಡು ಕಾಯಿಲೆ ಬಂತು ಅಂದ್ರೆ ಫಸ್ಟ್ ಆಪ್ಷನ್ ಇಸ್ ಆಯುರ್ವೇದ. ಅವ್ರು ಹೇಳೋದು ಫಸ್ಟ್ ಆಪ್ಷನ್ ನೀವು ಆಯುರ್ವೇದ ಟ್ರೀಟ್ಮೆಂಟ್ ತಗೊಳ್ಳಿ, ಇಲ್ವಾ ನ್ಯಾಚುರೋಪತಿ ಏನಿದೆ ಹೋಮಿಯೋಪತಿ. ಸೊ ಈ ರೀತಿ ಮೆಡಿಸಿನ್ ಅಂದ್ರೆ ನಮ್ಗೆ ಡ್ಯಾಮೇಜ್ ಆಗುವಂತದ್ದು ಕಮ್ಮಿ, ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂತದಕ್ಕೆ ಫಸ್ಟ್ ಪ್ರಯಾರಿಟಿ. ಲಾಸ್ಟ್ ಪ್ರಯಾರಿಟಿ ಬಂದು ಅಲೋಪತಿ. ಇದನ್ನ ನಾವು ಗಮನ ಇಟ್ಕೊ. ಬಟ್ ನಾವೇನ್ ಮಾಡ್ತೀವಿ, ಫಸ್ಟ್ ಡೈರೆಕ್ಟ್ ಜಂಪ್ ಮಾಡ್ತೀವಿ. ಒಂದ್ ತಲೆನೋವು ಬಂತ ಒಂದು ಟ್ಯಾಬ್ಲೆಟ್. ನಾವ್ ಆಯುರ್ವೇದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಸೊ ಈ ರೀತಿ ಆಗ್ಬಾರ್ದು ಅಂತ ಅಂತಾರೆ ಅವರು. ಸೊ ಈ ಊಟ ತರ ತಿನ್ಕೊಂಡು ಆದ್ರೆ ಏನಾದ್ರು ನಮ್ಗೆ ಏನಾದ್ರು ರೋಗ ಬಂತು ಅಂದ್ರೆ ಟ್ರೈ ಟು ಗೋ ಫಾರ್ ಆಯುರ್ವೇದ, ಹೋಮಿಯೋಪತಿ ಈ ತರ ಹಿಂಗ್ ಹೋಗಿ ಲಾಸ್ಟ್ ಅಲ್ಲಿ ಅಲೋಪತಿ. ಆದ್ರೆ ಇನ್ನೊಂದು ಕಂಡೀಷನ್, ತುಂಬಾ ಸಿವಿಯರ್ ಆಯ್ತು, ಏನಾದ್ರು ಒಂದು ಸಿವಿಯರ್ ಕಂಡೀಷನ್ ಆಗಿದೆ ಅಂತಂದ್ರೆ, ಸೊ ದಿಸ್ ವಿಲ್ ನಾಟ್ ಹೆಲ್ಪ್ ಇಮಿಡಿಯೇಟ್ಲಿ. ಅಲೋಪತಿ ವಿಲ್ ಹೆಲ್ಪ್ ಬಿಕಾಸ್ ದೇ ಹ್ಯಾವ್ ಸಮ್ ಕೈಂಡ್ ಆಫ್ ಕೆಮಿಕಲ್ಸ್. ಸೊ ಇಮಿಡಿಯೇಟ್ ಆಗಿ ಜೀವ ಉಳಿಸ್ತಾರೆ. ಸೊ ಅದಾದ್ಮೇಲೆ ಅವ್ರು ಹೇಳ್ತಾರೆ, ಆ ತರ ಏನಾದ್ರು ನಿಮ್ಗೆ ಕ್ರಿಟಿಕಲ್ ಕಂಡೀಷನ್ ಇದೆಯಾ, ಸೊ ಆವಾಗ ಇದನ್ನ ತಕ್ಷಣ ತಿಂದಿ, ಯಾಕಂದ್ರೆ ಇದು ಬರೀ ಊಟ. ಓಕೆನಾ, ತಕ್ಷಣ ಅದು ರಿಕವರ್ ಮಾಡಿ. ಇವನ್ ನೀವು ಆಯುರ್ವೇದಕ್ಕೆ ಹೋದ್ರೂ ತಕ್ಷಣ ಆಗೋದಿಲ್ಲ, ಇಟ್ ಟೇಕ್ಸ್ ಟೈಮ್, ಎಲ್ಲರಿಗೂ ಗೊತ್ತಿರೋದೆ. ಆದ್ರೆ ಅದು ಸೈಡ್ ಎಫೆಕ್ಟ್ಸ್ ಕಮ್ಮಿ. ಸೊ ನಿಮ್ಮ ಕಾಯಿಲೆ ಸಿವಿಯರಿಟಿ ನೋಡ್ಕೊಳ್ಬೇಕು. ನಿಮ್ಗೆ ನಮ್ಮ ಹತ್ರ ಟೈಮ್ ಇದೆಯಾ, ಸೊ ವಿ ಟ್ರೈ ಟು ಲೆಟ್ ಅಸ್ ಗೋ ವಿತ್ ನ್ಯಾಚುರಲ್ ಅಂದ್ರೆ ಈ ತರ
ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂತದ್ದು. ನಮ್ಮ ಹತ್ರ ಅಷ್ಟು ಟೈಮ್ ಇಲ್ವಾ, ತುಂಬಾನೇ ನಾವು ವರ್ಸ್ಟ್ ಕಂಡೀಷನ್ ಇದ್ದೀವ, ನಮ್ಮ ಬಾಡಿನ ಅಷ್ಟು ವರ್ಸ್ಟ್ ಆಗಿ ತಗೊಂಡ್ಬಿಟ್ಟೋಗಿದೀವ, ಫಸ್ಟ್ ಜಂಪ್ ಟು ಅಲೋಪತಿ. ಅಲ್ಲಿ ಏನ್ ಟ್ರೀಟ್ಮೆಂಟ್ ಏನ್ ಬೇಕಾ, ಒಂದ್ 2-3 ದಿನ ಟ್ರೀಟ್ಮೆಂಟ್, ಜಸ್ಟ್ ಟೇಕ್ ಇಟ್, ಸರ್ವೈವ್, ಕಮ್ ಬ್ಯಾಕ್ ಅಂಡ್ ಸ್ಟಾರ್ಟ್ ಡೂಯಿಂಗ್ ಡಾಕ್ಟರ್ ಕಾದ್. ಅಂದ್ರೆ ಈ ರೀತಿ ನ್ಯಾಚುರಲ್ ಆಗಿರೋ ಊಟನ, ಕೆಮಿಕಲ್ ಫ್ರೀ ಇರೋ ಊಟನ, ಯಾವ್ದು ನಿಜವಾಗ್ಲೂ ಆರೋಗ್ಯಕರ ಊಟ ಅಂತ ತಿಳ್ಕೊಂಡು ಆ ರೀತಿ ಊಟದಲ್ಲಿ ನಾವು ಸರಿ ಮಾಡ್ಕೊಂಡ್ರೆ ಸರಿ ಇರುತ್ತೆ. ಅಂದ್ರೆ ವೆನ್ ಫುಡ್ ಇಸ್ ರೈಟ್, ನಮ್ಗೆ ಮೆಡಿಸಿನ್ಸ್ ರಿಕ್ವೈರ್ಮೆಂಟ್ ಇಲ್ಲ. ವೆನ್ ಫುಡ್ ಇಸ್ ರಾಂಗ್, ಯಾವ ಮೆಡಿಸಿನ್ಸ್ ವರ್ಕ್ ಆಗಲ್ಲ. ಇದು ಕರೆಕ್ಟ್ ಅಲ್ಲ? ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಡಾಕ್ಟರ್ ಖಾದರ್. ಈ ಪಾಯಿಂಟ್ ಅವ್ರೆ ಪ್ರತಿಯೊಂದು ಸೆಮಿನಾರ್ ಅಲ್ಲೂ ಅವರು ರಿಪೀಟ್ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಾವು ಚೆನ್ನಾಗಿ ಗಮನ ಹರಿಸ್ಕೊಂಡು, ದಯವಿಟ್ಟು ಈ ಸೆಷನ್ ಅಲ್ಲಿ ಏನ್ ನೀವು ತಿಳ್ಕೊಂಡಿದ್ದೀರಾ, ಇನ್ನ ಡೀಪ್ ಆಗಿ ಬೇಕಾದ್ರೆ ವಿಡಿಯೋಸ್ ನ ನೋಡ್ಕೊಳ್ಳಿ, ಬಟ್ ದಯವಿಟ್ಟು ಮಾಡಿ. ಸೊ ಇದೇ ನಮ್ದು ಆಹಾರ, ಮೇನ್ ಆಹಾರ. ಪ್ರತಿಯೊಬ್ರು ತಟ್ಟೆನಲ್ಲೂ ಸಿರಿಧಾನ್ಯಗಳ ಊಟ ಬಂದ್ರೇನೆ ಮುಂದಿನ ಪೀಳಿಗೆಗೆ ಆರೋಗ್ಯನೂ ಬಂದು ಮತ್ತೆ ನೇಚರ್ನು ಸಹ ನಾವು ಉಳಿಸ್ಕೊಳ್ಬಹುದು. ಇಲ್ಲ ಅಂದ್ರೆ ತುಂಬಾನೇ ತೊಂದರೆಗಳಿಗೆ ಸಿಕ್ಕಾಕೊಳ್ತೀವಿ, ನಾವು ಸಿಕ್ಕಾಕೊಳ್ತೀವಿ, ಮುಂದಿನ ಪೀಳಿಗೆಗೂ ನಾವು ಸಿಕ್ಕಾಕ್ಸ್ಬಿಟ್ಟು ಹೋಗ್ತೀವಿ ಅನ್ನೋತಾ ಹೇಳ್ತಾ ಈ ಸೆಷನ್ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೀನಿ. ಯಾರಿಗಾದ್ರೂ ಡೌಟ್ಸ್ ಕೇಳ್ಬೋದು. ಪ್ರತಿಭಾ ಅವರಿಗೆ ತುಂಬಾ ಧನ್ಯವಾದಗಳು ಇವತ್ತಿನ ಸೆಷನ್ ತಗೊಂಡಿದ್ದಕ್ಕೆ. ಯಾರಿಗಾದ್ರೂ ಯಾವ್ದಾದ್ರು ಡೌಟ್ಸ್ ಇದ್ರೆ ಪ್ಲೀಸ್ ಅನ್ಮ್ಯೂಟ್ ಮಾಡ್ಕೊಂಡು ನೀವು ಕೇಳಿ. ನಾನು ರೆಕಾರ್ಡಿಂಗ್ ಸ್ಟಾಪ್ ಮಾಡ್ತಾ ಇದ್ದೀನಿ. ಆದ್ರೆ ಯಾರಿಗಾದ್ರೂ ಡೌಟ್ಸ್ ಇದ್ರೆ ನೀವು ಕೇಳ್ಬೋದು.